ನಿನ್ನೆ ಅಧ್ಯಾಯವನ್ನ ಸ್ವಲ್ಪ ಎಣಿಕೆ ನೋಟವನ್ನ ನೋಡ್ತಾ ಇವತ್ತಿನ ಅಧ್ಯಾಯವನ್ನ ನಾವು ಶುರು ಮಾಡೋಣ. ಹರೇ ಕೃಷ್ಣ, ಶಿಲ ಪ್ರಭುಪಾದ ಕಿ ಜೈ. ಮೂರನೇ ಅಧ್ಯಾಯ ಕರ್ಮಯೋಗ. ಕರ್ಮಯೋಗದಲ್ಲಿ ನಾವು ನಿನ್ನೆ ಅರ್ಜುನ ಹೇಳ್ತಾ ಇದ್ದ, ಏಕಂ ವೇದ, ಯಾವುದಾದರೂ ಒಂದನ್ನು ಹೇಳು, ನೀನು ಇಂದ್ರಿಯಗಳನ್ನ ನಿಗ್ರಹಿಸು, ನೀನು ಭಕ್ತಿಯ ಚಟುವಟಿಕೆಯಲ್ಲಿ ತೊಡಗು, ಸ್ಥಿತಪ್ರಜ್ಞನಾಗಿರು ಅಂತ ಹೇಳ್ತಾ ಇದೀಯ. ಹಾಗಾದ್ರೆ ನಾನು ಯುದ್ಧವನ್ನ ಮಾಡೋದಿಲ್ಲ, ಏನಕ್ಕೆ ಯುದ್ಧವನ್ನ ಮಾಡ್ಬೇಕು, ನನ್ ಕಾಡಿಗೆ ಹೋಗಿ ತಪಸ್ಸನ್ನ ಮಾಡ್ಕೊಂಡಿದ್ರೆ ಆಗುತ್ತಲ್ಲ ಅಂತ ಅರ್ಜುನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ಭಗವಂತ ಹೇಳ್ತಾ ಇರೋದು, ಇಂದ್ರಿಯಗಳನ್ನ ಮನಸ್ಸಲ್ಲಿ, ಇಂದ್ರಿಯ ವಿಷಯಗಳಲ್ಲಿ ಮನಸ್ಸನ್ನಿಟ್ಟ ಮನುಷ್ಯನನ್ನು ವಿಮೂಢಾತ್ಮನೆಂದು ಮಿಥ್ಯಾಚಾರಿ ಎಂದು ಕರೀತಾರೆ. ನಂಬಾಚಾರಕ್ಕೆ ಏನನ್ನು ಮಾಡಬಾರದು. ಅದರಲ್ಲಿ ಕೆಲವರು ಇರ್ತಾರೆ, ಯಾರು ಅಂತಂದ್ರೆ ನಾಸ್ತಿಕವಾದಿಗಳು. ಅದಕ್ಕೆ ನಾನು ಕೆಲವೊಂದು ಉದಾಹರಣೆಗಳನ್ನು ಕೂಡ ಕೊಟ್ಟೆ. ಭರತ ಮಹಾರಾಜ ಯಾವ ರೀತಿ ಇದ್ರು, ಅಂಬರೀಷ್ ಮಹಾರಾಜ ಯಾವ ರೀತಿ ಇದ್ರು. ಈ ಕಲಿಯುಗದಲ್ಲಿ ಒಬ್ಬರು ಇರ್ತಾರೆ ನಾಸ್ತಿಕರು, ಏನಂತಂದ್ರೆ ಅವ್ರಿಗೆ ತಾನು ಮಾಡಿದ್ದು ತಾನೇ ಅನುಭವಿಸ್ಬೇಕು ಆ ಕರ್ಮದ ಫಲವನ್ನ ಅಂತ ಹೇಳಿ, ಯಾ ದೇವರು ಇಲ್ಲ ಏನು ಇಲ್ಲ ಅಂತ ಯಾರನ್ನು ನಂಬೋದಿಲ್ಲ. ಅವರು ನಾಸ್ತಿಕವಾದವನ್ನ ಅನುಭವಿಸ್ತಾರೆ. ನಂತರ ಕರ್ಮಕಾಂಡ, ಇವ್ರು ಏನ್ ಮಾಡ್ತಾರೆ, ಇವರು ವೇದಗಳನ್ನ ನಂಬ್ತಾರೆ. ಮತ್ತೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ಇದನ್ನ ಧರ್ಮವನ್ನ ಆರ್ಥಿಕವಾಗಿ ಕಾಮನೆಗಾಗಿ ಉಪಯೋಗಿಸಿಕೊಂಡು ಮೋಕ್ಷವನ್ನ ಪಡಿತಾರೆ. ಅಂದ್ರೆ ಮೋಕ್ಷವನ್ನ ಪಡೆದುಕೊಳ್ಳೋರು ಏನ್ ಮಾಡ್ತಾರೆ, ಸ್ವರ್ಗ ಲೋಕಗಳಿಗೆ ಹೋಗ್ತಾರೆ. ಪುಣ್ಯಕ್ಷೀಣವಾದ ನಂತರ ಮರ್ತ್ಯ ಲೋಕಕ್ಕೆ ಮತ್ತೆ ಅವರು ಬರ್ತಾರೆ. ನಂತರ ಅವ್ರಿಗಿಂತ ಸ್ವಲ್ಪ ಸಕಾಮ ಕರ್ಮ ಯೋಗವನ್ನ ಮಾಡುವಂತವ್ರು, ಇವ್ರು ಏನ್ ಮಾಡ್ತಾರೆ, ಪೂಜಾ ವಿಧಾನಗಳಲ್ಲಿ ಸ್ವಲ್ಪ ಮಟ್ಟಿಗೆ. ಇವಾಗ 100% ಅವನ್ಗೆ 100 ರೂಪಾಯಿ ಬರ್ತಾ ಇದೆ, 100 ರೂಪಾಯಿ ಎಲ್ಲ ಅವನ್ ಏನ್ ಮಾಡ್ತಾನೆ, ಒಂದು 25 ರೂಪಾಯಿ 50 ರೂಪಾಯಿ ಭಗವಂತನಿಗೆ ಪೂಜೆಯನ್ನ ಮಾಡೋದ್ರಲ್ಲಿ, ಯಜ್ಞಗಳನ್ನ ಮಾಡೋದ್ರಲ್ಲಿ, ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮಾಡ್ತೀವಲ್ಲ, ಹಾಗೆ ಮಾಡ್ಬಿಟ್ಟು ಆ ಭಗವಂತನಲ್ಲಿ ಇಡ್ತಾನೆ. ಆದ್ರೆ ಏನ್ ಮಾಡ್ತಾನೆ, ಭಗವಂತನಲ್ಲಿ ಪೂರ್ತಿಯಾಗಿ ಅವನ ಗಮನ ಇರೋದಿಲ್ಲ. ಆದ್ರೆ ಪೂರ್ತಿ ಫಲವನ್ನು ಇವನು ಪಡ್ಕೊಳ್ಳಲಿಕ್ಕೆ ಸಾಧ್ಯನೂ ಆಗೋದಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡುವಂಥದ್ದು ನಾರಾಯಣನ ಸುಪ್ರೀತಿ ಮಾಡೋದಕ್ಕಾಗಿ, ಪ್ಲೀಸ್ ಮಾಡೋದಕ್ಕಾಗಿ. ಆದ್ರೆ ನಾವೇನ್ ಮಾಡ್ತೀವಿ, ಎಲ್ಲ ರಿಲೇಷನ್ ಗ್ಯಾದರ್ ಆಗ್ಬಿಟ್ಟು ನಮ್ಮ ನಮ್ಮ ಪಾಡಿಗೆ ನಾವು ಮಾತಾಡ್ತಾ ಇರ್ತೀವಿ. ಭಗವಂತನ ಭಾವನೆಯಲ್ಲಿ, ಆ ಭಕ್ತಿಯಲ್ಲಿ ನಾವು ಪೂರ್ತಿಯಾಗಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋದಿಲ್ಲ. ಅಂದ್ರೆ ಸ್ವಲ್ಪ ಮಟ್ಟಿಗೆ ಅವನು ಭಕ್ತಿಯನ್ನ ಮಾಡ್ತಾನೆ, ಇವೊಂದು ಪರಿಪೂರ್ಣ ಅಲ್ಲ. ನಿಷ್ಕಾಮ ಕರ್ಮ ಯೋಗ, ನಿಷ್ಕಾಮ ಕರ್ಮ ಯೋಗದಲ್ಲಿ ಪೂರ್ತಿ ಏನ್ ಮಾಡ್ತಾನೆ, ಆ ಭಕ್ತನಾದವನು ಭಗವಂತನಿಗೆ ಆ ಒಂದು 100 ರೂಪಾಯಿ ಬರ್ತೀನಿ, 100 ರೂಪಾಯಿನ ಅವನ ಅರ್ಪಣೆ ಮಾಡ್ಬಿಡು ಭಗವಂತನಿಗೆ, ನೀನು ಕೊಟ್ಟದ್ದು ನಿನಗೆ ಕೊಡ್ತೀನಿ ಅಂತ. ಅದ್ರಲ್ಲಿ ಒಂದು ಸ್ವಲ್ಪ ಭಾಗ, ಯಾಕೆ ಅಂತಂದ್ರೆ ಮನುಷ್ಯ ಕರ್ಮವನ್ನ ಮಾಡ್ಬೇಕು, ಯಾಕಂದ್ರೆ ಅವನ ಜೀವನವನ್ನು ನಡಿಬೇಕು. ಅದರಲ್ಲಿ ಸರಳ ಜೀವನವನ್ನ ಮಾಡುವಂತದಕ್ಕೆ ಎಷ್ಟು ಬೇಕೋ ಅಷ್ಟನ್ನ ತಗೊಂಡು ಸರಳವಾಗಿ ಜೀವನವನ್ನ ಮಾಡುವಂತಹ ಜೀವನವನ್ನ ಅವನು ಮಾಡ್ಕೊಳ್ತಾನೆ. ಇವನು ನಿಷ್ಕಾಮ ಕರ್ಮಯೋಗ. ಈಗ ನಾಸ್ತಿಕರು, ಕರ್ಮಕಾಂಡಿಗಳು, ಸಕಾಮ ಕರ್ಮಯೋಗಿಗಳು ಮಾಡುವುದಕ್ಕಿಂತ ನಿಷ್ಕಾಮ ಕರ್ಮವನ್ನ ನಾವು ಬೇಗ ಮಾಡಬಹುದು. ಯಾಕಂದ್ರೆ ಸರಳ ಜೀವನವನ್ನ ಮಾಡುವಂಥದ್ದು ಅತ್ಯಂತ ಉತ್ತಮವಾದದ್ದು. ಅದಕ್ಕೆ ಹೇಳ್ತಾರೆ, ಸಿಂಪಲ್ ಲೈಫ್ ಹೈಲಿ ಥಿಂಕಿಂಗ್. ನೀನು ಹೈ ಆಗಿ ಥಿಂಕ್ ಮಾಡ್ಬೇಕು, ನಿನ್ನ ಯೋಚನೆಗಳು ದೊಡ್ಡ ಪ್ರಮಾಣದಲ್ಲಿ ಇರಬೇಕು. ಆದರೆ ನೀನು ಬದುಕುವಂಥದ್ದು ಸರಳ ಜೀವನವಾಗಿರ್ಬೇಕು. ಅವಾಗ ಏನಾಗುತ್ತೆ, ಸಿಂಪಲ್ ಲೈಫ್ ತುಂಬಾ ನಮ್ಗೆ ನೆಮ್ಮದಿಯನ್ನ ಕೊಡುತ್ತೆ ಅಂತ ಪ್ರಭುಪಾದ ನಮ್ಗೆ ಬಿಡಿಸಿ ಹೇಳ್ತಾರೆ. ಇಲ್ಲಿ ನಾವು ಕರ್ಮಯೋಗದಲ್ಲಿ ಇದನ್ನ ಅರ್ಥ ಮಾಡ್ಕೋಬಹುದು. ನಂತರ ಪ್ರಸಾದದ ಬಗ್ಗೆ, ನಿನ್ನ ಕರ್ತವ್ಯ, ಅದು ವೇದಗಳು ಯಾರು ಕೊಟ್ಟಿದ್ದು, ಕೃಷ್ಣನಿಂದ, ಬ್ರಹ್ಮನಿಗಂತೂ ಬ್ರಹ್ಮನಿಂದ, ವೇದಗಳು ಸೃಷ್ಟಿಯಾದಂಥದ್ದು ಅದು ಕರ್ತವ್ಯ. ನಾವ್ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನೋದನ್ನ ಹೇಳ್ತು. ಆದ್ರಿಂದ ಸುಪ್ರೀತನಾದಂತಹ ಭಗವಂತನ ಏಜೆಂಟ್ಸ್ ಆಗಿರುವಂತಹ ಇತರ ದೇವತೆಗಳು, ವರುಣ, ವಾಯು, ಅಗ್ನಿ, ಸೂರ್ಯ, ಇವರೆಲ್ಲ ಏನ್ ಮಾಡೋದು, ಮಳೆಯನ್ನ ತರಿಸ್ಕೊಟ್ಟು ಅದರಿಂದ ಬೆಳೆಯಿಂದ ಬಂದಂತ ಮಳೆ ಬರುತ್ತೆ, ಮಳೆಯಿಂದ ಬೆಳೆ ಬರುತ್ತೆ, ಬೆಳೆಯಿಂದ ಆಹಾರ ಏನು ಜೀವಂತ ಘಟಗಳ ಅಂಶ ಆ ಭಗವಂತನಿಗೆ ಪ್ರಿಪೇರ್ ಮಾಡಿ ಆ ಪ್ರಸಾದವನ್ನ ಭಗವಂತನಿಗೆ ಕೊಟ್ಟಾಗ ಭಗವಂತ ಸುಪ್ರೀತನಾಗುತ್ತಾನೆ. ಇದಕ್ಕೆ ಒಂದು ನಾನು ಎಕ್ಸಾಂಪಲ್ ಅನ್ನು ಕೊಟ್ಟೆ, ಚಾಕ್ಲೇಟ್ ಮತ್ತೆ ತಂದೆ ಮಗನ ಒಂದು ಸಂಬಂಧ, ಹಾಗೆ ಭಗವಂತನ ಸಂಬಂಧ ನಮ್ಮಲ್ಲಿ ಗಟ್ಟಿಯಾಗುತ್ತೆ. ನಂತರ ಆಹಾರ ಶುದ್ಧೋ ಸತ್ವಶುದ್ಧಿ, ಸತ್ವಶುದ್ಧೋ ಶ್ರುತಿ ಪ್ರದ್ರುವ, ಸ್ಮೃತಿ ಲಂಬೆ ಸರ್ವಗಂತಿನ ವಿಪ್ರಮೋಕ್ಷ. ಯಾರು ಆಹಾರವನ್ನ ಶುದ್ಧತೆ ಮನಸ್ಸಿನಿಂದ ಅದನ್ನ ಪ್ರಿಪೇರ್ ಮಾಡ್ತಾರೋ, ಮನುಷ್ಯನ ಪರಿಶುದ್ಧತೆಯಿಂದ ದೇವರ ನಿರಂತರ ಸ್ಮರಣೆ ನಮ್ಗಾಗುತ್ತೆ. ಆ ನಿರಂತರ ಸ್ಮರಣೆಯಿಂದ ಎಲ್ಲ ಬಂಧನಗಳಿಂದ ಮನುಷ್ಯನೊಬ್ಬನು ಎಲ್ಲ ಬಂಧನಗಳಿಂದ ದೂರನಾಗ್ತಾನೆ. ನಂತರ ದೇಹದ ಶುದ್ಧಿ ಆಯ್ತು, ಆತ್ಮದ ಶುದ್ಧಿ ಹೇಗೆ ಮಾಡ್ಕೊಳ್ಳೋದು? ಚೈತನ್ಯ ಮಹಾಪ್ರಭುಗಳು ಗುರುಪರಂಪರೆಯಿಂದ ಬಂದಾಗ, ಆ ಒಂದು ಮಹಾಮಂತ್ರ ಕಲಿಯುಗಕ್ಕೆ ಭಕ್ತಿಯನ್ನು ತೋರಿಸ್ಕೊಳ್ಳಿಕ್ಕೆ ಬಂದಾಗ ಅವರು ಒಂದು ಪ್ರಾರ್ಥನೆಯನ್ನು ಹೇಳ್ತಾರೆ, ಅದೇ ಹರೇ ಕೃಷ್ಣ ಮಹಾಮಂತ್ರ. ಹರೇ ಕೃಷ್ಣ ಮಹಾಮಂತ್ರವನ್ನ ಹೇಳುವ ಮೊದಲು ಪಂಚತತ್ವ ಮಹಾಮಂತ್ರವನ್ನ ಹೇಳಬೇಕು. ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತರುಂದ ಅಂತ, ಶ್ರೀ ಅದ್ವೈತ ಶ್ರೀ ಗದಾಧರ ಶ್ರೀವಾಸಾದಿ ಗೌರಭಕ್ತರುಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ್ ಹರೇ ರಾಮ್ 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 ಹರೇ, ಇದನ್ನು ಕೂಡ ಹೇಳ್ಕೊಡ್ತಾರೆ. ಇದು ಮನಸ್ಸಿಗೆ ಒಂದು ಶುದ್ಧತೆಯನ್ನ ಮಾಡಿಕೊಡುವಂಥದ್ದು. ಇದು ತುಂಬಾ ಎಲ್ಲ ಯಜ್ಞಗಳಿಗಿಂತ ಪವಿತ್ರವಾದಂತಹ ಯಜ್ಞ. ಒಬ್ಬರೇ ಮಾಡುವಂಥದ್ದು ಜಪ, ಭಕ್ತರ ಸಮೂಹದಲ್ಲಿ ಸೇರಿ ಮಾಡುವಂಥದ್ದು ಯಜ್ಞ. ನಂತರ ಯಾರು ಏನೇ ಪ್ರಿಪೇರ್ ಮಾಡಿದ್ರು ಭಕ್ತರು, ಅದು ಭಗವಂತನಿಗೆ ಕೊಟ್ಟು ತಿಂತಾರೆ. ಆ ಭಗವಂತನಿಗೆ ಕೊಡದೆ ತಿನ್ನುವಂಥವರೆಲ್ಲ
ಕಳ್ಳರು ಅಂತ ಹೇಳ್ತಾರೆ. ನಂತರ ದೈಹಿಕ ವೇದಿಕೆಯಿಂದ ಇಂದ್ರಿಯಲ್ಲಿ, ಇಂದ್ರಿಯ ವೇದಿಕೆಯಿಂದ ಮಾನಸಿಕ ವೇದಿಕೆ, ಮಾನಸಿಕ ವೇದಿಕೆಯಿಂದ ಬೌದ್ಧಿಕ ವೇದಿಕೆ, ಬೌದ್ಧಿಕ ವೇದಿಕೆ ನಂತರ ಆಧ್ಯಾತ್ಮಿಕ ವೇದಿಕೆ, ಆಧ್ಯಾತ್ಮಿಕ ವೇದಿಕೆಗೆ ಬಂದಾಗ ಅಪಾರವಾದಂತಹ ಸಂತೋಷ ಆನಂದ ಅಲ್ಲಿ ನಮ್ಗೆ ದೊರಕುತ್ತೆ. ಆ ಆನಂದವನ್ನ ಅನುಭವಿಸ್ಬೇಕಾದ್ರೆ ನಾವು ಭಕ್ತಿಯ ಮುಖಾಂತರ ಭಗವಂತನ ಒಂದು ಹಂತದಿಂದ ನಾವು ಭಗವಂತನನ್ನ ಅರ್ಥ ಮಾಡಿಕೊಳ್ತಾ ಸಾಧನೆ ಮೂಲಕ ನಾವು ಆ ಆನಂದವನ್ನ ಪಡೆದುಕೋಬಹುದು. ಶಾಲಿಯಾದ ಇಂದ್ರಿಯಗಳು ಜಡ ವಸ್ತುವಿಗಿಂತ, ಅಂದ್ರೆ ದೇಹಕ್ಕಿಂತ ಇಂದ್ರಿಯಗಳು ತುಂಬಾ ಶ್ರೇಷ್ಠ. ಇಂದ್ರಿಯಗಳಿಗಿಂತ ಮನಸ್ಸು ಶ್ರೇಷ್ಠ, ಮನಸ್ಸಿಗಿಂತ ಬುದ್ಧಿ ಶ್ರೇಷ್ಠ, ಬುದ್ಧಿಗಿಂತ ಅವನ ಆತ್ಮ ಶ್ರೇಷ್ಠ. ಆತ್ಮಕ್ಕೆ ನಾವು ಊಟವನ್ನ ಕೊಡಬೇಕು. ಯಾವ ಊಟ? ಹರಿನಾಮ, ಭಗವಂತನಲ್ಲಿ ನಾವು ಸಂಬಂಧವನ್ನ ಗಟ್ಟಿ ಮಾಡ್ಕೋಬೇಕು. ಈ ರೀತಿಯಾಗಿ ನಿನ್ನೆ ನಾವು ಒಂದು ಉದಾಹರಣೆಯ ಮೂಲಕ ಈ ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ಒಬ್ಬ ಗುರುವಿನ ಒಂದು ಮೂಲಕ ನಾವು ಹಂತ ಹಂತವಾಗಿ ತಿಳ್ಕೊಳ್ತಾ ಆ ಗುರುವಿನ ಸಾಕ್ಷಾತ್ಕಾರವನ್ನ, ಅಂದ್ರೆ ಆ ಕರುಣೆಯನ್ನ ಪಡೆದು ಭಗವಂತನ ಸಾಕ್ಷಾತ್ಕಾರವನ್ನ ನಾವು ಮಾಡ್ಕೋಬೇಕಾಗತ್ತೆ. ನಿಜವಾದ ಶ್ರೇಷ್ಠ ಯಾರು ಅಂದ್ರೆ ಕಾಮ. ಕಾಮಕ್ಕೆ ಬಹಳ ಮುಖಗಳಿದೆ. ಆ ಕಾಮವನ್ನ ಗೆಲ್ಲಬೇಕಾದ್ರೆ ನಮ್ಮ ಮನಸ್ಸು ಸುಸ್ಥಿತಿಯಲ್ಲಿರಬೇಕು. ಹಾಗಾಗಿ ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟೆ. ಹೇಗೆ ಬೆಂಕಿ ಹೊಗೆಯನ್ನು ಆವರಿಸಿದೆ, ಬೂದಿಯನ್ನು ಆವರಿಸಿ ಒಳಗಡೆ ಇದೆ, ಭಕ್ತಿ ನಮ್ಮೆಲ್ಲರ ಒಳಗಡೆ ಇದೆ, ಆದ್ರೆ ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಹೊತ್ತಿಸಿದ್ರೆ ಸಾಕು, ಅದು ಹೊತ್ಕೊಂಡು ಮರೆಯುತ್ತೆ. ಹಾಗಾಗಿ ನಮ್ಮ ಭಕ್ತಿಯನ್ನ ನಾವು ಪ್ರಜ್ವಲಿಸಬೇಕು. ನಂತರ ಕನ್ನಡಿಯ ಮೇಲೆ ಧೂಳು ಹೇಗೆ ತುಂಬಿರುತ್ತೆ, ಹಾಗೆ ಅತಿಯಾದ ಕಾಮದ ಪ್ರವರ್ತನೆಯಿಂದ ಪಕ್ಷಿಗಳ ಹಾಗೆ ಹುಟ್ಟಿದೆ, ಅವಕ್ಕೆ ಅವಕಾಶವಿಲ್ಲ. ಯಾಕೆ ಅಂದ್ರೆ ಮನುಷ್ಯನು ಅಷ್ಟೇನೆ, ಮನುಷ್ಯ ಜೀವನ ಸಿಕ್ಕಿದೆ. ಕೆಲವೊಬ್ಬರೆಲ್ಲ ಹೇಳ್ತಾರೆ ಮನುಷ್ಯ ಜೀವನ ಸಿಕ್ಕಿದೆ, ಇದಾದ ನಂತರ ನನಗೆ ಮನುಷ್ಯ ಜನ್ಮನೇ ಸಿಗತ್ತೆ ಅಂತ ಹೇಳಲಿಕ್ಕಿಲ್ಲ. ಅವನ ಅತಿಯಾದ ಕಾಮ ಪ್ರವರ್ತನೆಯಿಂದ, ಬೇರೆ ಪ್ರವರ್ತನೆಗಳಿಂದ ಈಗ ಅತಿಯಾಗಿ ನಿದ್ದೆ ಮಾಡ್ತಾನೆ ಅಂದ್ರೆ ಅವನು ನೆಕ್ಸ್ಟ್ ಲೈಫ್ ಅಲ್ಲಿ ಹಾವ ಕೊಡ್ಬೋದು. ಹಾಗೆ ಇಲ್ಲಿ ಅತಿಯಾದ ಕಾಮ ಭಾವನೆ ಇರೋದ್ರಿಂದ ಪಕ್ಷಿಗಳಾಗಿ ಕೊಡ್ತಾರೆ. ನಂತರ ಒಂದು ಜಡವಸ್ತು ಒಂದು ರೀತಿಯಲ್ಲಿ ಈ ಮರಗಳೆಲ್ಲ ಹೇಗೆ ಇರ್ತವೆ ಅಂತಂದ್ರೆ, ಆ ಒಂದು ಜಡ ಒಂದು ಏನ್ ಹೇಳ್ತಾರೆ ಹೊಟ್ಟೆ ಒಳಗಿರುವಂತಹ ಗರ್ಭದಲ್ಲಿರುವಂತಹ ಮಗು ಹೇಗೆ ತನ್ನ ಒಂದು ಚಿಕ್ಕ ಕೋಣೆಯಲ್ಲಿ ಆ ಚೀಲದಲ್ಲಿ ಕೈಗಳನ್ನ ಹಾಡ್ಲಿ ಸಿಕ್ಕಾಗ್ತಿಲ್ಲ, ಕಾಲುಗಳನ್ನ ಹಾಡ್ಲಿ ಸಿಕ್ಕಾಗ್ತಿಲ್ಲ, ಆ ರೀತಿಯಾಗಿ ಹೇಗೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದೆಯೋ, ಹಾಗೆ ಈ ಮರಗಳ ಸ್ಥಿತಿಯು ಕೂಡ ಹಾಗೆ ಇದೆ. ಜಡತ್ವದಿಂದ ನಾವು ಹೊರಗಡೆ ಬರಬೇಕು. ಯಾವಾಗ್ಲೂ ದೇಹವನ್ನು ಕೊಟ್ಟಿದ್ದಾನೆ ಭಗವಂತ, ಅದನ್ನ ಉಪಯೋಗವನ್ನ ಮಾಡಿಕೊಂಡು ಮೇಲ್ಹೇರುವಂತಹ ಉತ್ತಮ ಗತಿಯನ್ನು ಪಡೆದುಕೊಳ್ಳುವಂತಹ ಒಂದು ಸ್ಥಾನಕ್ಕೆ ನಾವು ಹೋಗ್ಲಿಕ್ಕೆ ಪ್ರಾರಂಭವನ್ನ ಮಾಡ್ಬೇಕು. ಅದು ಸಾಧನೆಯ ಮೂಲಕ ಅಂತ ಹೇಳಿ ನಿನ್ನೆ ಅಧ್ಯಾಯದಲ್ಲಿ ಪೂರ್ತಿಯಾಗಿ ನಾವು ತಿಳ್ಕೊಂಡ್ವಿ. ಇವತ್ತು ಏನೆಲ್ಲ ತಿಳ್ಕೊಳಕ್ ಹೋಗ್ತಾ ಇದೀವಿ? ಇವತ್ತು ದಿವ್ಯ ಜ್ಞಾನ. ದಿವ್ಯ ಜ್ಞಾನದಲ್ಲಿ ಇವತ್ತು ಒಂದು ನಿಮಿಷ, ಅದು ಮಾತಾಜಿ ಸ್ಕ್ರೀನ್ ಶೇರ್ ಆಗ್ತಾ ಇದೆಯಾ ಒಂಚೂರು ನೋಡ್ತೀರಾ? ಮಾತಾಜಿ ಆಗಿಲ್ಲ ಮಾತಾಜಿ. ಈಗ ಬಂತಲ್ಲ ಹಾ ಮಾತಾಜಿ, ಬಂದಿದೆ. ಹರೇ ಕೃಷ್ಣ. ಅಧ್ಯಾಯ 4, ಜ್ಞಾನ ಕರ್ಮ ಸನ್ಯಾಸ ಯೋಗ. ಜ್ಞಾನವನ್ನ ತೆಗೆದುಕೊಂಡು ಸನ್ಯಾಸ ಯೋಗದಲ್ಲಿ ಹೇಗೆ ನಾವು ಜೀವಿಸುವಂತದ್ದು, ಅಥವಾ ದಿವ್ಯ ಜ್ಞಾನ. ಈ ಜ್ಞಾನವನ್ನ ಯಾರಿಂದ ಯಾರಿಗೆ ಹೇಳಲಾಯ್ತು, ಹೇಗೆ ನಮ್ಗೆ ಬಂತು ಅನ್ನೋದನ್ನ ನಾವಿವತ್ತು ಈ ಅಧ್ಯಾಯದ ಮೂಲಕ ನಾವು ತಿಳಿದುಕೊಳ್ತಾ ಇದೀವಿ. ಶ್ರೀ ಪ್ರಭುಪಾದ ಕೀ ಜೈ. ಹರೇ ಕೃಷ್ಣ. ರಾಧಾ ಗೋವಿಂದ್ ಕೀ ಜೈ. ರಾಧಾ ಗೋವಿಂದ ನಮ್ಮ ಎಲ್ಲರ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಕೆಯನ್ನ ಮಾಡ್ಲಿ, ಮುಂದುವರಿಲಿಕ್ಕೆ ಏನೆಲ್ಲ ಅಗತ್ಯವಾಗಿರುವಂತಹ ಭಕ್ತಿ ಶ್ರದ್ಧೆಯನ್ನ ನಮ್ಮಲ್ಲಿ ಬೆಳೆಸಲಿ ಅಂತ ಹೇಳ್ತೇವೆ. ರಾಧಾ ಗೋವಿಂದ್ಗೆ ಜೈ ಹೇಳ್ತಾ ಇವತ್ತು ನಮ್ಮ ಕ್ಲಾಸ್ ಅನ್ನ ಪ್ರಾರಂಭ ಮಾಡೋಣ. ಹರೇ ಕೃಷ್ಣ. ಇವತ್ತೇನೆಲ್ಲ ನೋಡ್ಲಿಕ್ಕೆ ಹೋಗ್ತಾ ಇದೀವಿ? 6 ರೀತಿಯಾದಂತಹ ಸೆಕ್ಷನ್ ಗಳಿದೆ. ಪರಂಪರೆ, ಕೃಷ್ಣನ ದೈವಿಕ ಸ್ವರೂಪ, ಎಲ್ಲಾ ಮಾರ್ಗಗಳು ಕೃಷ್ಣನಿಗೆ ದಾರಿ ಮಾಡಿಕೊಡುತ್ತವೆ. ಕರ್ಮ ಅಂದ್ರೇನು, ವಿಕರ್ಮ ಅಂದ್ರೇನು, ಮತ್ತು ಅಕರ್ಮದಲ್ಲಿ ಯಾವ ರೀತಿ ಕೆಲಸಗಳನ್ನ ನಾವು ಮಾಡ್ಬೇಕು, ಜ್ಞಾನವನ್ನು ಪಡೆಯುವುದು ಯಜ್ಞದ ಮೂಲಕ, ಜ್ಞಾನವನ್ನು ಪಡೆಯುವ ವಿಧಾನಗಳು ಯಾವುವು, ಇದನ್ನೆಲ್ಲ ಇವತ್ತು ನಾವು ಅರ್ಥ ಮಾಡ್ಕೊಳ್ತಾ ಇದೀವಿ. ಭಗವದ್ಗೀತಾ ಆಸ್ ಇಟ್ ಈಸ್, ಇದೇ ಯಾಕೆ ಪ್ರಿಫರ್ ಮಾಡ್ತಾ ಇದ್ದಾರೆ ಇಸ್ಕಾನ್ ಅವರು ಅಂತ ಹೇಳಲಿಕ್ಕೆ, ಇವತ್ತು ಗುರು ಪರಂಪರೆ ಹೇಗೆ ಬಂತು, ಅದರಿಂದ ಆ ಜ್ಞಾನವು ಹೇಗೆ ಬಂದು ಅದು ಇವಾಗ ಭಗವದ್ಗೀತಾ ಆಸ್ ಇಟ್ ಈಸ್ ಇಂದ ನಮ್ಗೆ ಅದು ತಲುಪ್ತಾ ಇದೆ. ನೇರವಾಗಿ ಅದು ಭಗವಂತನಿಂದ ನೇರವಾಗಿ ಬಂದಷ್ಟೇ ಅದು ನಮ್ಗೆ ಇವಾಗ ಪವಿತ್ರವಾಗಿದೆ ಅಂತ ಹೇಳಬಹುದು. ಈಗ ಇದು ಯಾಕೆ ಭಗವದ್ಗೀತೆ ಯಥಾರೂಪವೇ ಯಾಕೆ ಅಂತ ಹೇಳಿದ್ರೆ, ಈಗ ಯಾವುದೋ ಒಂದು ಯೂನಿವರ್ಸಿಟಿಗೆ ಹೋಗ್ತೀವಿ, ಅಲ್ಲಿ
ಡಾಕ್ಟರೇಟ್ ಅನ್ನ ಪಡ್ಕೊಳ್ತೀವಿ ಅಂದ್ರೆ ಡಾಕ್ಟರ್ ಆಗ್ತೀವಿ, ಇಂಜಿನಿಯರ್ಸ್ ಆಗ್ತೀವಿ, ಯಾವುದೋ ಒಂದು ಪದವಿಯನ್ನ ಪಡ್ಕೋಬೇಕಾದ್ರೆ ನಾವು ಹಂತ ಹಂತವಾಗಿ ಒಂದು ಸ್ಕೂಲ್ ಹಂತವಾಗಿ ಕಾಲೇಜು ಹೀಗೆ ಡಿಗ್ರಿ ಮೂಲಕ ಹೋಗಿ ನಂತರ ವಿದ್ಯಾಭ್ಯಾಸದ ನಂತರ ನಾವು ಒಂದು ಪದವಿಯನ್ನ ಪಡೆದುಕೊಳ್ತೀವಿ. ಅಂದ್ರೆ ಒಂದು ಅಧಿಕೃತವಾದ ಯೂನಿವರ್ಸಿಟಿಯಲ್ಲಿ ಹೋಗಿ ನಾವು ಓದಿ ಎಕ್ಸಾಮ್ ಅನ್ನ ಬರೆದು ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡು ಅಲ್ಲಿಂದ ನಾನು ಡಾಕ್ಟರ್ ಆಗಿದ್ದೇನೆ ಅಂತ ಹೇಳಿದಾಗ ಹೌದು ಅಲ್ಲಿ ಹೋಗಿ ಚಿಕಿತ್ಸೆಯನ್ನ ನಾವು ಪಡ್ಕೊಳ್ತೀವಿ. ಈಗ ಮಾರ್ಕೆಟ್ ಅಲ್ಲಿ MBBS ಅಂತಹ ಪುಸ್ತಕಗಳು ಇರ್ಬೋದು, ಡಾಕ್ಟರ್ ಮಾಡ್ಲಿಕ್ಕೆ ಹಲವಾರು ಪುಸ್ತಕಗಳು ಇದೆ. ಆ ಪುಸ್ತಕಗಳನ್ನ ತೆಗೆದುಕೊಂಡು ನನಗೆ ಯಾರು ಬೇಡಪ್ಪ, ನಾನು ಮನೆಯಲ್ಲಿ ಕುತ್ಕೊಂಡು ಡಾಕ್ಟರ್ ನವನ್ನ ಓದ್ತೀನಿ, ನಾನು ಕುತ್ಕೊಂಡು ನಾನು ಒಂದು ಕ್ಲಿನಿಕ್ ಅನ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ನಾನು ಹೇಳೋದಾದ್ರೆ ಇಷ್ಟು ಜನ ನನ್ನ ಹತ್ರ ಬಂದು ಶಸ್ತ್ರಚಿಕಿತ್ಸೆಯನ್ನು ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ? ಇಷ್ಟು ಜನ ಬರ್ತಾರೆ ಆಪರೇಷನ್ ಅನ್ನ ಮಾಡಿಸ್ಕೋಬೇಕು, ನನಗೆ ಕಾಯಿಲೆ ಇದೆ ಅಂತ ನಾವು ಹೋಗ್ತೀವ, ಅಲ್ಲಿ ಅಲ್ಲಿ ಹೋಗ್ಲಿಕ್ಕಾಗಲ್ಲ. ಯಾಕೆಂದ್ರೆ ಅಧಿಕೃತ ಒಂದು ಸಂಸ್ಥೆಯಿಂದ ಅದು ಡಾಕ್ಟರ್ ಮಾಡ್ಕೊಂಡಿದ್ದಾನೆ ಅಂತ ಅದು ಸರ್ಟಿಫೈಡ್ ಆದ್ಮೇಲೆ ಅವರೊಂದು ಕ್ಲಿನಿಕ್ ಅನ್ನ ಸ್ಟಾರ್ಟ್ ಮಾಡಿ ಅಥವಾ ಒಂದು ನರ್ಸಿಂಗ್ ಹೋಮ್ ಒಂದು ಹಾಸ್ಪಿಟಲ್ ಅನ್ನ ಸ್ಟಾರ್ಟ್ ಮಾಡಿ ಅಲ್ಲಿ ಹೋಗಿರುವಂತಹ ಒಂದು ಪೇಷಂಟ್ಸ್ಗೆ ಅಲ್ಲಿ ಟ್ರೀಟ್ಮೆಂಟ್ ದೊರಕತ್ತೆ, ಅವರು ಗುಣಮುಖರಾಗ್ತಾರೆ. ಹಾಗೆ ಭೌತಿಕ ಜಗತ್ತಿನಲ್ಲಿಯೇ ನಾವು ಒಂದು ರೋಗ ಗುಣಪಡಿಸಿಕೊಳ್ಳಲಿಕ್ಕೆ ಅಧಿಕೃತವಾದಂತಹ ಡಾಕ್ಟರ್ ಅನ್ನ ನಾವು ಹುಡುಕ್ಬೇಕಾದ್ರೆ ಆತ್ಮ ಸಾಕ್ಷಾತ್ಕಾರವನ್ನ ಪಡೆದುಕೊಳ್ಳಲಿಕ್ಕೆ ಅತ್ಯುತ್ತಮವಾದಂತಹ ಒಂದು ಸ್ಥಾನವನ್ನ ಗಳಿಸಿಕೊಳ್ಳಲಿಕ್ಕೆ ದುರ್ಲಭವಾದ ಮಾನವ ಜನ್ಮವನ್ನು ಉದ್ಧಾರ ಮಾಡಿಕೊಳ್ಳಲಿಕ್ಕೆ ನಾವ್ ಯಾಕೆ ಅಧಿಕೃತವಾದಂತಹ ಪುಸ್ತಕವನ್ನ ಗುರುಪರಂಪರೆಯನ್ನ ನಾವ್ ಯಾಕೆ ಅಳವಡಿಸ್ಕೋಬಾರ್ದು? ನಾನು ಅಂತಹ ಕುಟುಂಬದಲ್ಲಿ ಹುಟ್ಟಿದೆ, ನಂದು ಇಂತಹ ವಂಶ ಅಂತ ಏನೆಲ್ಲ ಹೇಳ್ಕೋತೀವಿ, ಆದ್ರೆ ನನ್ನ ಗುರು ಪರಂಪರೆ ಇಂತಹ ವಂಶ ಅಂತ ಹೇಳ್ಕೊಳ್ಳಲಿಕ್ಕೆ ನಮ್ಗೆ ಹೆಮ್ಮೆ ಹಾಕ್ಬೇಕು. ಹಾಗಾದ್ರೆ ನಾವು ನೋಡೋಣ ಈ ಭಗವದ್ಗೀತೆ ಆಸ್ ಇಟ್ ಈಸ್ ಯಾವ ಗುರು ಪರಂಪರೆಯಿಂದ ಹೇಗೆಲ್ಲ ನಮಗೆ ತಲುಪ್ತಾ ಇದೆ ಅಂತ. ಭಗವದ್ಗೀತೆಯ ಇತಿಹಾಸ ಶ್ರೀಲ ಪ್ರಭಾತ್ ಕೇ ಜೈ. ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಃ ಸಕಾಲೇನೇಹ ಮಹತಾ ಯೋಗೋ ನಷ್ಟ ಪರಂತಪ. ಈ ಉತ್ತಮೋತ್ತಮ ವಿಜ್ಞಾನವು ಗುರು ಪರಂಪರೆಯಲ್ಲಿ ಬಂದಿತು, ರಾಜರ್ಷಿಗಳು ಅದನ್ನು ಹಾಗೆಯೇ ಗ್ರಹಿಸಿದರು, ಆದರೆ ಕಾಲಕ್ರಮದಲ್ಲಿ ಈ ಪರಂಪರೆಯು ಛೇದವಾಯಿತು, ಆದುದರಿಂದ ಈ ವಿಜ್ಞಾನವು ನಷ್ಟವಾದಂತೆ ಕಾಣುತ್ತದೆ. ಆಗಿನ ಒಂದು ಕಾಲದಲ್ಲಿ ರಾಜರ್ಷಿಗಳು ಹೀಗೆ ನಾವು ನೋಡ್ತಾ ಇದೀವಿ, ನಿನ್ನೆ ಭರತ ಮಹರ್ಷಿಗಳು ಇರ್ಬೋದು, ಭರತ ಮಹಾರಾಜ ಇರಬಹುದು, ಅಂಬರೀಷ್ ಮಹಾರಾಜ ಇರ್ಬೋದು, ಜನಕ ಮಹಾರಾಜ ಇರ್ಬೋದು, ಇವರೆಲ್ಲ ರಾಜರ್ಷಿಗಳು, ರಾಜ ಋಷಿಗಳು. ಅಂದ್ರೆ ಅವ್ರಿಗೆ ಆ ಬುದ್ಧಿ ಹೇಳಿದ ಕೂಡಲೇ ಅದನ್ನ ಅರ್ಥ ಮಾಡ್ಕೊಳ್ಳುವಂತಹ ಜ್ಞಾನ ಅವರಲ್ಲಿತ್ತು. ನಾವಾಗಿದ್ರೆ ಬರ್ಕೋಬೇಕು ಅಥವಾ ಯಾರು ಗುರುಗಳು ಕೊಟ್ಟದ್ದನ್ನ ಓದ್ಬೇಕು, ಮನಸ್ಸಲ್ಲಿ ಮೈಂಡ್ ಅಲ್ಲಿ ಇಟ್ಕೋಬೇಕು, ಅದನ್ನ ಇನ್ನೊಬ್ಬರಿಗೆ ಹೇಳ್ಬೇಕು, ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಆದ್ರೆ ರಾಜರ್ಷಿಗಳು ಅದನ್ನ ಕೇಳಿದ ಮಾತ್ರದಿಂದಲೇ, ಋಷಿಗಳು ಅದನ್ನೆಲ್ಲ ಕೇಳಿ ಅದನ್ನ ಏನ್ ಮಾಡ್ತಾ ಇದ್ರು, ಪ್ರಜೆಗಳಿಗೆ ಅದನ್ನೆಲ್ಲ ಹೇಳುವಂತ ಪ್ರಯತ್ನವನ್ನ ಮಾಡ್ತಿದ್ರು. ಒಂದು ಮನುಷ್ಯ ರಾಜನ ಆಗಿದ್ರೆ ಆ ರಾಜ ಆ ಪ್ರಾಂತ್ಯವನ್ನ ಕಾಪಾಡುವುದಷ್ಟೇ ಅಲ್ಲ, ಆ ಮಾನವ ಕುಲದ ಉದ್ಧಾರವನ್ನು ಮಾಡೋದು ಕೂಡ ಅಷ್ಟೇ ಮುಖ್ಯವಾಗಿತ್ತು. ಹಾಗಾಗಿ ರಾಜರು ಅದನ್ನೆಲ್ಲ ಕಲ್ತ್ಕೊಬಂದು ತಮ್ಮ ರಾಜ್ಯದಲ್ಲಿ ಅದನ್ನೆಲ್ಲ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ರು. ಈ ಒಂದು ವಿಜ್ಞಾನವನ್ನ ಸೂರ್ಯದೇವನಿಗೆ ವಿವಸ್ವಾನನಿಗೆ ಹೇಳಿದ್ದು, ಭಗವಂತ ವಿವಸ್ವಾನನಿಗೆ ಹೇಳ್ತಾರೆ ಈ ಜ್ಞಾನವನ್ನ. ಇದು ಹಾಗೆ ರಾಜ ಋಷಿಗಳಲ್ಲಿ ಹಾಗೆ ಬಂದು ಶ್ರೀರಾಮಚಂದ್ರ ಈಗೇನು ಇದಾರಲ್ಲ, ಈ ಶ್ರೀರಾಮಚಂದ್ರ ಸೂರ್ಯವಂಶದಲ್ಲಿ ಇದು ಹಾಗೆ ಬರುತ್ತೆ, ಅದು ಮಾನವ ಕುಲಕ್ಕೆ ಹಾಗೆ ಅದು ಬರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಹಾಗಾದ್ರೆ ನಾವು ಯಾವ ಒಂದು ಸಂಪ್ರದಾಯವನ್ನ ಇಲ್ಲಿ ಆಚರಣೆ ಮಾಡ್ತಾ ಇದೀವಿ, ಕಲಿತಾ ಇದೀವಿ, ಅನುಸರಿಸ್ತಾ ಇದೀವಿ ಅಂತಂದ್ರೆ, ನಾಲ್ಕು ರೀತಿಯಾದಂತಹ ಗುರು ಪರಂಪರೆ ಇದೆ. ನಾಲ್ಕು ರೀತಿಯಾದಂತಹ ಗುರು ಪರಂಪರೆಯನ್ನ ಭಗವಂತ ನೇರವಾಗಿ ತಿಳಿಸುವಂತದ್ದು, ಅದು ಭಗವಂತ ಬ್ರಹ್ಮನಿಗೆ ಜ್ಞಾನದ ಮೂಲಕ ತಿಳಿಸುವಂತದ್ದು ನೇರವಾಗಿ. ನಂತರ ಶ್ರೀ ಸಂಪ್ರದಾಯ, ಅದು ಲಕ್ಷ್ಮಿ ಸಂಪ್ರದಾಯ, ನಂತರ ಶಿವ ಸಂಪ್ರದಾಯ, ನಂತರ ಸನಕ ಸನಾತನ, ನಾಲ್ಕು ರೀತಿಯ ನಾಲ್ಕು ಕುಮಾರರ ಸಂಪ್ರದಾಯ. ಈ ನಾಲ್ಕು ರೀತಿಯಾದಂತಹ ಸಂಪ್ರದಾಯಗಳಿಗೆ ಭಗವಂತ ನೇರವಾಗಿ ಹೇಳುವಂತದ್ದು. ಇವರು ಆ ಒಂದು ಕಲಿಯುಗದಲ್ಲಿ ಈ ಜ್ಞಾನವನ್ನ ಆ ಒಂದು ಪ್ರಚಾರ ಮಾಡ್ಲಿಕ್ಕೆ ಇವರು ಮತ್ತೆ ಇನ್ನ ಗುರುಗಳನ್ನ ಆಯ್ಕೆಯನ್ನ ಮಾಡ್ಕೊಳ್ತಾರೆ. ಬ್ರಹ್ಮ ಮಧ್ವಾಚಾರ್ಯರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಶ್ರೀಲಕ್ಷ್ಮಿ ಅಂದ್ರೆ ಶ್ರೀ ಸಂಪ್ರದಾಯದಲ್ಲಿ ರಾಮಾನುಜಾಚಾರ್ಯರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಲಾರ್ಡ್ ಶಿವ ವಿಷ್ಣು ಸ್ವಾಮಿ ಅವರು ಶಿವ ಸಂಪ್ರದಾಯದಲ್ಲಿ ವಿಷ್ಣು ಸ್ವಾಮಿಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ನಂತರ ನಾಲ್ಕು ಕುಮಾರರು ನಿಂಬಾರ್ಕಾಚಾರ್ಯ ಅಂತ ಅವರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಈಗ ಇರುವಂತದ್ದು ಲಾರ್ಡ್ ಬ್ರಹ್ಮ ಮಧ್ವಾಚಾರ್ಯರ ಪರಂಪರೆಯಲ್ಲಿ
ಈಗ ಪ್ರಚಲಿತದಲ್ಲಿ ಇದೆ ಅದು ಶ್ರೀ ಚೈತನ್ಯ ಮಹಾಪ್ರಭುಗಳು ಅದನ್ನ ಸ್ವಲ್ಪ ಮಾಡಿಫೈ ಮಾಡಿ ಏನ್ ಹೇಳಿದರೆ ಮಧ್ವ ಗೌಡಿಯ ಸಂಪ್ರದಾಯ ಅಂತ ಹೇಳಿದರೆ ಈಗ ನಾವು ಅದನ್ನೇ ಫಾಲೋ ಮಾಡ್ತಾ ಇರೋದು ಕ್ವಿಜ್ ಅನ್ನ ಅಟೆಂಡ್ ಮಾಡಿ ಕ್ವಿಜ್ ಅಟೆಂಡ್ ಮಾಡಿದ್ರಲ್ಲಿ ಈ ಪ್ರಶ್ನೆ ಇರುತ್ತೆ ಮಧ್ವ ಗೌಡಿಯ ಸಂಪ್ರದಾಯ ನಂತರ ಶ್ರೀ ಲಕ್ಷ್ಮಿ ಸಂಪ್ರದಾಯ ರಾಮಾನುಜಾಚಾರ್ಯರು ಇದು ಸ್ವಲ್ಪ ಕೆಲವೊಂದು ಪ್ರಾಂತ್ಯಗಳಲ್ಲಿ ಇದೆ ತಮಿಳುನಾಡಲ್ಲಿ ಮಾತ್ರ ರಾಮಾನುಜಾಚಾರ್ಯರ ಈ ಒಂದು ಪರಂಪರೆಯನ್ನ ಅವರು ಅನುಸರಿಸ್ತಾ ಇದ್ದಾರೆ ನಂತರ ಲಾರ್ಡ್ ಶಿವ ವಿಷ್ಣು ಸ್ವಾಮಿ ಇವರದ್ದು ಆ ಗುರುಗಳು ಇರುವ ತನಕ ವಿಷ್ಣು ಸ್ವಾಮಿ ಇರುವ ತನಕ ಅವ್ರು ಏನ್ ಮಾಡ್ತಾ ಇದ್ರು ಆ ಪಾರಂಪರೆ ಚೆನ್ನಾಗಿ ಪ್ರಚಲಿತದಲ್ಲಿ ಇತ್ತು ಜನರಿಗೆ ಹೇಳ್ತಾ ಇದ್ರು ಈಗ ಅವರು ಹೋದ್ಮೇಲೆ ಅದೇನಾಗಿದೆ ಅಂದ್ರೆ ಅವರು ಒಂದು ಕುಟುಂಬಗಳಿಗೆ ಸೀಮಿತವನ್ನ ಮಾಡ್ಕೊಂಡು ಅವರಷ್ಟೇ ಕುಟುಂಬದಲ್ಲಿ ಆ ಭಜನೆ ಕ್ರಿಯೆಗಳನ್ನ ಭೋಜನ ಕ್ರಿಯೆಗಳನ್ನ ಮಾಡ್ಕೊಂಡು ಆ ಒಂದು ಅವರು ಹುಟ್ಟಿದ ಹಬ್ಬಗಳನ್ನ ಮಾಡ್ಕೊಳ್ತಾ ಒಂದು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತಾ ಅವರಷ್ಟರಲ್ಲೇ ಇದ್ದಾರೆ ಇದೇನು ಪ್ರಚಲಿತಕ್ಕೆ ಬರಲಿಲ್ಲ ಇನ್ನು ನಾಲ್ಕು ಕುಮಾರರು ನಿಂಬಾಕಾಚಾರ್ಯ ಇವರದ್ದಷ್ಟು ಭೋಜನ ಭಜನ ಭೋಜನನ ಮಾಡಿ ಭಜನೆಯನ್ನ ಮಾಡಿ ಇವರದ್ದು ಕಂಪ್ಲೀಟ್ ಆಗಿ ನಿಂತು ಹೋಗಿದೆ ಈಗ ಆ ಪ್ರಚಲಿತದಲ್ಲಿರುವಂತದ್ದು ವಿಶ್ವದಾದ್ಯಂತ ಪ್ರಚಾರವನ್ನ ಮಾಡ್ತಾ ಇರೋದು ಯಾವುದು ಅಂತಂದ್ರೆ ಲಾರ್ಡ್ ಬ್ರಹ್ಮ ಮಧ್ವಾಚಾರ್ಯ ಗೌಡಿಯ ಮಧ್ವಾಚಾರ್ಯ ಸಂಪ್ರದಾಯ ಇದು ಇವತ್ತು ವಿಶ್ವದಾದ್ಯಂತ ಕೃಷ್ಣ ಪ್ರಜ್ಞೆಯನ್ನ ಹರಡಿಸ್ತಾ ಇದೆ 5000 ವರ್ಷಗಳ ಹಿಂದೆ ಶ್ರೀಕೃಷ್ಣ ಪರಮಾತ್ಮನೇ ಚೈತನ್ಯ ಮಹಾಪ್ರಭುಗಳಾಗಿ ಬಂದಾಗ ಹೇಳುವಂತದ್ದು ಒಬ್ಬ ಮಹಾಭಕ್ತ ಬರ್ತಾನೆ ಅವನ ಹಳ್ಳಿ ಹಳ್ಳಿಗೂ ಈ ಹರೇ ಕೃಷ್ಣ ಮಹಾಮಂತ್ರವನ್ನು ಹಂಚುತ್ತಾರೆ ಈಗ ನಾನು ಬೆಂಕಿಯನ್ನ ಹಚ್ಚಿದ್ದೇನೆ ಅದು ಹೊತ್ತುಕೊಂಡು ಉರಿಯುತ್ತೆ ಅಂದ್ರೆ ಯಜ್ಞವಾಗತ್ತೆ ಎಲ್ಲರೂ ಹರೇ ಕೃಷ್ಣ ಮಹಾಮಂತ್ರವನ್ನ ಹೇಳ್ತಾರೆ ಅಂತ ಅವರು ಭವಿಷ್ಯವಾಣಿಯನ್ನ ಹೇಳಿದ್ರು ಈಗ ಅದು ಸತ್ಯವಾಗ್ತಾ ಇದೆ ಈಗ ಹೆಚ್ಚು ಕಡೆ ಎಲ್ಲ ಈ ಕೃಷ್ಣ ಪ್ರಜ್ಞೆಯನ್ನ ಹರಡ್ತಾ ಇದ್ದಾರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಯಾಕಂತಂದ್ರೆ ಒಂದು ಅಥೆಂಟಿಕ್ ಭಗವಂತನಿಂದ ನೇರವಾಗಿ ಈ ನಾಲ್ಕು ಸಂಪ್ರದಾಯದಲ್ಲಿ ಯಾವ ಸಂಪ್ರದಾಯಕ್ಕೆ ನಾವು ಹೋಗಿ ಆ ಜ್ಞಾನವನ್ನ ಪಡೆದುಕೊಂಡ್ರು ಅದು ಶುದ್ಧತೆಯಿಂದ ಕೂಡಿರುವಂತದ್ದು ಅಥೆಂಟಿಕ್ ಆಗಿರುವಂತದ್ದು ಇದರಲ್ಲಿ ಯಾವ ದೋಷವೂ ಇಲ್ಲ 600 ಎಡಿಷನ್ ಭಗವದ್ಗೀತೆಗಳು ಇದ್ರೂ ಕೂಡ ಅದರಲ್ಲಿ 590 ಎಡಿಷನ್ಗಳು ಬೋಗಸ್ ಅಂತ ಹೇಳ್ತಾರೆ ಯಾಕೆ ಅದರಲ್ಲಿ ಭಗವಂತನಿಗೆ ಬೇಕಾಗಿರುವಂತಹ ಭಕ್ತಿ ಇಲ್ಲ ಅವರಿಗೆ ಬೇಕಾಗಿರುವಂತಹ ಒಂದು ಅವರಿಗೆ ಹೇಗೆಲ್ಲ ಬೇಕೋ ಹಾಗೆ ಬರೆದಿಟ್ಕೊಂಡ್ಬಿಟ್ಟಿದ್ದಾರೆ ಅವರ ಒಂದು ಜ್ಞಾನಕ್ಕೆ ತಕ್ಕಂತೆ ಅವರಿಗೆ ಯಾವ ರೀತಿ ವ್ಯಾಖ್ಯಾನಗಳನ್ನ ಕೊಡಬೇಕು ಅನ್ಸುತ್ತೋ ಅದ್ ಯಾವ್ದು ನಿಜ ಅವ್ರಿಗೆ ಅನ್ಸುತ್ತೋ ಅದನ್ನ ಕೊಟ್ಟಿದ್ದಾರೆ ಆದ್ರೆ ಗುರು ಶಾಸ್ತ್ರ ಸಾಧು ಸಂಘ ಇದು ತಪ್ಪು ಹೇಳೋದಿಲ್ಲ ಹಾಗಾಗಿ ನಾವು ಈ ನಾಲ್ಕು ಸಂಪ್ರದಾಯದಲ್ಲಿ ಯಾವುದೇ ಸಂಪ್ರದಾಯವನ್ನ ಫಾಲೋ ಮಾಡಿದ್ರು ಕೂಡ ನಮ್ಗೆ ನಿಜವಾದ ಜ್ಞಾನ ನಮ್ಗೆ ದೊರಕುತ್ತೆ ಅದು ಹೇಗೆ ಅಂತಂದ್ರೆ ಇಲ್ಲಿ ನಾವು ನೋಡ್ತಾ ಇರಬಹುದು ಭಗವಂತನಿಂದ ಬ್ರಹ್ಮನಿಗೆ ಬ್ರಹ್ಮನಿಂದ ನಾರದರಿಗೆ ನಾರದರಿಂದ ವ್ಯಾಸ ಮಧ್ವ ಪದ್ಮನಾಭ ನೃಹರಿ ಮಾಧವ ಅಕ್ಷೋಭ್ಯ ಜೈತೀರ್ಥ ಜ್ಞಾನಸಿಂಧು ದಯಾನಿಧಿ ವಿದ್ಯಾನಿಧಿ ರಾಜೇಂದ್ರ ಜಯಧರ್ಮ ಪುರುಷೋತ್ತಮ ಬ್ರಾಹ್ಮಣ್ಯತೀರ್ಥ ವ್ಯಾಸತೀರ್ಥ ಲಕ್ಷ್ಮೀಪತಿ ಮಾಧವೇಂದ್ರಪುರಿ ಈಶ್ವರಪುರಿ ಚೈತನ್ಯ ಮಹಾಪ್ರಭು ರೂಪ ಸನಾತನ ರಘುನಾಥ ಜೀವ ಕೃಷ್ಣದಾಸ ನರೋತ್ತಮ ವಿಶ್ವನಾಥ ಜಗನ್ನಾಥ ಭಕ್ತಿ ವಿನೋದ ಗೌರ್ಕಿಶೋರ ಭಕ್ತಿ ಸಿದ್ಧಾಂತ ಸರಸ್ವತಿ ಎಸಿ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರು ಕೊನೆಗೆ ಅದು ನಮಗೆ ಹೀಗೆ ಸಿಗ್ತಾ ಇದೆ ಹಾಗಾದ್ರೆ ಭಗವಂತ ಹೇಗೆ ಕೊಟ್ಟ ಗುರುಗಳಿಗೆ ಹಾಗೆ ನೇರವಾಗಿ ನಮ್ಗೆ ಆ ಜ್ಞಾನ ಸಿಗ್ತಾ ಇದೆ ಹೇಗೆ ಇವಾಗ ಒಂದು ಪ್ಲಗ್ ಇದೆ ಚಾರ್ಜಿಂಗ್ ಹಾಕ್ಬೇಕು ಮೊಬೈಲ್ಗೆ ಆ ಪ್ಲಗ್ ಅನ್ನ ತಗೊಂಡ್ ಹಾಗೆ ನಾವು ಆ ಒಂದು ಚಾರ್ಜರ್ಗೆ ಹಾಕ್ತೀವಿ ಆ ಚುಚ್ಚನ್ನ ನಾವು ಹೆಂಗೆ ಸ್ವಿಚ್ ಆನ್ ಮಾಡಿದ ತಕ್ಷಣ ತಕ್ಕಂತ ಆ ಮೊಬೈಲ್ ಚಾರ್ಜ್ ಆಗತ್ತ ಹಾಗೆ ಆ ಜ್ಞಾನ ನಮ್ಗೆ ಕೊಟ್ಟ ತಕ್ಷಣ ಅದೇ ನೇರವಾಗಿ ನಮ್ಗೆ ಬಂದು ಅದು ಸಿಗತ್ತೆ ಅದರಲ್ಲಿ ಯಾವುದೇ ದೋಷ ಇಲ್ಲ ಅಂತ ಅಲ್ಲಿ ಪ್ರಭುಪಾದರು ಹೇಳ್ತಾ ಇದ್ದಾರೆ ನಾವು ಇದನ್ನ ತಿಳ್ಕೊತಾ ಇದ್ದೀವಿ ಇಲ್ಲಿ ಇನ್ನೊಂದು ಪ್ರಶ್ನೆ ಉದ್ಭವ ಆಗುತ್ತೆ ಯಾರಿಗೆ ಅರ್ಜುನನಿಗೆ ಅಲ್ಲಿ ಪ್ರಶ್ನೆ ಉದ್ಭವ ಆಗುವಂತಹ ಪ್ರಮೇಯವೇ ಇಲ್ಲ ಯಾಕೆ ಅಂತಂದ್ರೆ ಅವನು ಸಿದ್ಧ ಪುರುಷನಾಗಿರ್ತಾನೆ ಆದ್ರೆ ಈ ಸುಳ್ಳು ಹೇಳುವಂತಹ ಏನು ಸುಳ್ಳು ಪ್ರಚಾರವನ್ನ ಮಾಡ್ತಾರಲ್ಲ ಅಂತಹ ರಾಕ್ಷಸರು ಅಂತಾನೆ ಹೇಳಬಹುದು ಯಾಕಂದ್ರೆ ಭಗವಂತನ ಬಗ್ಗೆ ಅವರಿಗೆ ನಂಬಿಕೆ ಇರೋದಿಲ್ಲ ಆ ಕಾರಣಕ್ಕೆ ಅವ್ರಿಗೆ ಇಷ್ಟ ಬಂದ ಹಾಗೆ ಅವ್ರ ವ್ಯಾಖ್ಯಾನಗಳನ್ನ ಬರೆದು ತಪ್ಪು ತಪ್ಪು ಒಂದು ವ್ಯಾಖ್ಯಾನಗಳನ್ನ ಕೊಟ್ಟು ಜನರಿಗೆ ಮೋಸವನ್ನ ಮಾಡ್ತಾರೆ ಇದರಿಂದ ನಾವು ಮೋಸ ಆಗ್ಬಾರ್ದು ಯಾಕೆ ಅಂತಂದ್ರೆ ಭಗವದ್ಗೀತೆಯನ್ನ ಕಲಿತ ನಂತರ ಅದರಲ್ಲಿ ಅಥೆಂಟಿಕ್ ಆಗಿರೋದು ಏನು ಅಂತ ನಮ್ಗೆ ಗೊತ್ತಿರುತ್ತೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋಂಥದ್ದನ್ನ ನಾವು ಗ್ರಹಿಕೆ ಮಾಡುವಂತಹ ಜ್ಞಾನ ನಮ್ಗೆ ಸಿಕ್ಕಿರುತ್ತೆ ಹಾಗಾಗಿ ಯಾವ್ದ್ಯಾವ್ದು ಪುಸ್ತಕವನ್ನ ಯಾರ್ಯಾರು ಗುರುಗಳು ಹೇಳಿದ್ ಅವ್ರು ಹೇಳೋದೆಲ್ಲ ಚೆನ್ನಾಗಿರುತ್ತೆ ಹೌದು ನಿಜ ಸತ್ಯ ಹೌದೇನೋ ಇದೇನೇನೋ ನಿಜ ಅಂತ ಅನ್ಸುತ್ತೆ ಆದ್ರೆ ಆ ನಂಬಲಿಕ್ಕೆ ನಾವು ಹೋಗ್ಬಾರ್ದು ಯಾವ ಗುರು ಪರಂಪರೆಯಿಂದ ಬಂದಿದೆ ನಿಮ್ದು ಯಾವ ಪರಂಪರೆ ನಿಮ್ದು ಎಷ್ಟು ಅಥೆಂಟಿಕ್ ಆಗಿದೆ ಆ ಪ್ರೂವ್ ಎಲ್ಲ ನಮ್ಗೆ ಗೊತ್ತಿರೋ ಕಾರಣ ನಾವು ಅದನ್ನ ನಂಬಲಿಕ್ಕೆ ಹೋಗ್ಬಾರ್ದು ಹಾಗಾಗಿ ಇಲ್ಲಿ ಅರ್ಜುನ ಕೇಳ್ತಾ ಇರೋದು
ಅರ್ಜುನ ಮತ್ತೆ ಕೃಷ್ಣ ಇಬ್ಬರು ಒಂದೇ ರೀತಿಯಾದಂತಹ ಸಮಕಾಲೀನರು ಆಗಿದ್ದಾರೆ. ಈ ವಿವಸ್ವಾನನಿಗೆ ಇಷ್ಟು ವರ್ಷಗಳ ಹಿಂದೆ ಹೇಳಿದ್ದಂತಹ ಜ್ಞಾನವನ್ನ ನೀನು ಈಗ ನನಗೆ ಹೇಳ್ತಾ ಇರೋದಾದ್ರೆ ನೀನು ಅವಾಗ ಎಲ್ಲಿದ್ದೆ, ನೀನು ನನ್ನ ಸಮಕಾಲೀನರ, ಮತ್ತೆ ನೀನು ಹೇಗೆ ನನಗೆ ಸಮಕಾಲೀನರವ್ರು ಆಗ್ತಾ ಇದ್ದೀರಾ ಅಂತ ಹೇಳಿ ಅರ್ಜುನ ಕೃಷ್ಣನಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪರಮಾತ್ಮ ಹೇಳುವಂಥದ್ದು, ನಾನು ಎಷ್ಟೋ ಸತಿ ನಾನು ಜನ್ಮವನ್ನ ಎತ್ತಿ ಬಂದಿದ್ದೇನೆ, ಆ ಜನ್ಮದ ಬಗ್ಗೆ ನಿನಗೆ ಜ್ಞಾನವಿಲ್ಲ, ಆದ್ರೆ ನನಗೆ ಎಲ್ಲವೂ ನೆನಪಿದೆ. ಭಗವಂತ ಯಾವಾಗ್ಲೂ ಇದ್ದಂಥವನಲ್ಲ, ಈಗಿರುವಂತವನಲ್ಲ, ಮುಂದೆ ಇರ್ತಾನೆ ಅನ್ನೋವನಲ್ಲ, ಭೂತ ಭವಿಷ್ಯತ್ ವರ್ತಮಾನ ಕಾಲಗಳಲ್ಲಿ ಎಲ್ಲಾ ಕಾಲಗಳಲ್ಲೂ ಭಗವಂತ ಇರುವಂತವನು. ಎಲ್ಲಾ ಜನ್ಮಗಳಲ್ಲಿ ಭಗವಂತ ಜನ್ಮ ತಾಳಿ ಬಂದಗಳು ಎಲ್ಲಾ ಒಂದು ಅವತಾರಗಳನ್ನು ಎತ್ತಿ ಬಂದಾಗ್ಲೂ ಭಗವಂತ ಅದೇ ದೇಹದಲ್ಲಿಯೇ ಬರ್ತಾನೆ. ಹಾಗಾಗಿ ಇಲ್ಲಿ ನಮ್ಮ ಹಾಗೆ ಒಂದು ಜನ್ಮದ ನಂತರ ಇನ್ನೊಂದು ಜನ್ಮದಲ್ಲಿ ಇನ್ನೊಂದು ದೇಹವನ್ನು ಪಡೆದುಕೊಳ್ಳುವ ಹಾಗೆ ಭಗವಂತ ಪಡೆದುಕೊಳ್ಳೋದಿಲ್ಲ. ಎಲ್ಲಾ ಕಾಲದಲ್ಲೂ ಎಲ್ಲಾ ಅವತಾರಗಳು ಅಲ್ಲಿ ಆಗಿದ್ದೆಯೂ ಕೂಡ ಭಗವಂತ ಎಲ್ಲವನ್ನೂ ನೆನಪಿಟ್ಕೊಂಡಿರ್ತಾನೆ. ಆದ್ರೆ ಅಲ್ಪಾಯುಷ್ಯ ಮಂದಮತಿಗಳಾಗಿರುವಂತಹ ಕಲಿಯುಗದ ಜನರಿಗೆ ಅದು ನೆನಪನ್ನ ಇಟ್ಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಒಂದು ಗಂಟೆ ಹಿಂದೆ ಏನಾಯ್ತು ಅಂತ ನಾವು ತಕ್ಷಣ ಕೇಳಿದ್ರೆ ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅಥವಾ ನಾನು ಸಣ್ಣವಳಿಗಿದ್ದಾಗ ಸಣ್ಣ ಮಗು ಆಗಿದ್ದಾಗ ಏನೆಲ್ಲ ಆಯ್ತು ಅಂದ್ರೆ ನಮ್ಗೆ ನೆನಪಿರಲ್ಲ. ಆದ್ರೆ ಯುಗ ಯುಗಗಳ ಹಿಂದೆ ವರ್ಷಗಳ ಸಾವಿರ ಲಕ್ಷ ಲಕ್ಷ ಹಿಂದೆ ಕೋಟಿ ಕೋಟಿ ವರ್ಷಗಳ ಹಿಂದೆ ಏನಾಗಿತ್ತು ಅಂತ ಭಗವಂತನಿಗೆ ಎಲ್ಲವೂ ಗೊತ್ತಿರುತ್ತೆ. ಹಾಗಾಗಿ ಇಲ್ಲಿ ಹೇಳ್ತಾ ಇರೋದು. ಆದ್ರೆ ಒಂದು ವಿಚಾರ ಹೇಳಬೇಕಾದ್ರೆ, ಕುರುಕ್ಷೇತ್ರದ ಯುದ್ಧ ಮಾಡ್ಬೇಕಾದ್ರೆ ಕೃಷ್ಣನಿಗೆ ಮನೆಯಲ್ಲಿ ಸಾಕಷ್ಟು ಮೊಮ್ಮಕ್ಕಳು ಇರ್ತಾರು, ಮಕ್ಕಳಿದ್ರು, ಹೆಂಡತಿರಿದ್ರು, ಎಲ್ಲರೂ ಇದ್ರು. ಆದ್ರೆ ಬಾಲ್ಯದಿಂದ ಯೌವನಕ್ಕೆ ಬಂದಂತಹ ಕೃಷ್ಣನಿಗೆ ಯೌವನಿಂದ ಆಚೆಗೆ ಮುಪ್ಪೆ ಆಗುವುದಿಲ್ಲ. ಯಾಕೆಂದ್ರೆ ಭಗವಂತನಿಗೆ ಮುಪ್ಪು ಬರೋದಿಲ್ಲ. ಮುಪ್ಪು ಜನ್ಮ ಮೃತ್ಯು ಜರ ವ್ಯಾಧಿ ಎಲ್ಲ ಇರುವಂತದ್ದು ಮನುಷ್ಯನಿಗೆ ಮಾತ್ರ, ಭಗವಂತನಿಗೆ ಅದೆಲ್ಲ ಇಲ್ಲ. ಹಾಗಾಗಿ ಭಗವಂತನಿಗೆ ವಯಸ್ಸಾಗದೇ ಇಲ್ಲ. ಇನ್ನು ನಾವು ಬ್ರಹ್ಮನನ್ನ ನೋಡ್ಬೋದು, ಬೇರೆ ದೇವತೆಗಳನ್ನ ನೋಡಿದಾಗ ಅವ್ರಿಗೆ ವಯಸ್ಸಾಗಿದೆ ಅನ್ನೋ ರೀತಿಯಲ್ಲಿ ಚಿತ್ರಣಗಳನ್ನ ನಮ್ಗೆ ಕಾಣುತ್ತೆ. ಆದ್ರೆ ಕೃಷ್ಣನಿಗೆ ಮಾತ್ರ ಯೌವನ, ನವ ಯೌವನಸ್ಥನಾಗಿರ್ತಾನೆ, ಯಾವಾಗ್ಲೂ ಅವನು ಯೌವನವಾಗಿರ್ತಾನೆ. ಅಂದ್ರೆ ಅವನಿಗೆ ಜನ್ಮ ಮೃತ್ಯು ಜರ ವ್ಯಾಧಿ ಯಾವುದೂ ಇಲ್ಲ, ಇರುವಂತದ್ದೆಲ್ಲವೂ ನಮಗೆ. ಹಾಗಾದ್ರೆ ದೇವತೆಗಳ ಕಾಲಮಾನಕ್ಕೂ ಮನುಷ್ಯರ ಕಾಲಮಾನಕ್ಕೂ ಹೆಚ್ಚು ವ್ಯತ್ಯಾಸಗಳು ಇದೆ. ಆ ವ್ಯತ್ಯಾಸ ಏನು ಅಂತಂದ್ರೆ, ಕಲಿಯುಗದಲ್ಲಿ ಈಗ ಬ್ರಹ್ಮನ ಒಂದು ದಿನ ಹೇಗೆ ಅನ್ನೋದ ಕ್ಯಾಲ್ಕುಲೇಷನ್ ಅನ್ನ ನಾವು ನೋಡೋಣ. ಕಲಿಯುಗದಲ್ಲಿ 432,000 ವರ್ಷಗಳು ಇದೆ. ಆ ಒಂದರ ಈ 432,000 ವರ್ಷಗಳನ್ನ ಎರಡು ಪಟ್ಟು ಮಾಡಿದ್ರೆ ಅದು ದ್ವಾಪರ ಯುಗ. ಆ ಕಲಿಯುಗದ ಏನು ಅಂಶ ಇದೆಯಲ್ಲ ಸ್ಟಾಟಿಸ್ಟಿಕ್ಸ್ ನ, ನಾವು ಮೂರು ಪಟ್ಟು ಮಾಡಿದಾಗ ಅದು ತ್ರೇತಾಯುಗ. ಈ ಕಲಿಯುಗವನ್ನ 4 ಪಟ್ಟು ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ, ಆಡ್ ಮಾಡಿದಾಗ, ಪ್ಲಸ್ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಬರುವಂತ ಸ್ಟಾಟಿಸ್ಟಿಕ್ಸ್ ಏನಿದೆಯಲ್ಲ ಅದು ಸತ್ಯಯುಗ. ಈಗ ಕಲಿಯುಗ ತೀರ ಕಡಿಮೆ ಇದೆ, ಅಂದ್ರೆ 432,000 ವರ್ಷಗಳು ಅಷ್ಟೇ ಇದಾವೆ. ಅದನ್ನ ಎಲ್ಲ ಸೇರಿದ್ರೆ 4.32 million ಇಯರ್ಸ್, ಅಂದ್ರೆ ಈ ಇಷ್ಟು ಯುಗಗಳು, 4 ಯುಗಗಳು ಸೇರಿದ್ರೆ ಒಂದು ದಿವ್ಯ ಯುಗ ಆಗತ್ತೆ. ನಂತರ ಇಂತಹ 71 ದಿವ್ಯ ಯುಗಗಳು ಸೇರಿದ್ರೆ ಒಂದು ಮನ್ವಂತರವಾಗತ್ತೆ. ನಂತರ ಈ ತರದ ಒಂದು ಮನ್ವಂತರಗಳು 14 ಮನ್ವಂತರಗಳು ಸೇರಿ ಪ್ಲಸ್ 15 ಸಂಧ್ಯಾಸ್, ಅಂದ್ರೆ ಒಂದ್ ನೈಟ್ ಇಸ್ ದ ಸೇಮ್ ಲೆಂತ್, ಅಂದ್ರೆ ಬೆಳಕು ರಾತ್ರಿ ಮತ್ತು ಹಗಲು ಎರಡು ಸೇರಿದ್ರೆ ಅದೇನಾಗುತ್ತೆ, ಒಂದು ಕಲ್ಪ ಆಗುತ್ತೆ. ಅದು ಒಂದು ಬ್ರಹ್ಮನ ಒಂದು ದಿನ ಅಂತ ನಾವು ಇಲ್ಲಿ ನೋಡಬಹುದು. ಬ್ರಹ್ಮನ ಒಂದು ದಿನ ಇಷ್ಟು ಕಾಲಮಾನವನ್ನ ತೆಗೆದುಕೊಳ್ಳುತ್ತೆ ಅಂತಂದ್ರೆ, ಹಾಗಾದ್ರೆ ಬ್ರಹ್ಮ ಇರುವಂತಹ ಒಂದು ಕಾಲಾವಧಿಯಲ್ಲಿ ನಾವು ಎಷ್ಟು ಸಾರಿ ಹುಟ್ಟಿ ಬರ್ತೇವೆ, ನಮ್ಮ ಜೀವನದ ಆಯಸ್ಸು ಎಷ್ಟು ಅಂತ ನಾವು ಇಲ್ಲಿ ಕ್ಯಾಲ್ಕುಲೇಷನ್ ಅನ್ನ ಮಾಡ್ಕೋಬಹುದು. ಬ್ರಹ್ಮನದ್ದು ಆ ರೀತಿಯಾದಂತಹ ಕಲ್ಪದಲ್ಲಿ 100,000 ವರ್ಷಗಳು ಬದುಕಬಹುದು. ಆ 100,000 ವರ್ಷಗಳಲ್ಲಿ ನಾವು ಎಷ್ಟು ಸತಿ ಹುಡ್ತೀವಿ, ಎಷ್ಟು ಸತಿ ಸಾಯ್ತೀವಿ. ಬ್ರಹ್ಮ ಹ್ಯಾಸ್ ಪಾಸ್ಡ್ 50 years, ಅಂದ್ರೆ ಅದರಲ್ಲಿ 100 ವರ್ಷಗಳಲ್ಲಿ 50 ವರ್ಷ ಕಳ್ತಿದ್ದಾನೆ. 6 ಮನ್ವಂತರ ಆರ್ ಓವರ್, ಈಗ 6 ಮನ್ವಂತರಗಳೇನು ಆಗೋಗಿದೆ. 27 cycles of 4 yugas ಓವರ್, ಅದು ಮುಗ್ದೋಗಿದೆ. ಸತ್ಯ ತ್ರೇತ ದ್ವಾಪರ ಯುಗಗಳು ಮುಗ್ದೋಗಿದೆ. ಟೈಮ್ ಎಲಾಪ್ಸ್ಡ್ ಇನ್ ಕಲಿಯುಗ 5,121 ವರ್ಷಗಳು. ಕಲಿಯುಗದ 432,000 ವರ್ಷಗಳಲ್ಲಿ 5,121 ವರ್ಷಗಳು ಮುಗಿದೋಗಿದೆ. ಇನ್ನು ಸಾಕಷ್ಟು ವರ್ಷಗಳು ಕಲಿಯುಗದಲ್ಲಿ ಇದೆ. ಲೈಫ್ ಆಫ್ ಬ್ರಹ್ಮ, ಲೈಫ್ ಆಫ್ ಬ್ರಹ್ಮ 155.122 trillion years, ಅಂದ್ರೆ ಬ್ರಹ್ಮನ ಒಂದು ದಿನ ಅಂದ್ರೆ ಒಂದು ಲೈಫ್ ಟೈಮ್ ಎಷ್ಟಿರುತ್ತೆ ಅಂದ್ರೆ 155.522 trillion years, ಅದರಲ್ಲಿ ಅರ್ಧ ಆಯುಷ್ಯ ಆಗಿದೆ.
ಇದು ಸ್ಟಾಟಿಸ್ಟಿಕ್ಸ್ ನಿಮಗೆ ಬೇಕಾದ್ರೆ ಸ್ಕ್ರೀನ್ ಶಾಟ್ ಅನ್ನ ಕೂಡ ತಗೋಬಹುದು. ಇಲ್ಲ ಅಂತಂದ್ರೆ ಭಗವದ್ಗೀತೆ ಬುಕ್ ಅಲ್ಲೂ ಕನ್ನಡದಲ್ಲೂ ಇದೆ, ಇಂಗ್ಲಿಷ್ ಅಲ್ಲೂ ಇದೆ, ಅದನ್ನ ಕೂಡ ನೀವು ನೋಡ್ಬೋದು. ಯಾವಾಗ ಗೀತೆಯನ್ನ ಸೂರ್ಯದೇವರಿಗೆ ಹೇಳಲಾಯಿತು? ಗೀತಾ ಸ್ಪೋಕನ್ 120 million years ಎಗೋ ಟು ವಿವಸ್ವಾನ್. ವಿವಸ್ವಾನನಿಗೆ 120 ವರ್ಷಗಳ ಹಿಂದೆ ಈ ಭಗವದ್ಗೀತೆಯನ್ನ ಸೂರ್ಯದೇವನಿಗೆ ಹೇಳಲಾಗಿತ್ತು. ಗೀತೆ ಭೂಮಿಯ ಮೇಲೆ ಬಂದಾಗ ಗೀತೆಯ ಚರಿತ್ರೆಯನ್ನು ಮಹಾಭಾರತದಲ್ಲಿ ಶಾಂತಿ ಪರ್ವ 348.51-52 ಹೀಗೆ ಹೇಳ್ತೇವೆ. ನಾವು ಹೇಗೆ ಗುರುತಿಸಬಹುದು? ತ್ರೇತಾಯುಗದೌ ಚಾತತೋ ವಿವಸ್ಮಾನನ ವೇತಧೌ ಮನುಶ್ಚಾಲೋಕ ಪ್ರತ್ಯರ್ಥಂ ಸುತಾಯೀಕ್ಷಕ ವೇತಧೌ ಇಕ್ಷ್ವಾ ಪೂರ್ಣ ಚಾಕತಿತೋ ವ್ಯಾಪ್ಯ ಲೋಕಾನ ಉಪಸ್ಥಿತಃ. ಪರಮ ಪ್ರಭುವಿನೊಂದಿಗೆ ಸಂಬಂಧಿಸಿದ ಈ ಶಾಸ್ತ್ರವನ್ನು ವಿವಸ್ವಾನನು ಮನುವಿಗೆ ತ್ರೇತಾಯುಗದ ಪ್ರಾರಂಭದಲ್ಲಿ ಉಪದೇಶಿಸಿದನು. ಮಾನವ ಕುಲದ ತಂದೆಯಾದ ಮನುವು ಅದನ್ನು ತನ್ನ ಮಗ ಇಕ್ಷ್ವಾಕು ಮಹಾರಾಜನಿಗೆ ಹೇಳಿಕೊಟ್ಟ. ಇಕ್ಷ್ವಾಕು ಭೂಗ್ರಹದ ರಾಜ ಮತ್ತು ರಘುವಂಶದ ಮೂಲ ಪುರುಷ ಶ್ರೀರಾಮಚಂದ್ರನು ಈ ವಂಶದಲ್ಲಿ ಅವತರಿಸಿದ. ಆದುದರಿಂದ ಭಗವದ್ಗೀತೆಯು ಇಕ್ಷ್ವಾಕು ಮಹಾರಾಜನ ಕಾಲದಿಂದ ಈ ಮಾನವ ಕುಲದಲ್ಲಿ ಉಳಿದು ಬಂದಿದೆ. ನಾವಿಲ್ಲಿ ನೋಡ್ತಾ ಇರಬಹುದು ಬ್ರಹ್ಮನ ಒಂದು ದಿನ ಎಷ್ಟು ಅಂತ. ಬ್ರಹ್ಮನ ಒಂದು ದಿನ 864 crore years, ನಂತರ ಬ್ರಹ್ಮನ 1 hour 36 crore years, ನಂತರ ಬ್ರಹ್ಮನ 1,60,001 second 100,000 ಅಂದ್ರೆ 100,000 ಇಷ್ಟು ಅಂದ್ರೆ ಒಂದು ಸೆಕೆಂಡ್ ಅಲ್ಲಿ ನಾವು ಎಷ್ಟು ಸತಿ ಹುಟ್ಟಿ ಮತ್ತೆ ಸಾಯ್ತಾ ಇರ್ತೀವಿ. ನಮ್ಮ ಕಣ್ಣು ಮುಂದೆ ಕೆಲವೊಂದು ಕ್ರಿಮಿ ಕೀಟಗಳು ಕೂಡ ಹುಟ್ಟುತ್ತೆ. ಈ ಮಳೆ ಸಂದರ್ಭದಲ್ಲಿ ನಾವು ನೋಡಿದಾಗ ಆ ಬೆಳಕಿಗೆ ಅಟ್ರಾಕ್ಟ್ ಆಗುವಂತ ಕೆಲವೊಂದು ಹುಳುಗಳು ಬರುತ್ತೆ. ಆ ಹುಳುಗಳು ನಮ್ಮ ಕಣ್ಣು ಮುಂದೆನೆ ಹುಟ್ಟುತ್ತೆ, ನಮ್ಮ ಕಣ್ಣು ಮುಂದೆನೆ ಸತ್ತು ಹೋಗುತ್ತೆ. ಹಾಗೆ ದೇವತೆಗಳು ಏನಿದ್ದಾರೆ ಬ್ರಹ್ಮನ ಒಂದು ಅವನ ಒಂದು ಆಯುಷಲ್ಲಿ ಒಂದು ಸೆಕೆಂಡ್ ಅಲ್ಲಿ ನಾವು ಕೂಡ ಹಾಗೆ. ಆದ್ರೆ ಭಗವಂತ ನಮ್ಗೆ ಈ ಜ್ಞಾನವನ್ನ ಕೊಟ್ಟಿದ್ದಾನೆ. ಈ ಜ್ಞಾನವನ್ನ ತಿಳಿದುಕೊಂಡು ಈ ಅಪರೂಪವಾದ ಈ ಮಾನವ ಜನ್ಮವನ್ನ ಹೇಗೆ ನಾವು ಉದ್ಧಾರವನ್ನ ಮಾಡ್ಕೋಬಹುದು ಅಂತ ನಮ್ಗೆ ನಾವು ಅದನ್ನ ಅರ್ಥ ಮಾಡಿಕೊಂಡು ಮುಂದಿನ ಹಂತಗಳಲ್ಲಿ ಅದನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು. ಸಂತೋಷದಿಂದ ಅನುಷ್ಠಾನವನ್ನ ಮಾಡ್ಕೊಳ್ಳಲಿಕ್ಕೆ ನಾವು ಸಂಕಲ್ಪವನ್ನ ಮಾಡ್ಕೋಬೇಕು. ಕೃಷ್ಣ ಹೇಗೆ ಕಾಣಿಸ್ಕೊಳ್ಳುತ್ತಾನೆ? ಅಜೋಪಿ ಸನ್ಯವೇಯಾತ್ಮ ಭೂತಾನಾಮೀಶ್ವರೋಪಿ ಸನ್ ಪ್ರಕೃತಿ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮ ಮಾಯಯ. ನನಗೆ ಹುಟ್ಟು ಎನ್ನುವುದಿಲ್ಲ, ನನ್ನ ಆಧ್ಯಾತ್ಮಿಕ ಶರೀರವು ಕ್ಷಯಿಸುವುದಿಲ್ಲ, ನಾನು ಎಲ್ಲ ಜೀವಿಗಳ ಪ್ರಭು, ಆದರೂ ಪ್ರತಿ ಯುಗದಲ್ಲಿಯೂ ನನ್ನ ಮೂಲ ಆಧ್ಯಾತ್ಮಿಕ ರೂಪದಲ್ಲಿ ಅವತರಿಸುತ್ತೇನೆ. ಇಲ್ಲಿ ಭಗವಂತ ವಸುದೇವ ಮತ್ತು ದೇವಕಿಯರ ಹೊಟ್ಟೆಯಲ್ಲಿ ಹುಟ್ಟಬೇಕಾದ್ರೆ ಒಂದು ಕಂಸನ ಒಂದು ಸಂಹಾರ ಮಾಡ್ಬೇಕು ಅಂತಹ ಅವತಾರವನ್ನ ಮಾಡುವಂತಹ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ಚತುರ್ಭುಜ ಫಾರ್ಮ್ ಅಲ್ಲಿ ಅವರಿಗೆ ದರ್ಶನವನ್ನ ಕೊಡ್ತಾರೆ. ಆ ದರ್ಶನವನ್ನ ಯಾಕೆ ಕೊಡ್ತಾರೆ ಅಂತಂದ್ರೆ, ಈ ರೀತಿಯಲ್ಲಿಯೇ ನನ್ನ ಒಂದು ರೂಪವನ್ನ ಅವರ ಮನಸ್ಸಿನಲ್ಲಿ ಇಟ್ಟುಕೊಂಡು ನನ್ನನ್ನ ಪ್ರಾರ್ಥನೆಯನ್ನ ಮಾಡ್ಲಿ ಅಂತ ಮೊದಲಿಗೆ ಅವರು ಹುಟ್ಟುವ ಮೊದಲು ಅವರಿಗೆ ಈ ಚತುರ್ಭುಜ ಫಾರ್ಮ್ ಅಲ್ಲಿ ಅವರಿಗೆ ದರ್ಶನವನ್ನ ಕೊಡ್ತಾರೆ. ನಂತರ ಅವರು ಎಲ್ಲರೂ ನಾವು ಹುಟ್ಟುವ ಹಾಗೆ ಅವ್ರು ಭಗವಂತ ಅವರ ಒಂದು ಹೊಟ್ಟೆಯಿಂದ ಹುಟ್ಟುವುದಿಲ್ಲ, ಅವರು ಹೃದಯದಿಂದ ಹುಟ್ಟುವಂಥದ್ದು ಭಗವಂತ. ಭಗವಂತನ ಒಂದು ಹುಟ್ಟು ಅದು ಬೇರೆ ರೀತಿಯಲ್ಲೇ ಇರುತ್ತೆ. ಅವರು ಭಗವಂತನನ್ನ ಮಗನಾಗಿ ಪಡಿಬೇಕಾದ್ರೆ ಅವರು ಎಷ್ಟೋ ಜನ್ಮಗಳ ಹಿಂದೆ ಅಂದ್ರೆ ಸುತ ಮತ್ತು ಪೃಷ್ಠೆ ಅವರು 10,000 ವರ್ಷಗಳು ಭಗವಂತನನ್ನೇ ಮಗನಾಗಿ ಪಡಿಬೇಕು ಅಂತ ಹೇಳಿ ಅವರು ಎಷ್ಟೋ ವ್ರತಗಳನ್ನ ಮಾಡ್ತಾರೆ. ನಂತರ ಆ ತಪಸ್ಸು ಏನಾಗುತ್ತೆ, ಇನ್ನೊಂದು ಜನ್ಮವನ್ನ ಪಡೆದುಕೊಳ್ಳುತ್ತೆ. ಅಲ್ಲಿ ಅದಿತಿ ಕಶ್ಯಪರಾಗಿ ಬರ್ತಾರೆ. ಅದಿತಿ ಕಶ್ಯಪರ ನಂತರ ಮತ್ತೆ ಅಲ್ಲೂ ಕೂಡ ಅವರು ತಪಸ್ಸನ್ನ ಮಾಡಿ ನಂತರದ ಬರ್ತಲ್ಲಿ ಅವ್ರು ಏನ್ ಮಾಡ್ತಾರೆ, ದೇವಿಕೆ ಮತ್ತು ವಸುದೇವರ ಹೊಟ್ಟೆಯಲ್ಲಿ ಅವರು ಅಂದ್ರೆ ಅವರಲ್ಲಿ ಜನನವನ್ನ ಪಡೆದುಕೊಳ್ತಾರೆ. ಅಂದ್ರೆ ಭಗವಂತ ಹೇಗೆ ಬರ್ತಾನೆ ಅಂದ್ರೆ, ನಮ್ಮ ಹಾಗೆ ಸಾಮಾನ್ಯನಾಗಿ ಅವರಿಗೆ ಜನನವೂ ಆಗೋದಿಲ್ಲ. ಯಾಕಂತಂದ್ರೆ ಅವ್ರು ಭೂತ ಭವಿಷ್ಯತ್ ವರ್ತಮಾನ ಕಾಲಗಳಲ್ಲಿ ಇರುವಂತವ್ರು, ಅವರು ಸುಮ್ಮನೆ ಅವ್ರು ಕಾಣಿಸ್ಕೊಳ್ತಾರೆ. ನಮ್ಮಂತಹ
ಕಣ್ಣು ಈ ಚರ್ಮದ ಚಕ್ಷುಗಳಿಗೆ ಅವರು ಗೋಚರವಾಗುವುದು ಬಹಳ ಕಷ್ಟ. ಯಾಕಂದ್ರೆ ನಮಗೆ ಅಷ್ಟು ಜ್ಞಾನ, ಭಗವಂತನನ್ನು ಅರ್ಥ ಮಾಡಿಕೊಳ್ಳುವಷ್ಟು ಜ್ಞಾನದ ಮಟ್ಟ ನಮಗೆ ಇನ್ನೂ ಏರಲಿಲ್ಲ, ಆ ಮಟ್ಟಕ್ಕೆ ನಾವು ಹೋಗ್ಲಿಲ್ಲ. ನಮ್ಮ ಅಲ್ಪದ ಬುದ್ಧಿಯಿಂದ ಭಗವಂತನನ್ನು ಅರ್ಥ ಮಾಡಿಕೊಳ್ಳೋದು ಅಸಾಧ್ಯ. ಹಾಗಾಗಿ ಭಗವಂತ ನನ್ನನ್ನು ಹೇಗೆ ಅರ್ಥ ಮಾಡ್ಕೋಬಹುದು ಅನ್ನೋದಕ್ಕೆ ಇಲ್ಲಿ ಭಗವಂತ ಚತುರ್ಭುಜ ಫಾರ್ಮ್ ಅಲ್ಲಿ ಅವರಿಗೆ ದರ್ಶನವನ್ನು ಕೊಟ್ಟು ನೀವು ನನ್ನನ್ನು ಹೀಗೆ ಈ ರೀತಿಯಲ್ಲಿ ಮನಸ್ಸಲ್ಲಿ ಇಟ್ಟು ನನ್ನನ್ನು ಪ್ರಾರ್ಥಿಸಿ ಅಂತ ಹೇಳಿ ಅವರಿಗೆ ಆ ರೀತಿಯಾದ ಒಂದು ದರ್ಶನವನ್ನ ಕೊಡ್ತಾರೆ. ಕೃಷ್ಣ ಯಾವಾಗ ಕಾಣಿಸಿಕೊಳ್ತಾನೆ? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ತದಾತ್ಮಾನಂ ಸುಜಾಮ್ಯಹಂ. ಭರತ ವಂಶಜನಾದ ಅರ್ಜುನನೇ ಯಾವಾಗ ಎಲ್ಲೆಲ್ಲಿ ಧರ್ಮದ ಅವನತಿಯಾಗುತ್ತದೋ ಮತ್ತು ಅಧರ್ಮವು ಹೆಚ್ಚುತ್ತದೋ ಆಗ ಸ್ವಯಂ ಅವತಾರ ಮಾಡುತ್ತೇನೆ. ಇಲ್ಲಿ ಭಗವಂತ ಹೇಳ್ತಾ ಇರುವಂತದ್ದು ಏನು, ಫಸ್ಟ್ಗೆ ಎಲ್ಲೆಲ್ಲಿ ಧರ್ಮದ ಅವನತಿಯಾಗುತ್ತದೋ, ಧರ್ಮ ಎಲ್ಲಿ ಕ್ಷೀಣವಾಗುತ್ತದೋ, ಧರ್ಮ ಎಲ್ಲಿರಲು ಅಲ್ಲಿ ನಾನು ಬರ್ತೇನೆ, ಮತ್ತು ಅಧರ್ಮವು ಹೆಚ್ಚುತ್ತದೋ ಆಗ ಸ್ವಯಂ ಅವತಾರ ಮಾಡುತ್ತೇನೆ. ಮತ್ತೆ ಧರ್ಮವನ್ನ ಸ್ಥಾಪನೆ ಮಾಡ್ಲಿಕ್ಕೆ ನಾನು ಸ್ವಯಂ ಅಲ್ಲಿಗೆ ಬರ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾವು ಒಂದು ವಿಚಾರವನ್ನ ಮಾತಾಡ್ಬೋದು. ಯಾರು ಭಕ್ತರಾಗಿರ್ತಾರೋ ಅವರಿಗೆ ಎಲ್ಲ ಕಾಲದಲ್ಲಿ ಯಾವ ಒಂದು ಯೋಚನೆಯನ್ನ ಕರೆಕ್ಟ್ ಆಗಿ ಮಾತಾಡ್ಬೇಕು, ಯಾವ ಒಂದು ಸಂದರ್ಭದಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಕೂಡ ಭಗವಂತ ಅಲ್ಲಿ ನಮ್ಗೆ ತಿಳಿಸ್ಕೊಡ್ತಾರೆ. ಇಲ್ಲಿ ಕಂಸ ತಂಗಿಯನ್ನ ಬಹಳ ಪ್ರೀತಿಯನ್ನ ಮಾಡ್ತಾ ಇದ್ದ. ಆ ಮದುವೆ ಸಮಯದಲ್ಲಿ ಏನ್ ಮಾಡ್ತಾರೆ, ಕಂಸ ತಂಗಿಯನ್ನ ತಾನೇ ಒಂದು ರಾಜ್ಯದಲ್ಲಿ ಮೆರವಣಿಗೆ ಮಾಡ್ಬೇಕಾದ್ರೆ ರಥದ ಸಾರಥಿಯಾಗಿ ನನ್ನ ತಂಗಿಯನ್ನ ಮದುವೆಯನ್ನೇ ನಾನು ಸಂಭ್ರಮಿಸ್ಬೇಕು, ನನ್ನ ತಂಗಿಯ ಬಗ್ಗೆ ನನಗೆ ಅಷ್ಟು ಪ್ರೀತಿಯನ್ನ ತೋರಿಸ್ಕೋಬೇಕು ಅಂತ ಹೇಳಿ ಏನ್ ಮಾಡ್ತಾನೆ, ಆ ಒಂದು ಸಂಭ್ರಮವನ್ನ ತಾನು ಆಚರಿಸ್ತಾ ಮಾಡ್ತಾ ಇರ್ಬೇಕಾದ್ರೆ ಒಂದು ಆಕಾಶವಾಣಿ ಒಂದು ಮಾತು ಹೇಳುತ್ತೆ. ಏನು ಅಂತಂದ್ರೆ, ನಿನಗೆ ಇಷ್ಟು ಪ್ರೀತಿ ಇದೆಲ್ಲ ನನ್ನ ತಂಗಿಯ ಮೇಲೆ, ನಿನ್ನ ತಂಗಿಗೆ ಹುಟ್ಟುವಂತಹ 8ನೇ ಮಗುವಿನಿಂದ ನಿನ್ನ ಒಂದು ಮರಣ ಅಂತ ಹೇಳುತ್ತೆ. ಕೂಡ್ಲೆ ಏನ್ ಮಾಡ್ತಾನೆ, ತಕ್ಷಣಕ್ಕೆ ತಂಗಿಯನ್ನ ಹಿಡಿದು ಸಾಯಿಸ್ಲಿಕ್ಕೆ ಹೋಗ್ತಾನೆ. ಆಗ ಅಲ್ಲಿ ಪಕ್ಕದಲ್ಲಿ ಇದ್ದಂತಹ ವಾಸುದೇವ ಹೇಳ್ತಾನೆ, ವಾಸುದೇವ ಹೇಳ್ತಾರೆ, ಏನಪ್ಪ ನೀನು ನಿನ್ನ ತಂಗಿಯ ಹೊಟ್ಟೆಯಲ್ಲಿ ಹುಟ್ಟುವಂತಹ ಮಗುವಿಗೆ ಮಗುವಿಂದ ನಿನಗೆ ಮರಣ ಬರೋದ, ಆದ್ರೆ ಆ ಮಗು ತಾನೇ ನಿನ್ನ ಸಂಹಾರ ಮಾಡುತ್ತೆ, ನೀನು ಹೀಗೆಲ್ಲ ನಿನ್ನ ತಂಗಿಗೆ ಹಿಂಸೆಯನ್ನ ಮಾಡ್ಬೇಡ ಅಂತ ಹೇಳ್ತಾರೆ. ನಂತರ ಏನ್ ಮಾಡ್ತಾರೆ, ಹೌದಲ್ಲ ನಾನು ಎಂತ ಮೂರ್ಖ ಅಂತ ಹೇಳಿ, ಹಾಗಾದ್ರೆ ಇವನ್ನ ಬಂಧಿಸ್ಲಿಕ್ಕೆ ನಿನಗೆ 8ನೇ ಒಂದು ಮಗುವನ್ನ ನಾನ್ ತಂದು ಕೊಡ್ತೇನೆ ಅಂತ ವಸುದೇವ ಮಾತನ್ನ ಕೊಡ್ತಾರೆ. ನಂತರ ಏನ್ ಮಾಡ್ತಾರೆ, ಆಯ್ತು ಅಂತ ಹೇಳಿ ಅಲ್ಲಿ ಸಮಾಧಾನ. ಆದ್ರೆ ಆ ಒಂದು ಸಾಯಿಸುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಎಲ್ಲಾ ಜನರು ಆ ಚೆಲ್ಲಾಪಿಲ್ಲಿ ಆಗ್ತಾರೆ, ಆದ್ರೆ ವಸುದೇವ ಮಾತ್ರ ಅಲ್ಲಿ ನಿಂತಿರ್ತಾರೆ. ಯಾಕೆ ಅಂತಂದ್ರೆ ಭಕ್ತನಾಗಿರ್ತಾನೆ ವಸುದೇವ. ಹಾಗಾಗಿ ಅಲ್ಲಿ ಏನ್ ಮಾಡ್ಬೇಕು ನಾನು ಅಂತ ಪ್ರಜ್ಞೆ ಭಗವಂತ ತಕ್ಷಣಕ್ಕೆ ಅಲ್ಲಿ ಕೊಡ್ತಾರೆ. ಇದರಿಂದ ಆ ಒಂದು ಮನಸ್ಸಿನ ಒಂದು ಸ್ಥಿತಪ್ರಜ್ಞನಾಗಿರ್ತಾನೆ, ಮನಸ್ಸು ವಿಚಲಿತವಾಗೋದಿಲ್ಲ. ಹಾಗೆ ಭಕ್ತನಾದವನಿಗೆ ಯಾವ ಸಂದರ್ಭದಲ್ಲಿ ಯಾವುದನ್ನ ಮಾಡ್ಬೇಕು ಯಾವುದನ್ನ ಮಾಡಬಾರದು ಅನ್ನೋಂತಹ ವಿವೇಕವನ್ನ ಭಗವಂತ ನಮ್ಗೆ ತಿಳಿಸ್ಕೊಡ್ತಾನೆ. ಯಾಕೆ ಅಂತಂದ್ರೆ ಭಕ್ತನಾದಂಥವನು ಬೇರೆ ವಿಚಾರಗಳಲ್ಲಿ ಅವನ ಮನಸ್ಸನ್ನು ಇಡುವುದಿಲ್ಲ, ಸದಾ ಭಗವಂತನ ಒಂದು ಜ್ಞಾನದಲ್ಲಿರ್ತಾನೆ, ವಿವೇಕಿಯಾಗಿರ್ತಾನೆ. ಯಾವ ಸಮಯಕ್ಕೆ ಏನನ್ನ ಮಾಡಿದ್ರೆ ಸರಿ ಅಥವಾ ಸರಿ ಅಲ್ಲ ಅನ್ನೋದಂತಹ ವಿವೇಕವನ್ನ ಭಕ್ತನಾದವನು ತಿಳ್ಕೊಂಡಿರ್ತಾನೆ. ಅಂತಹ ಸಂದರ್ಭದಲ್ಲಿ ತನ್ನ ಒಂದು ಹೆಂಡತಿಯ ಒಂದು ಪ್ರಾಣವನ್ನ ಉಳಿಸಿಕೊಂಡ ಹಾಗೆ ಜೀವನದಲ್ಲಿ ಭಗವಂತನ ಬಗ್ಗೆ ಯಾರು ಹೆಚ್ಚಾಗಿ ತಿಳಿದುಕೊಳ್ತಾರೆ, ಭಗವಂತನದಲ್ಲಿ ಆರಾಧನೆಯನ್ನ ಮಾಡ್ಲಿಕ್ಕೆ ಭಕ್ತಿ ಯೋಗದಲ್ಲಿ ಯಾರು ಬರ್ತಾರೆ ಅವರು ನಮ್ರರಾಗಿರ್ತಾರೆ, ಅವರು ಯಾವ ಸಂದರ್ಭದಲ್ಲೂ ಮತಿಯನ್ನ ಗೆಡೋದಿಲ್ಲ. ಕೃಷ್ಣ ಏಕೆ ಕಾಣಿಸಿಕೊಳ್ಳುತ್ತಾನೆ? ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಜ್ಜನರನ್ನು ರಕ್ಷಿಸುವುದಕ್ಕಾಗಿಯೂ, ದುಷ್ಟರನ್ನು ನಾಶ ಮಾಡುವುದಕ್ಕಾಗಿಯೂ, ಮತ್ತು ಧರ್ಮದ ತತ್ವಗಳನ್ನು ಮತ್ತೆ ಸ್ಥಾಪಿಸುವುದಕ್ಕಾಗಿಯೂ ನಾನು ಪ್ರತಿಯುಗದಲ್ಲಿಯೂ ಅವತರಿಸುತ್ತೇನೆ. ಭಗವಂತ ಹೇಳುವಂತದ್ದು, ಸಜ್ಜನರನ್ನು ರಕ್ಷಿಸುವುದಕ್ಕಾಗಿ ನಾನು ಬರ್ತೇನೆ. ಮೊದಲಿಗೆ ನಾನು ಬರುವಂತದ್ದು ನನ್ನ ಭಕ್ತರನ್ನ ನಾನು ರಕ್ಷಣೆ ಮಾಡ್ಲಿಕ್ಕೆ ಬರ್ತೇನೆ, ನಂತರ ದುಷ್ಟರನ್ನ ಸಂಹಾರ ಮಾಡ್ಲಿಕ್ಕೆ ನಾನು ಬರ್ತೇನೆ. ನಾನು ಕೊಟ್ಟಿರುವಂತಹ ಧರ್ಮ ತತ್ವಗಳು ಯಾವಾಗ ನಾಶವಾಗುತ್ತೋ ಅದನ್ನ ಮತ್ತೆ ಸ್ಥಾಪನೆ ಮಾಡ್ಲಿಕ್ಕೆ ಬರ್ತೇನೆ. ಭಗವಂತನಿಗಿಂತ ಮುಂದೆ ಯಾರು ಇರ್ಲಿಲ್ಲ. ಭಗವಂತನ ಒಂದು ವಿಷ್ಣುವಿಂದ ಗರ್ಭದಿಂದ ಬ್ರಹ್ಮ ಹುಟ್ಟುವಂಥದ್ದು. ಆ ಬ್ರಹ್ಮ ಹುಟ್ಟಿದ ನಂತರ ಬ್ರಹ್ಮನಿಗೆ ಏನು ಗೊತ್ತಿಲ್ಲ, ಬ್ರಹ್ಮ ಇಸ್ ವೆರಿ ಇಂಟೆಲಿಜೆಂಟ್.
ಸೊ ಒಂದು ಟಪ್ ಅಂತ ಒಂದು ಸೌಂಡ್ ಬರುತ್ತೆ, ಆ ಸೌಂಡ್ ಅನ್ನ ಕೇಳಿಸ್ಕೊಂಡು ನಾನು ತಪಸ್ ಮಾಡ್ಬೇಕು ಅಂತ ಹೇಳಿ ತಪಸ್ ಮಾಡ್ಲಿಕ್ಕೆ ಶುರು ಮಾಡಿ. ಎಷ್ಟು ವರ್ಷಗಳು ತಪಸ್ಸನ್ನ ಮಾಡ್ತಾ ಇರ್ತಾರೆ ಬ್ರಹ್ಮ, ನಂತರ ಜ್ಞಾನವೆಲ್ಲ ಆ ಒಂದು ತಪಸ್ಸಿನಿಂದ ಆ ಜ್ಞಾನವನ್ನ ಪಡೆದುಕೊಳ್ತಾನೆ. ಆ ಜ್ಞಾನವನ್ನ ಪಡೆದುಕೊಂಡಿದ್ದು ಭಗವಂತನಿಂದ, ಅಂದ್ರೆ ಭಗವಂತನಿಗಿಂತ ಮುಂದೆ ಯಾರು ಇರ್ಲಿಲ್ಲ, ಭಗವಂತನೇ ಅಲ್ಟಿಮೇಟ್. ಕೃಷ್ಣ ಮುಂದೇ ಜಗದ್ಗುರು, ಕೃಷ್ಣನಿಂದನೇ ನಾವು ಏನೇ ಒಂದು ಕಲಿಬೇಕು ಅದು ಗುರುವಿನಿಂದ. ಆ ಗುರು ಯಾರು ಗುರು ಇರ್ತಾರೆ, ಆ ಗುರುವಿನ ಹಾಗೆ ಗುರು ಗುರು ಅಂತ ಹೇಳಿದ್ರೆ ಕೃಷ್ಣನೇ ಅಲ್ಟಿಮೇಟ್, ಇನ್ಯೇನೂ ಇಲ್ಲ ಅಲ್ಲಿ ಅಂತ ನಾವು ತಿಳ್ಕೊಬಹುದು. ಅಂದ್ರೆ ಭಗವಂತ ಕೊಟ್ಟಿರುವ ಧರ್ಮದ ತತ್ವಗಳನ್ನ ಯಾರು ನಾಶ ಮಾಡ್ಲಿಕ್ಕೆ ಬರ್ತಾರೋ ಅವರನ್ನ ಸಂಹಾರ ನಾನು ಮಾಡ್ತೇನೆ, ಮತ್ತೆ ಆ ಧರ್ಮದ ತತ್ವಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ನಾನು ಬರ್ತೇನೆ ಅಂತ ಹೇಳ್ತಾರೆ. ಹೀಗೆ ಕಂಸನನ್ನ ವಧೆ ಮಾಡಿದ್ದು ನಿಮ್ಮೆಲ್ಲರಿಗೂ ಅದು ಗೊತ್ತೇ ಇದೆ ಈ ಕತೆ. ನಂತರ ಕೃಷ್ಣನನ್ನು ತಿಳಿಯುವುದರಿಂದ ಏನು ಪ್ರಯೋಜನ? ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೆತ್ತಿ ತತ್ವಧಾ ತಿಕ್ತ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ. ಅರ್ಜುನನೇ, ಯಾರು ಹೀಗೆ ನನ್ನ ಹುಟ್ಟಿನ ಮತ್ತು ದಿವ್ಯ ಕರ್ಮಗಳ ದಿವ್ಯ ಸ್ವರೂಪವನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವರು, ಅವರು ದೇಹತ್ಯಾಗ ಮಾಡಿದ ನಂತರ ಮತ್ತೆ ಈ ಐಹಿಕ ಜಗತ್ತಿನಲ್ಲಿ ಹುಟ್ಟುವುದಿಲ್ಲ, ಅವರು ನನ್ನ ನಿತ್ಯ ನಿವಾಸಕ್ಕೆ ಬರುತ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಭಗವಂತ ಯಶೋಧ ಮಾತೆಯ ಮಗನಾಗಿದ್ದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀಕೃಷ್ಣ ಪರಮಾತ್ಮನನ್ನ ಯಾರಾದ್ರೂ ಹಗ್ಗದಿಂದ ಕಟ್ಲಿಕ್ಕೆ ಸಾಧ್ಯನಾ? ಆದ್ರೆ ಕಟ್ಲಿಕ್ಕೆ ಸಾಧ್ಯ ಆಯ್ತು. ಯಾಕೆ ಅಂತಂದ್ರೆ ಯಶೋಧ ಮಾತೆ ಭಗವಂತ ಅಂತ ತಿಳ್ಕೊಂಡಿರ್ಲಿಲ್ಲ, ತನ್ನ ಮಗ ಅಂತ ಹೇಳಿ ಪ್ರೀತಿಯನ್ನ ಮಾಡ್ತಾ ಇದ್ದ. ಯಾರು ಭಗವಂತನನ್ನ ಅತಿಯಾಗಿ ಪ್ರೀತಿಯನ್ನ ಮಾಡ್ತಾರೆ, ಭಗವಂತನಲ್ಲಿ ಅಪ್ಯಾಯಮಾನವಾದಂತಹ ಸಂಬಂಧವನ್ನ ಬೆಳೆಸ್ಕೊಳ್ಳಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ, ಅವನಲ್ಲಿ ಸಂಬಂಧವನ್ನ ಗಟ್ಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವರಿಗೆ ಮಾತ್ರ ಅವನು ಕಟ್ಟಿ ಬೀಳ್ತಾನೆ, ಇನ್ನ ಯಾವುದಕ್ಕೂ ಭಗವಂತ ಕಟ್ಟಿ ಬೀಳುವುದಿಲ್ಲ. ಹಾಗಾಗಿ ಅಲ್ಲಿ ಒಂದು ಕತೆ ನಡೆಯುತ್ತೆ, ಕೃಷ್ಣನನ್ನ ಕಟ್ಟಿ ಹಾಕ್ತೇನೆ, ಎಲ್ಲಾರ ಮನೆಯಲ್ಲಿ ಹೋಗಿ ನೀನು ಬೆಣ್ಣೆಯನ್ನ ಕದೀತಾ ಇದೀಯಾ, ನೀನು ಎಲ್ಲರೂ ಬಂದು ನಿನ್ನ ಮೇಲೆ ನನಗೆ ಕಂಪ್ಲೇಂಟ್ಸ್ ಅನ್ನ ಕೊಡ್ತಾ ಇದಾರೆ, ನಿನ್ನನ್ನು ನಾನು ಒಂದು ಕಡೆ ಕಟ್ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಏನ್ ಮಾಡ್ತಾಳೆ, ಹಗ್ಗದಿಂದ ಕಟ್ಲಿಕ್ಕೆ ಹಿಡಿಯಲಿಕ್ಕೆ ಹೋಗ್ತಾಳೆ. ಆ ಪುಟ್ಟ ಕೃಷ್ಣ ಹೇಗೆ ಹೊಡ್ತಾನೆ ಅಂತಂದ್ರೆ, ಅವನು ಕೃಷ್ಣ ಹೊಡ್ತಾ ಇದ್ರೆ ಹಿಂದಗಡೆ ಆ ಯಶೋಧ ಮಾತೆ ಕೂಡ ಓಡ್ತಿರ್ತಾಳೆ. ಅವನು ಪುಟ್ಟು ಪುಟ್ಟು ಹೆಜ್ಜೆಗಳನ್ನ ಹಿಡ್ಕೊಂಡು ಹೋಗ್ತಾ ಇದ್ರು, ಯಶೋಧ ಮಾತೆ ಕೈಲಿ ಹಿಡಿಯಲಿಕ್ಕೆ ಆಗೋದಿಲ್ಲ. ಇನ್ನೇನ್ ಹತ್ರದಲ್ಲೇ ಇದ್ದಾನೆ, ಹಿಡ್ಕೊಂಡ್ಬಿಡ್ತೀನಿ ಅಂದ್ರೆ ಅವನ ಅಷ್ಟು ದೂರದಲ್ಲಿರ್ತಾನೆ. ಹೀಗೆ ಮಾಯೆಯಿಂದ ಅವಳನ್ನ ಆಟಾಡಿಸ್ತಾ ಇರ್ತಾನೆ. ಆದ್ರೆ ಅವಳು ಒಂದು ಸತಿ ಅನ್ಸತ್ತೆ, ಏನಪ್ಪ ಈ ಪುಟ್ಟ ಕೃಷ್ಣನ ನನ್ನ ಇಷ್ಟೊಂದು ಆಟಾಡಿಸ್ತಿದ್ದಾನಲ್ಲ, ಅವನನ್ನ ನನಗೆ ಹಿಡಿಯಕ್ ಆಗ್ತಾ ಇಲ್ಲ ಅಂತ ಅವಳಗ್ ಬೇಜಾರಾದಾಗ ಅವನಿಗೆ ಗೊತ್ತಾಗತ್ತೆ, ಓ ನನ್ನ ಅಮ್ಮನಿಗೆ ತುಂಬಾ ಆಯಾಸ ಆಗ್ತಿದೆ, ಬೇಜಾರಾಗ್ತಿದೆ, ಅವಳಗ್ ನಾನ್ ಸಿಕ್ಬಿಡ್ಬೇಕು ಅಂತ ಹೇಳಿ ಆಗ ಸಿಕ್ತಾನೆ. ಸಿಕ್ಕಿದಾಗ ಅವಳು ಹಗ್ಗವನ್ನ ಕಟ್ತಾಳೆ, ಚಿಕ್ಕದ ಹಗ್ಗ ಅದು ಆಗದೇ ಇಲ್ಲ, ಮತ್ತೆ ಇನ್ನೊಂದು ಹಗ್ಗವನ್ನ ಕಟ್ತಾಳೆ ಆಗೋದಿಲ್ಲ, ಗೋಪಿಕೆಯರೆಲ್ಲ ದೊಡ್ಡ ದೊಡ್ಡ ಒಂದು ಹಗ್ಗಗಳನ್ನೆಲ್ಲ ತಂದ್ಬಿಡ್ತಾರೆ, ಆಗ್ಲೂ ಹೋಗೋದಿಲ್ಲ ಅವಳಿಗೆ. ಆಶ್ಚರ್ಯ ಮೇಲೆ ಆಶ್ಚರ್ಯ ಅಂದ್ರೆ ಅವನ ಲೀಲೆ ಆಗಿರುತ್ತೆ. ಆದ್ರೆ ಅವಳಿಗೆ ಸಾಕಾಗ್ಬಿಡತ್ತೆ, ಎಷ್ಟು ಕಡಿದ್ರೆ ಆಗ್ತಾ ಇಲ್ಲ ಅಂತ ಹೇಳಿ ಆಗ ಅವನು ಕಟ್ಟಿಸ್ಕೊಳ್ತಾನೆ. ಅಂದ್ರೆ ಅಮ್ಮನಿಗೆ ಸಾಕಾಗ್ತಾ ಇದೆ, ಬೇಜಾರಾಗ್ತಿದ್ದಾಳೆ, ಅವಳು ಪ್ರೀತಿಯಲ್ಲಿ ನನ್ನ ಮೇಲೆ ಮುನಿಸ್ಕೊಳ್ತಿದ್ದಾಳೆ ಅಂತಂದಾಗ ಅವನ್ ಏನ್ ಮಾಡ್ತಾನೆ, ಅವಳ ಕೈಯಲ್ಲಿ ಹಗ್ಗದಿಂದ ಅವನು ಕಟ್ಟಿಸ್ಕೊಳ್ತಾನೆ. ಅಂದ್ರೆ ಅಖಿಲಾಂಡ ಕೋಟಿಗಳಲ್ಲಿ ಇಂತ ಎಷ್ಟೋ ಬ್ರಹ್ಮಾಂಡಗಳನ್ನ ಆಳುವಂತ ಭಗವಂತನನ್ನ ಕಟ್ಟಿ ಹಾಕ್ಲಿಕ್ಕೆ ಅಷ್ಟು ಸುಲಭ ಅಲ್ಲ, ಅದು ಒಂದರಿಂದ ಸುಲಭ, ಅದು ಭಕ್ತಿ ಪ್ರೀತಿಗಳಿಂದ ಮಾತ್ರ ಭಗವಂತನನ್ನ ನಾವು ಪಡ್ಕೋಬಹುದು. ಕೃಷ್ಣನನ್ನು ಯಾರು ಅರ್ಥ ಮಾಡಿಕೊಂಡಿದ್ದಾರೆ? ವೀತರಾಗ ಭಯ ಕ್ರೋಧ ಮನ್ಮಯ ಮಾಮುಪಾಶಿತಾಹ ಬಹವೋ ಜ್ಞಾನ ತಪಸ ಪೂತ ಮದ್ಭಾವ ಮಾಗತಃ. ಭಯ ರಾಗ ಕ್ರೋಧಗಳನ್ನು ತ್ಯಜಿಸಿ ಅನೇಕರು ಸಂಪೂರ್ಣವಾಗಿ ನನ್ನಲ್ಲಿಯೇ ಮನಸ್ಸುಳ್ಳವರಾಗಿ ನನ್ನಲ್ಲಿ ಆಶ್ರಯ ಪಡೆದಿದ್ದಾರೆ, ನನ್ನ ಜ್ಞಾನದಿಂದ ಪರಿಶುದ್ಧರಾಗಿದ್ದಾರೆ, ಹೀಗೆ ಅವರು ನನ್ನಲ್ಲಿ ದಿವ್ಯ ಪ್ರೇಮವನ್ನು ಪಡೆದಿದ್ದಾರೆ. ನಮ್ಮಲ್ಲಿರುವಂತಹ ಪ್ರಾಪರ್ಟಿ, ನಾನು ಮೊದಲನೇ ಒಂದು ಕ್ಲಾಸಿಂದ ನಾವು ಹೇಳ್ತಾ ಇದ್ದೀನಿ, ಅನೇಕ ಜನ್ಮಗಳನ್ನ ಪಡೆದುಕೊಂಡಿದ್ದೀವಿ. ಒಳಗಡೆ ಏನಾಗಿದೆ ಅಂತಂದ್ರೆ ಕಾಮ ಕ್ರೋಧ ಮದ ಮೋಹ ಮಚ್ಚರಿಗಳೆಲ್ಲ ಸ್ವಭಾವವಾಗ್ಬಿಟ್ಟಿದೆ, ಅದನ್ನ ಬಿಡ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನ ಬಿಡ್ಬೇಕಂದ್ರೆ ಏನ್ ಮಾಡ್ಬೇಕು? ಭಗವಂತನಲ್ಲಿ ನಾವು ಶರಣು ಕೋರ್ಬೇಕು, ಗುರುವನ್ನ ಹುಡುಕ್ಬೇಕು. ಆ ಗುರು ಸಿಕ್ಕಿದ್ಮೇಲೆ ಆ ಗುರು ಕೊಟ್ಟಂತ ತತ್ವಗಳನ್ನ ನಾವು ಅನುಸರಣೆ ಮಾಡ್ಬೇಕು, ಅನುಸರಿಸ್ತಾ ಭಗವಂತನ ಪ್ರೇಮವನ್ನ ಪಡೆಯಲಿಕ್ಕೆ ನಾವು ಪ್ರಯತ್ನವನ್ನ ಪಡ್ಬೇಕು ಖಂಡಿತವಾಗ್ಲೂ ಹಂತ ಹಂತವಾಗಿ. ಯಾಕಂದ್ರೆ ಪ್ರಾಣಿಗಳು ಮನುಷ್ಯರಿಗೂ ಒಂದೇ ಬೌದ್ಧಿಕ ಆದಂತಹ ಒಂದು ಪ್ರಪಂಚದಲ್ಲಿ ನಾವಿದ್ದೇವೆ. ಪ್ರಾಣಿಗಳಿಗೆ ಅವಕಾಶವಿಲ್ಲ, ಮನುಷ್ಯರಿಗೆ ಈ ಅವಕಾಶವನ್ನ ಭಗವಂತ ಕೊಟ್ಟಿದ್ದಾನೆ ಅಂದ್ರೆ ಅದನ್ನ ನಾವು ಅರ್ಥ ಮಾಡ್ಕೊಂಡು ಅದನ್ನ ನಾವು ಅಳವಡಿಸ್ಕೋಬೇಕು, ಸ್ವಭಾವನ್ನ ಮಾಡ್ಕೋಬೇಕು. ಯಾವಾಗ ಅಂತಂದ್ರೆ ಭಯ ರಾಗ ಕ್ರೋಧಗಳನ್ನ ನಾವು ಯಾವಾಗ ಬಿಡ್ತೀವಿ, ಸಂಪೂರ್ಣವಾಗಿ ನಮ್ಮಲ್ಲಿ ಬಿಡ್ತೀವಿ. ಯಾರ ಹತ್ರ ಏನೋ ಇದೆ, ಏನೋ ಅವ್ರ ಹತ್ರ ನನ್ನ ಹತ್ರ ಇಲ್ದಿರೋದು ಅವ್ರ ಹತ್ರ ಇದೆ, ಕ್ರೋಧ ನನಗೆ ಹಾಕಿಲ್ಲ ಅಂತ, ಭಯ ಯಾವ್ದ್ರಲ್ಲಿ? ಯಾಕೆಂದ್ರೆ ನಾನು ಧರ್ಮದ ಹಾದಿಯಲ್ಲಿ ನಾನು ಹೋಗ್ತಾ ಇಲ್ಲ, ಹಾಗಾಗಿ ನನಗೆ ಭಯ ಆಗ್ತಾ ಇದೆ. ರಾಗ ಬೇಕು ಬೇಕು ಅನ್ನುವಂಥದ್ದು ಬಿಟ್ಟು ಹೋಗ್ತಾ ಇಲ್ಲ, ಎಲ್ಲವೂ ನಮ್ಮಲ್ಲಿ ತುಂಬಿಕೊಂಡಿರೋದ್ರಿಂದ ನಾವು ಆ ಒಂದು ಪರಿಶುದ್ಧತೆ ಸ್ಥಾನಕ್ಕೆ ಬರ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಆದ್ರೆ
ಯಾವಾಗ ಶ್ರೀರಾಮಚಂದ್ರ ಕಾಡಿಗೆ ಹೋಗ್ತಾನೆ ಸೀತಾ ಮಾತೆಯ ಜೊತೆಗೆ, ಸೀತಾ ಮಾತೆ ಅಡುಗೆಯನ್ನ ಮಾಡಿ ತಾನೇ ಆ ಶ್ರೀರಾಮಚಂದ್ರನಿಗೆ ಉಣಬಡಿಸ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿದಂತಹ ಋಷಿ ಮುನಿಗಳು ಅವ್ರಿಗೆ ರಾಮನ ಒಂದು ಆ ದೇಹ ಕೃತಿಯನ್ನ ನೋಡಿ ಬಹಳ ಆಕರ್ಷಿತರಾಗ್ತಾರೆ. ಅವ್ರು ಬೇಕು ಅಂದ್ರೆ ಅಲ್ಲಿ ಪ್ರೇಮ, ಅವ್ರ ಜೊತೆ ನಾವು ಇರಬೇಕು, ಸೀತಾ ಮಾತೆಗೆ ಸಿಕ್ಕಿದಂತಹ ಒಂದು ಭಾಗ್ಯ ನಮಗೂ ಕೂಡ ಸಿಗ್ಬೇಕು ಅಂತ ಹೇಳಿ ಆ ಋಷಿ ಮುನಿಗಳು ಕೇಳ್ಕೊಳ್ತಾರೆ. ಅದು ಕೇಳುದಿಲ್ಲ, ಮನಸ್ಸಲ್ಲಿ ಅನ್ಕೊಳ್ತಾರೆ, ಭಗವಂತನಿಗೆ ಇದು ಅರ್ಥ ಆಗುತ್ತೆ. ಆದ್ರೆ ಹೇಳ್ತಾರೆ, ನಾನೀಗ ಪತ್ನಿಯು ವ್ರತನಾಗಿದ್ದೇನೆ, ಈ ಒಂದು ಸೇತಾಯುಗದಲ್ಲಿ ನಾನು ಒಬ್ಬ ಪತ್ನಿಯನ್ನೇ ನಾನು ಅನುಸರಿಸ್ಬೇಕು, ಇದು ಈಗ ನನಗೆ ಈ ಅವತಾರದಲ್ಲಿ ಇರುವಂತಹದ್ದಿದ್ದು, ನೀವು ನಾನ್ ಮತ್ತೆ ದ್ವಾಪರಯುಗದಲ್ಲಿ ಹುಟ್ಟಿ ಬರ್ತೇನೆ ಅಲ್ಲ, ಅಂದ್ರೆ ನನ್ನ ಅವತಾರವಿದೆ ಆ ಸಮಯದಲ್ಲಿ ನೀವು ಮತ್ತೆ ಅಲ್ಲಿ ಹುಟ್ಟಿ ಬನ್ನಿ, ನಿಮ್ಮ ಒಂದು ಆಸೆಯನ್ನ ನಾನು ಈಡೇರಿಸ್ತೀನಿ ಅಂತ ಹೇಳಿದಾಗ, ಆ ಜರಾಸಂದ 16,000 ಒಂದು ಗೋಪಿಕೆಯರನ್ನ ತೆಗೆದುಕೊಂಡು ಹೋಗಿ ತನ್ನ ಒಂದು ಅಪಹರಿಸಿ ಬಂಧಿಸಿರ್ತಾನೆ. ಅಲ್ಲಿ ಆ ಜರಾಸಂದನನ್ನ ಅವನ ರಾಕ್ಷಸನನ್ನ ಕೊಂದು 16,000 ಗೋಪಿಕೆಯರನ್ನ ಬಿಡುಗಡೆ ಮಾಡ್ತಾನೆ ಕೃಷ್ಣ. ಅವ್ರು ಬಂದು ಕೇಳಿಕೊಳ್ಳುವಂಥದ್ದು, ಲೋಕದ ದೃಷ್ಟಿಯಲ್ಲಿ ನಾವು ಇವಾಗ ಅಪರಾಧ ಅಂದ್ರೆ ರಾಕ್ಷಸನ ಒಂದು ಬಂದಿಗೆ ನಾವು ಇದ್ದೇವೆ, ನಮ್ಮನ್ನ ಯಾರು ಒರೆಸುವುದಿಲ್ಲ, ನಮ್ಮನ್ನ ಯಾರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಹಾಗಾಗಿ ನೀನು ನಮ್ಗೆ ಲೈಫ್ ಅನ್ನು ಕೊಡ್ಬೇಕು, ನೀನೇ ನಮ್ಮನ್ನ ಹೊರಿಸ್ಬೇಕು ಅಂತ ಅಂದಾಗ 16,108 ಗೋಪಿಕೆಯರಿಗೂ ಒಂದು ದೊಡ್ಡ ದೊಡ್ಡದಂತಹ ಅರಮನೆಗಳನ್ನ, ಮುತ್ತು ರತ್ನ ಆ ಒಂದು ವಜ್ರ ವೈಡೂರ್ಯಗಳ ಮನೆಗಳನ್ನ ಕಟ್ಟಿಸ್ಕೊಡ್ತಾನೆ, ಅವರನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾನೆ. ಅಲ್ಲಿ ಕೃಷ್ಣನಿಗೆ ಏನು ಬೇಕಾಗಿರ್ಲಿಲ್ಲ, ತನ್ನ ಭಕ್ತರ ಒಂದು ತೃಪ್ತಿಯನ್ನ, ಭಕ್ತರ ಒಂದು ಕೋರಿಕೆಗಳನ್ನ ಈಡೇರಿಸುವಂತದ್ದು ಮಾತ್ರ ಆ ಭಗವಂತನಿಗೆ ಬೇಕಾಗಿತ್ತು. ಅವರು ಮಾತ್ರ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಆದ್ರೆ ತಪ್ಪು ತಿಳುವಳಿಕೆ ತಿಳಿದುಕೊಂಡಿರುವಂತವ್ರು ಏನ್ ಮಾಡ್ತಾರೆ, ಕೃಷ್ಣ ಅಂತಂದ್ರೆ 16,000 ಏನು ಹೆಂಡತಿಯರನ್ನ ಅವನು ಇಟ್ಕೊಂಡಿದ್ದ, ನಾನು ಅವ್ರ ಜೊತೆ ರಾಸಲೀಲೆಯನ್ನ ಆಡ್ತಾ ಇದ್ದೆ, ಇದೆಲ್ಲನ ತಪ್ಪು ಕಲ್ಪನೆಗಳನ್ನ ಹೇಳ್ತಾರೆ, ಇದನ್ನೆಲ್ಲ ನಾವು ನಂಬಾರ್ದು. ಯಾಕೆ ಅಂತಂದ್ರೆ ಭಗವಂತನಿಗೆ ಆ ಒಂದು ಗುಣ ಎಲ್ಲಿರುತ್ತೆ, ಭಗವಂತ ಎಲ್ಲ ಈ ತ್ರಿಗುಣಗಳಿಂದ ಬೇರ್ಪಟ್ಟವನು, ಅದನ್ನ ಕ್ರಿಯೇಟ್ ಮಾಡಿರೋದು ಅವನೇ, ಆದ್ರೂ ಅದರಿಂದ ಅವನಿಗೆ ಯಾವ ಒಂದು ಆಸಕ್ತಿ ಇಲ್ಲ, ಅವನು ಅದರಲ್ಲಿ ಇಲ್ಲ. ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಯಾರು, ಯಾರಿಗ ಅರ್ಥ ಆಗುತ್ತೆ ಅನ್ನೋದನ್ನ ಭಕ್ತರಿಗೆ ಮಾತ್ರ ಅರ್ಥ ಆಗುತ್ತೆ. ಹಾಗಾಗಿ ಭಗವಂತ ಅಂದ್ರೆ ಇನ್ ಅಲ್ಟಿಮೇಟ್, ಭಗವಂತ ಕೃಷ್ಣ ಬಿಟ್ರೆ ಯಾರು ಇಲ್ಲ. ತಪ್ಪು ತಿಳುವಳಿಕೆ ಇರುವಂತವ್ರು ಮಾತ್ರ ಕೃಷ್ಣನ ಬಗ್ಗೆ ಅವ್ಯಾಜ್ಯ ಮಾತುಗಳನ್ನ, ತಪ್ಪು ತಿಳುವಳಿಕೆಯನ್ನ ಪಡೆದುಕೊಂಡಿರೋರು ಮಾತ್ರ ಅದನ್ನ ಮಾತಾಡ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ಯಾರ್ಯಾರು ಭಗವಂತನ ಬಗ್ಗೆ ಈ ಕಲ್ಪನೆ ಇಲ್ಲದೆ ಭಗವಂತನ ಪರಿಪೂರ್ಣವಾದ ಜ್ಞಾನವನ್ನು ಯಾರು ಪಡ್ಕೊಂಡಿದ್ದಾರೆ, 12 ಮಹಾಜನರಿದ್ದಾರೆ, ಯಾರು ಅದಂದ್ರೆ ಬ್ರಹ್ಮ, ಶಂಭು, ಶುಕ, ಪ್ರಹ್ಲಾದ್ ಮಹಾರಾಜ, ನಾರದ, ಜನಕ, 4 ಕುಮಾರರು, ಕಪಿಲ, ನಂತರ ಸ್ವಯಂಭು, ಭೀಷ್ಮ, ಬಲಿ, ಯಮ. ಕಪಿಲ ಅಂತಂದ್ರೆ ಆ ದೇವಹೂತಿ ಮತ್ತೆ ಕಪಿಲ ಅವರಿಗೆ ದೇವಹೂತಿ ಮತ್ತೆ ಕಶ್ಯಪ ಅವರಿಗೆ ಹುಟ್ಟಿದಂತಹ ಒಂದು ಅವತಾರದಲ್ಲಿ ಕಪಿಲ ಅವತಾರವನ್ನ ಆಗಿ ಬರ್ತಾರೆ. ತಾಯಿಗೆ ಆ ಬ್ರಹ್ಮಜ್ಞಾನವನ್ನ, ಆತ್ಮಜ್ಞಾನವನ್ನ ಕೊಡ್ತಾರೆ. ಆ ಜ್ಞಾನದಿಂದ ದೇವಹೂತಿ ಅವಳು ನಂತರ ಆತ್ಮ ಸಾಕ್ಷಾತ್ಕಾರವನ್ನ ಪಡೆದುಕೊಳ್ತಾಳೆ ಅವಳ ಆದಿತಿ ಅನ್ನೋಳು. ಈ 12 ಜನರು ಭಗವಂತನ ಬಗ್ಗೆ ಹೆಚ್ಚಾಗಿ ಜ್ಞಾನವನ್ನ ಪಡೆದುಕೊಂಡಿರ್ತಾರೆ, ಅಂದ್ರೆ ಪೂರ್ತಿಯಾಗಿ ತಿಳಿದುಕೊಂಡಿದ್ದಾರೆ. ಕೃಷ್ಣ ಮತ್ತು ನಮ್ಮ ನಡುವಿನ ವ್ಯತ್ಯಾಸ, ಕೃಷ್ಣನ ರೂಪ ಆಧ್ಯಾತ್ಮಿಕವಾಗಿದೆ, ನಮ್ಮ ರೂಪ ತಾತ್ಕಾಲಿಕವಾಗಿದೆ. ಕೃಷ್ಣ ಮಾಯೆ ನಿಯಂತ್ರಕ, ನಮ್ಮನ್ನು ಮಾಯೆ ನಿಯಂತ್ರಣ ಮಾಡುತ್ತೆ. ನಾವು ಮೊದಲನೇ ಅಧ್ಯಾಯದಲ್ಲಿ ಋಷಿಕೇಶ ಅನ್ನುವಾಗ ಇಂದ್ರಿಯಗಳಿಗೆ ಒಡೆಯ ಆಗಿರುವಂತದ್ದು ಯಾರು ಅಂತಂದ್ರೆ ಅದು ಕೃಷ್ಣ. ಆ ಇಂದ್ರಿಯಗಳು ಭಗವಂತನನ್ನ ಏನೂ ಮಾಡೋದಿಲ್ಲ, ಯಾಕಂದ್ರೆ ಒಡೆಯನಾಗಿದ್ದಾನೆ. ಇಲ್ಲಿ ನಾವು ಇಂದ್ರಿಯಗೆ ಒಳಗಾಗಿದ್ದೇವೆ, ನನಗದು ಬೇಕು, ಇದು ಬೇಕು, ಅದನ್ನು ಮಾತಾಡಬೇಕು, ಇದನ್ನು ತಿನ್ಬೇಕು, ಪ್ರತಿಯೊಂದು ಇಂದ್ರಿಯಗಳು ನಮ್ಮನ್ನ ಎಳೆದಾಡ್ತಿದೆ. ನಾವು ನಿನ್ನೆ ಪಂಚೇಂದ್ರಿಯಗಳ ಬಗ್ಗೆ, ಕುದುರೆಗಳ ಒಂದು ಉದಾಹರಣೆಯನ್ನ ಕೊಡ್ತಾ ನಾವು ಅದ್ರ ಬಗ್ಗೆ ಹೆಚ್ಚಾಗಿ ತಿಳ್ಕೊಂಡ್ವಿ. ಆದ್ರೆ ಭಗವಂತನಿಗೂ, ಭಗವಂತನ ಒಳಗೂ ಭಗವಂತನ ಹೊರಗೂ ಯಾವುದೇ ರೀತಿಯಾದಂತಹ ವ್ಯತ್ಯಾಸವಿಲ್ಲ. ಆದ್ರೆ ನಮಗೆ ಇದೆ, ನಮಗೆ ಒಂದು 3 ರೀತಿಯಾದಂತಹ ಬಾಡೀಸ್ ಇದೆ, ಅದು ಗ್ರಾಸ್ ಬಾಡಿ ಅಂತ ಹೇಳ್ಬೋದು, ಮತ್ತೆ ಸೂಟಬಲ್ ಬಾಡಿ, ಮತ್ತೆ ಸೋಲ್. ಅದಕ್ಕೆ ಏನ್ ಹೇಳ್ತಾರೆ, ಸೂಕ್ಷ್ಮ ದೇಹ, ಸ್ಥೂಲ ದೇಹ, ಆತ್ಮ. ಸ್ಥೂಲ ದೇಹ, ಸೂಕ್ಷ್ಮ ದೇಹ, ಒಂದು ಆತ್ಮ ಅನ್ನೋದಿದೆ. ಆದ್ರೆ ಭಗವಂತನಿಗೆ ಆತ್ಮನೇ ದೇಹ, ದೇಹನೇ ಆತ್ಮ. ಭಗವಂತನಿಗೆ ಒಳಗೂ ಹೊರಗೂ ಯಾವುದೇ ವ್ಯತ್ಯಾಸವಿಲ್ಲ. ಆದ್ರೆ ಭಗವಂತನ ಒಂದು ಸಣ್ಣ ಅಂಶ, ಕ್ವಾಂಟಿಟಿಯಲ್ಲಿ ಕಡಿಮೆ ಇದ್ದೀವಿ, ಕ್ವಾಲಿಟಿಯಲ್ಲಿ ಒಂದೇ ಇದ್ದೀವಿ, ಆದ್ರೆ ಕ್ವಾಂಟಿಟಿ ಭಗವಂತನದ್ದು ಜಾಸ್ತಿ. ಯಾಕಂದ್ರೆ ಬೆಂಕಿ ಹುರಿತಾ ಇದೆ, ಬೆಂಕಿಯಿಂದ ಹೊರಬೀಳುವಂತಹ ಒಂದು ಕಿಡಿ ಏನಿದೆಯಲ್ಲ, ಆ ಕಿಡಿನೇ ನಾವು, ಒಂದೊಂದು ಜೀವಿ. ಆ ಸಮುದ್ರ ಭಗವಂತ ಅಂದ್ರೆ ಸಮುದ್ರದ ನೀರಿನಲ್ಲಿ ಒಂದು ಬಿಂದು ನಾವು, ಹಾಗೆ ಭಗವಂತನನ್ನ ನಾವು ಅರ್ಥ ಮಾಡ್ಕೋಬೇಕು. ಯೇ ಯತ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ ಮಮ ವರ್ತಮಾನು ವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. ನನಗೆ
ಯಾರು ನನಗೆ ಹೇಗೆ ಶರಣಾಗುತ್ತಾರೋ ಹಾಗೆ ನಾನು ಅವರಿಗೆ ಅನುಗ್ರಹಿಸುತ್ತೇನೆ, ಪ್ರಾರ್ಥನೆ ಎಲ್ಲರೂ ಎಲ್ಲ ರೀತಿಗಳಲ್ಲೂ ನನ್ನ ಮಾರ್ಗವನ್ನೇ ಅನುಸರಿಸುತ್ತಾರೆ, ಯಾವುದೇ ರೀತಿಯಲ್ಲಿ ಏನೇ ಮಾಡಿದ್ರು ಭಗವಂತನನ್ನೇ ಅನುಸರಿಸುವಂತದ್ದು. ಇಲ್ಲಿ ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ನನಗೆ ಶರಣ ಕೊಡ್ತಾರೋ ಅವ್ರಿಗೆ ನಾನು ಹಾಗೆ ಅನುಗ್ರಹಿಸುತ್ತೇನೆ. ಇಲ್ಲಿ ಒಂದು ದಿವಸ ಗೋಪಬಾಲರೆಲ್ಲ ಈ ಸಣ್ಣ ಮಕ್ಕಳು ಅವ್ರ ಕರುಗಳನ್ನ ಕರ್ಕೊಂಡು ಹೋಗ್ತಾ ಇದ್ರು, ಹಸುಗಳಿಗೆ ಹೋಗ್ತಾ ಇರ್ಲಿಲ್ಲ, ಕರುಗಳನ್ನ ಕರೆದ್ಕೊಂಡು ಹೋಗ್ತಾ ಇದ್ರು ಮೇಯಿಸ್ಲಿಕ್ಕೆ. ಅಲ್ಲಿ ಕೃಷ್ಣನಿಗೆ ಕೊಡ್ಲಿ ಅಂತ ಹೇಳಿ ಅಲ್ಲಿ ಗೋಪ ಮಾತೆಯರು ಏನ್ ಮಾಡ್ತಾ ಇದ್ರು, ಆ ಒಂದು ತಿಂಡಿಗಳನ್ನ ಮಾಡಿ ಲಡ್ಡು ಭಕ್ಷ್ಯಗಳನ್ನೆಲ್ಲ ಮಾಡಿ ಬುಟ್ಟಿಯನ್ನ ಕಟ್ಟು ಕಳಿಸ್ತಿದ್ರು. ಅಲ್ಲಿ ಇದ್ದಂತ ಒಬ್ಬ ಗೋಪ ಬಾಲ ಏನ್ ಮಾಡ್ತಾನೆ, ಎಲ್ಲಾರು ಬಂದು ಕೃಷ್ಣನಿಗೆ ಕೊಡ್ಬೇಕು ಅಂದ್ರೆ ಅವ್ರು ಸಾಕ್ಯ ಭಾವದಲ್ಲಿ ಇದ್ದಾಗ ಆ ಒಂದು ಆಟ ಆಡುವಾಗ ಏನಾಗುತ್ತೆ, ಕೃಷ್ಣ ತಗೋ ನೀನ್ ತಿನ್ನು ಫಸ್ಟ್ ಅಂತ ಆ ಅವ್ರ ಪ್ರೇಮದಿಂದ ಕೊಡುವಂತದ್ದು. ಆ ಕೊಡುವ ಮೊದಲು ಏನ್ ಮಾಡ್ತಾನೆ ಒಬ್ಬ ಏನ್ ಮಾಡ್ತಾನೆ ಗೋಪ ಬಾಲಕ ಬಾಯಲ್ಲಿ ಹಾಕೊಂಡ್ಬಿಡ್ತಾನೆ. ಆ ಬಾಯಲ್ಲಿ ಹಾಕೊಂಡಿದ್ದು ನೋಡಿದ್ದ ತುಂಟೆ ಕೃಷ್ಣ ಏನ್ ಮಾಡ್ತಾನೆ, ನೀನ್ ಬಾಯೊಳಗೆ ಹಾಕೊಂಡ್ಬಿಟ್ಟಿ ನನಗ್ ಕೊಡುದೆ ಅಂತ ಹೇಳಿ ಬಾಯೊಳಗೆ ಇದ್ದಿದ್ದನ್ನ ತಗೊಂಡು ತನ್ನ ಬಾಯೊಳಕ್ಕೆ ಹಾಕೊಂಡ್ಬಿಡ್ತಾನೆ. ಇದನ್ನ ನೋಡ್ತಾ ಇದ್ದಂತ ಬ್ರಹ್ಮದೇವ ಇದೇನು ಮಾಯೆ ಇರ್ಬೇಕು, ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಕೃಷ್ಣ ಪರಮಾತ್ಮ ಇನ್ನೊಬ್ಬ ಗೋಪಾಲಕನಲ್ಲಿ ಬಾಯೊಳಗಿದ್ದಂತ ಲಡ್ಡುವನ್ನು ಕಿತ್ತು ತಿನ್ನುವಂತದ್ದ, ಎಂಜಲನ್ನು ತಿನ್ನುವಂತದ್ದ, ಇದು ಏನು ಮಾಯೆ ಇರ್ಬೋದು ಅಂತ ಹೇಳಿ ನಿಮ್ಗೆ ಕತೆ ಎಲ್ಲ ಗೊತ್ತಿರಬಹುದು. ಅಲ್ಲಿದ್ದಂತಹ ಕರುಗಳನ್ನ ಅಲ್ಲಿದ್ದಂತಹ ಗೋಪ ಬಾಲಕರೆಲ್ಲ ಕೈ ತೊಳಿಲಿಕ್ಕೆ ಹೋದಾಗ ಎಲ್ಲರನ್ನು ತಗೊಂಡು ಹೋಗಿ ಬಚ್ಚಿಟ್ಬಿಡ್ತಾನೆ ಯಾರು, ಬ್ರಹ್ಮ. ಇದನ್ನ ಕಂಡಂತಹ ಇದು ಎಲ್ಲ ಭಗವಂತನಿಗೆ ಏನ್ ಗೊತ್ತಾಗಲ್ವಾ, ಗೊತ್ತಾಗತ್ತೆ. ಸೊ ಎಲ್ಲ ಜ್ಞಾನದಿಂದ ತಿಳ್ಕೊಂಡು ಅಷ್ಟೇ ವಿಸ್ತಾರವನ್ನ ಮಾಡ್ಕೊಳ್ತಾರೆ ಕೃಷ್ಣ. ಅಷ್ಟು ಕರುಗಳು ಅಷ್ಟು ಗೋಪ ಬಾಲರು ಎಲ್ಲರೂ ಅಷ್ಟೇ ವಿಸ್ತಾರವನ್ನ ಮಾಡ್ಕೊಂಡು ಸಂಜೆ ಮನೆಗೆ ಹೋಗ್ತಾರೆ. ಆ ಅಲ್ಲಿ ಆ ಕೃಷ್ಣನೇ ಎಲ್ಲರೂ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಕರುಗಳಲ್ಲಿ ಒಂದು ತುಂಬಾ ಪ್ರೀತಿ, ಮತ್ತೆ ಹಸುಗಳು ಆ ಕರುಗಳನ್ನ ತುಂಬಾ ಪ್ರೀತಿಯಿಂದ ಅವ್ನು ನೋಡಿದ ತಕ್ಷಣ ಹಾಲು ಕೊಡ್ತಾ ಇದಾವೆ, ಮತ್ತೆ ಆ ಮಕ್ಕಳನ್ನು ನೋಡಿದಾಗ ದಿನಾ ನೋಡಿದಾಗೆ ನನ್ನ ಮಕ್ಕಳಿಲ್ವಲ್ಲ, ಏನೋ ಇವತ್ತು ವಿಶೇಷವಾಗಿದೆ, ಎಲ್ಲರೂ ಕೃಷ್ಣನ ಹಾಗೆ ಆ ಪ್ರೀತಿ ಅಪ್ಯಮಾನ, ಅದು ಒಂದು ಒಂದು ಅನುಭವ, ಅದು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಅರ್ಥ ಆಗುತ್ತೆ. ಹೀಗೆ ಸಾವಿರ ವರ್ಷಗಳು ಕಳೀತಾ ಹೋಗುತ್ತೆ. ಬ್ರಹ್ಮ ನೋಡ್ತಾನೆ ಏನಿದು, ನಾನು ಇವ್ರನ್ನ ತಗೋಬಂದು ಮುಚ್ಚಿಟ್ರು ಕೂಡ ಇಲ್ಲಿ ಯಥಾ ಪ್ರಕಾರ ಹಾಗೆ ನಡೀತಿದೆಯಲ್ಲ ಅಂತ ನೋಡಿದಾಗ ಬ್ರಹ್ಮನಿಗೆ ಗೊತ್ತಾಗತ್ತೆ, ನಾನು ಈ ಒಂದು ಸಮಯದಲ್ಲಿ ಒಬ್ಬ ನಾ ಚತುರ್ಮುಖ ಬ್ರಹ್ಮನಾಗಿ ಬಂದಿದ್ದೇನೆ. ಇಂತಹ ಬ್ರಹ್ಮಾಂಡಗಳು ಎಷ್ಟೋ ಇದೆ, ಅದರಲ್ಲಿ ಒಂದು ಮುಖ ಇರುವಂತದ್ದು, ಹತ್ತು ಮುಖ ಇರುವಂತದ್ದು, ಸಾವಿರ ತಲೆಗಳು ಇರುವಂತದ್ದು, ಎಷ್ಟು ಬ್ರಹ್ಮರು ಇದ್ದಾರೆ. ನಾನು ಬರೀ ಚತುರ್ಮುಖ ಬ್ರಹ್ಮ, ನಾಲ್ಕು ತಲೆಗಳುಳ್ಳ ಬ್ರಹ್ಮ ಮಾತ್ರ, ಭಗವಂತನ ಬಗ್ಗೆ ಅರ್ಥ ಮಾಡ್ಕೊಳ್ಳಲಿಕ್ಕೂ ನನಗೆ ಸಾಧ್ಯ ಇಲ್ಲ ಅಂತ ಹೇಳಿ ಕ್ಷಮೆಯನ್ನ ಕೊಡ್ತಾರೆ. ಆಗ ಭಗವಂತ ಕ್ಷಮೆಯನ್ನ ಕೊಡ್ತಾನೆ. ಅಲ್ಲಿ ಆ ಒಂದು ಕ್ಷಮೆ ಕೇಳಕ್ಕೆ ಬಂದಂತಹ ಒಂದು ಬ್ರಹ್ಮನನ್ನು ಕೂಡ ಭಗವಂತ ಅನುಗ್ರಹಿಸ್ತಾನೆ. ಯಾರು ಯಾವ್ಯಾವ ರೀತಿಯಲ್ಲಿ ಭಗವಂತನನ್ನ ಕೋರಿ ಬರ್ತಾರೋ ಅವರನ್ನ ಆಗಿ ಅನುಗ್ರಹಿಸುತ್ತಾನೆ. ನಂತರ ಧ್ರುವ ಮಹಾರಾಜ ಅತಿ ಸಣ್ಣ ವಯಸ್ಸಿನಲ್ಲಿ ತನ್ನ ತಂದೆಯ ಮೇಲೆ ತೊಡೆಯ ಮೇಲೆ ಕುತ್ಕೋಬೇಕು ಅಂತ ಅನ್ಕೊಳ್ತಾನೆ. ಆ ತಾಯಿ ಏನ್ ಮಾಡ್ತಾಳೆ, ದೊಡ್ಡಮ್ಮ ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟು ಬರಬೇಕು, ಈಗ ಈ ಒಂದು ಸಂದರ್ಭದಲ್ಲಿ ನೀನು ಹುಟ್ಟು ಬಂದಿರುವಂತಹ ಒಂದು ಇನ್ನೊಂದು ಹೆಂಡತಿಯ ಹೊಟ್ಟೆಯಲ್ಲಿ ಹುಟ್ಟು ಬಂದಿದ್ಯಾ, ನೀನು ಇಲ್ಲಿ ರಾಜನ ತೊಡೆಯ ಮೇಲೆ ಕುತ್ಕೊಳ್ಳ, ಅರ್ಹತೆ ನಿನಗಿಲ್ಲ ಅಂತ ಹೇಳ್ಬಿಡ್ತಾರೆ. ತಾಯಿ ಹತ್ರ ಹೋದ್ರೆ ಆ ಒಂದು ಕಷ್ಟಕ್ಕೆ ಸಂಕಟಕ್ಕೆ ಆ ತಾಯಿ ಕೂಡ ಏನು ಉತ್ತರವನ್ನು ಕೊಡಲ್ಲ. ಆದ್ರೆ ನೀನು ಭಗವತ್ ಸಾಕ್ಷಾತ್ಕಾರವನ್ನ ಮಾಡ್ಕೊಂಡು ಇಂಥ ರಾಜ್ಯವನ್ನ ನೀನ್ ಪಡ್ಕೊಳ್ಳೋದಾದ್ರೆ ನಿನ್ನ ತಂದೆಯ ತೊಡೆಯ ಮೇಲೆ ನೀನು ಕುತ್ಕೋಬಹುದು ಅಂತ ಹೇಳ್ಬಿಡ್ತಾಳೆ. ಹಾಗಾದ್ರೆ ದೇವರು ಎಲ್ಲಿರ್ತಾರೆ, ದೇವರು ಕಾಡಲ್ಲಿರ್ತಾರೆ ಅಂತ ಹೇಳ್ತಾಳೆ. ಅವನು 5 ವರ್ಷದ ಬಾಲಕ, ಅವನ್ ಏನ್ ಮಾಡ್ತಾನೆ, ಹೋಗ್ತಾನೆ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಳಲಿಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನಾರದ ಮುನಿಗಳು ಸಿಗ್ತಾರೆ. ಎಲ್ಲಿಗೆ ಹೋಗ್ತಾ ಇದೆಯಾ, ಕಾಡಿಗೆ ಹೋಗ್ತೀನಿ, ಯಾಕೆ ಹೋಗ್ತಾ ಇದೆಯಾ, ಭಗವಂತನನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳಲಿಕ್ಕೆ ಭಗವಂತ ಇದ್ದಾನಂತೆ ಅಂತ ಅವ್ರು ಏನೇನೋ ಹೇಳ್ತಾರೆ, ನಿನಗೆ ರಾಜ್ಯವನ್ನ ಕೊಡ್ತೀನಿ, ನಿನಗೆ ಏನೇನೋ ತಿಂಡಿಗಳನ್ನ ಕೊಡ್ತೀನಿ, ನಿನಗೆ ಏನ್ ಬೇಕಾದ್ರು ಕೊಡ್ತೀನಿ, ಇದು ಸಾಧ್ಯವಿಲ್ಲ ಬಾ ಅಂತ ಅವನ್ ಏನ್ ಹೇಳ್ತಾನೆ, ಇಲ್ಲ ನಾನು ಭಗವಂತ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ಳಬೇಕು, ನಾನು ಹೋಗ್ತೇನೆ ಅಂತ ಹೇಳ್ತಾರೆ. ನಂತರ ಅವನ ಒಂದು ಪಟ್ಟನ ಹಿಡಿದು ಅವನ ಒಂದು ಸಂಕಲ್ಪವನ್ನ ನೋಡಿ ನಾರದ್ರೆ ಏನ್ ಮಾಡ್ತಾರೆ, ಅವನಿಗೆ ಉಪದೇಶವನ್ನ ಮಾಡ್ತಾರೆ ಹೇಗೆ ಭಗವಂತನನ್ನ ನೋಡ್ಬೇಕು ಅಂತ. ನಂತರ ಅವನು ಸಕಾಲ ಅವರು ಒಂದು ಭಗವಂತ ಸಾಕ್ಷಾತ್ಕಾರ ಆಗುವವರೆಗೂ ನಾನು ಭಗವಂತನನ್ನ ಧ್ಯಾನವನ್ನ ಮಾಡ್ತಾನೆ ಇರ್ತದೆ, ತಪಸ್ಸಲ್ಲಿ ಮುಳುಗೋಗಿರ್ತಾನೆ. ಭಗವಂತ ಬರ್ತಾನೆ, ಭಗವಂತನನ್ನ ಕಂಡ ಕೂಡಲೇ ಏನ್ ಮಾಡ್ತಾರೆ, ಅವನ್ಗೇನು ಮಾತಾಡ್ಲಿಕ್ಕೆ ಬರಲ್ಲ, ಶಂಖ ಚಕ್ರ ಗದಾ ಹಸ್ತಗಳನ್ನ ಅವನು ಆ ಹಸ್ತದಿಂದ ಆ ಒಂದು ಧ್ರುವನ ತಲೆ ಸ್ಪರ್ಶ ಮಾಡಿದ ಕೂಡಲೇ ಅವನಿಗೆ ವೇದ ಮಂತ್ರಗಳು ಎಲ್ಲ ಇಲ್ಲದ ಜ್ಞಾನವೂ ಅವನಿಗೆ ಸಕಲು ಸಿಕ್ಕತ್ತೆ. ಆ ಒಂದು ಮಂತ್ರಗಳನ್ನ ನಿರಗ್ಗಳವಾಗಿ ಹಾಡುತ್ತಾ ಭಗವಂತನಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ನಾನು ವಜ್ರವನ್ನೇ ಪಡೆದುಕೊಳ್ಳುವಂತ ಶಕ್ತಿ ನನಗಿದೆ, ಆದ್ರೆ ಒಂದು ಚಿಕ್ಕ ಗಾಜಿನ ಚೂರಿಗೆ ನಾನು ಇಷ್ಟೆಲ್ಲ ತಪಸ್ ಮಾಡಿದ ಹಾಗೆ ಆಯ್ತು, ನನಗೆ ಬೇಡ, ಯಾವುದು ಬೇಡ, ನಿನ್ನ ಸಾಕ್ಷಾತ್ಕಾರ ಒಂದೇ ಸಾಕು ಅಂತ ಹೇಳ್ತಾನೆ. ಆಗ ಭಗವಂತ ಹೇಳ್ತಾನೆ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ, ನಿನಗೆ ಧ್ರುವ ಒಂದು ಲೋಕ ಅಂದ್ರೆ ನಕ್ಷತ್ರವಾಗಿ
ನೀನು ಅಜಾಮರವಾಗಿ ಇರು, ಸೂರ್ಯ ಚಂದ್ರರು ಇರುವ ತನಕ ನೀನು ಇರಬಹುದು ಅಂತ ಹೇಳಿ, ಧ್ರುವ ನಕ್ಷತ್ರ ಅನ್ನುವಂಥದ್ದು ನಾವು ಏನ್ ಕೇಳ್ತೀವಿ ಈಗ ಅದು ಸೂರ್ಯ ಚಂದ್ರ ಇರೋವರೆಗೂ ಇರುತ್ತೆ. ಹಾಗೆ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆದುಕೊಂಡ ನಂತರ ಯಾವುದು ಬೇಕು ಅಂತ ನಮ್ಗೆ ಅನ್ಸೋದಿಲ್ಲ. ನಾವು ಸ್ವಲ್ಪ ಮಟ್ಟಿಗೆ ಆ ಅನುಭವವನ್ನು ಪಡೆದುಕೊಂಡಾಗ ನಮ್ಗೆ ಅದು ಅರ್ಥವಾಗುತ್ತೆ. ಹಾಗೆ ಯಾರ್ಯಾರು ಯಾವ್ಯಾವ ರೀತಿಯ ಅನುಗ್ರಹವನ್ನ ಭಗವಂತನಲ್ಲಿ ಕೇಳ್ಕೋತಾರೆ ಅದೆಲ್ಲ ಖಂಡಿತವಾಗ್ಲೂ ಸಿಗುತ್ತೆ. ನಂತರ ಸಾಕ್ಯ ಭಾವನದಲ್ಲಿ ಗೋಪ ಬಾಲಕರೆಲ್ಲ ಭಗವಂತನ ಜೊತೆ ಆಟ ಆಡ್ತಾ ಇದ್ದಾರೆ. ಅಲ್ಲಿ ಆಟ ಆಡುವಾಗ ಆ ಬಾಲಕರೆಲ್ಲನೂ ಭಗವಂತನನ್ನ ಸ್ನೇಹಿತ ಅಂತ ಭಾವಿಸ್ತಾರೆ. ಇದಕ್ಕೆ ಇನ್ನೊಂದು ಚಿಕ್ಕ ಕಥೆ ಏನು ಅಂತಂದ್ರೆ, ಭೀಮ ಮತ್ತೆ ಅರ್ಜುನ ಇವರು ಪಾಂಡವರು ಐದು ಜನ ಒಬ್ಬೊಬ್ಬರದು ಒಂದೊಂದು ರೀತಿಯಾದಂತಹ ಒಂದು ಭಾವ ಇರುತ್ತೆ. ಅಲ್ಲಿ ಅರ್ಜುನ ತನ್ನ ಬುದ್ಧಿವಂತಿಕೆಯನ್ನ ಬಳಸ್ಕೊಂಡು ಹೇಳ್ತಾ ಇರ್ತಾನೆ. ಅಂದ್ರೆ ಬುದ್ಧಿವಂತಿಕೆಯಿಂದ ತನಗನ್ಸಿದ್ದನ್ನ ಭಗವಂತನ ರೀತಿಯಲ್ಲಿ ಒಂದು ನಂಬಿಕೆಯನ್ನ ಇಟ್ಟಿರ್ತಾನೆ. ಭೀಮ ಹಾಗಲ್ಲ. ಭೀಮ ಒಂದು ತಾಯಿ ಮಗುವಿನ ಸಂಬಂಧ ಹೇಗಿರುತ್ತೆ ಹಾಗೆ. ಕೃಷ್ಣ ಬಂದ್ಬಿಟ್ಟು ಇದು ಲೆಫ್ಟ್ ಅನ್ನ ರೈಟ್ ಅಂದ್ರೆ ಹೌದು ಕೃಷ್ಣ, ನೀನ್ ಲೆಫ್ಟ್ ನ ರೈಟ್ ಅಂದ್ರೆ ಅದು ರೈಟ್ ಆಗಿರುತ್ತೆ. ಕಾಗೆಯನ್ನು ತೋರಿಸಿ ಆ ಭೀಮ ಇದು ಕಪ್ಪಗಿಲ್ಲ ಬೆಳ್ಳಿಗಿದೆ ಅಲ್ಲ ಅಂದ್ರೆ ಭೀಮ ಹೇಳ್ತಾನೆ ಹೌದು ಕೃಷ್ಣ ನೀನು ಕಪ್ಪಗಿಲ್ಲ ಇದು ಬೆಳ್ಳಿಗಿದೆ ಅಂದ್ರೆ ಅದು ಬೆಳ್ಳಿಗೆ ಇದೆ ಕೃಷ್ಣ ಅಂತ ಹೇಳ್ತಾನೆ. ಆ ರೀತಿಯಾಗಿ ಒಬ್ಬ ತಾಯಿ ಮೇಲೆ ಹೇಗೆ ಮಗು ಅಪಾರವಾದ ನಂಬಿಕೆಯನ್ನ ಇಟ್ಕೊಂಡಿರುತ್ತೆ ಆ ರೀತಿ ಪ್ರೀತಿಯನ್ನ ಆ ಭೀಮ ಇಟ್ಕೊಂಡಿರ್ತಾನೆ. ನಂತರ ಒಂದು ದಿವಸ ಏನ್ ಮಾಡ್ತೆ ಯುದ್ಧವನ್ನ ಮಾಡ್ಬೇಕಾದ್ರೆ ಯುದ್ಧದಲ್ಲಿ ನಾರಾಯಣಿಯ ಒಂದು ಅಸ್ತ್ರ ಬರುತ್ತೆ. ಅಸ್ತ್ರದಲ್ಲಿ ಈ ಒಂದು ಪಾರನ್ನ ಮಾಡ್ಬೇಕು. ಎಲ್ಲರೂ ಯುದ್ಧವನ್ನ ಮಾಡ್ತಾ ಇದ್ದಾರೆ, ಯುದ್ಧವನ್ನ ಮಾಡ್ತಾ ಇದ್ರೆ ಈ ನಾರಾಯಣಿ ಅಸ್ತ್ರ ಬಂದ್ರೆ ಏನ್ ಮಾಡ್ತೀಯ ಅರ್ಜುನ ಅಂತ ಕೃಷ್ಣ ಕೇಳ್ತಾನೆ. ನಿನಗೆ ಗೊತ್ತೇ ಇದೆಯಲ್ಲ ನಾರಾಯಣಿ ಅಸ್ತ್ರಕ್ಕೆ ನಮಸ್ಕಾರ ಮಾಡಿ ನಾವು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರೆ ನಮ್ಮನ್ನೇನು ಮಾಡಲ್ಲ ಹೋಗ್ಬಿಡತ್ತೆ ಅಂತ. ಸರಿ ಅಂತ ಹೇಳಿ ಯುದ್ಧವನ್ನ ಮಾಡ್ತಾ ಇದ್ದಾರೆ. ಅರ್ಜುನ ಅಲ್ಲಿ ಅರ್ಜುನ ಹತ್ರ ಒಂದು ನಾರಾಯಣಿ ಅಸ್ತ್ರ ಬಂತು. ಅವನು ಅರ್ಜುನ ಏನ್ ಮಾಡ್ದ, ತಕ್ಷಣಕ್ಕೆ ಕೆಳಗಡೆ ಬಿದ್ದು ನಮಸ್ಕಾರವನ್ನ ಮಾಡಿದ. ನಾರಾಯಣ ಹಸ್ತ್ರ ಏನು ಮಾಡ್ಲಿಲ್ಲ. ಆದ್ರೆ ಭೀಮ ದೂರದಲ್ಲಿದ್ದಾನೆ, ದೂರದಲ್ಲಿ ಇದ್ದವನ್ನ ಮಾಡ್ತಾ ಇದ್ದಾನೆ. ನಾರಾಯಣ ಹಸ್ತ್ರ ಹತ್ರ ಹೋಗ್ತಾ ಇದೆ ಭೀಮ್ನ ಹತ್ರ. ಏನ್ ಮಾಡೋದು, ಆ ಒಂದು ಭಕ್ತಿ ಅನ್ನೋದೊಂದು ಇದೆಯಲ್ಲ, ಭಗವಂತ ಏನು ಮಾಡ್ತಾನೆ, ರಥವನ್ನ ಹಿಡಿದು ಎಣಗಳ ಮೇಲೆ ಕಾಲನ್ನ ಇಟ್ಕೊಂಡು ದಾಟ್ಕೊಂಡು ಆ ಉತ್ತರಿಡಿ ಬಿದ್ದೋಗ್ತಾ ಇರೋದು ಕೂಡ ಗೊತ್ತಾಗ್ತಾ ಇಲ್ಲ. ಹಾರಿ ರಭಸದಲ್ಲಿ ಹೋಗಿ ಎಳೆದು ಕೆಳಗಡೆ ಬೀಳಿಸಿ ಸಾಷ್ಟಾಂಗ ನಮಸ್ಕಾರ ಮಾಡಿಸ್ಬಿಡ್ತಾರೆ. ಅಂದ್ರೆ ಭಗವಂತನನ್ನ ಯಾವ ರೀತಿ ಯಾರು ಭಕ್ತರು ಭಗವಂತನಿಗೆ ಶರಣ ಹಾಕ್ತಾರೆ ಅಂತಂದ್ರೆ ಅವನ ಸಕಲವೂ ಎಲ್ಲವೂ ಅವನ ಬಗ್ಗೆ ಯೋಗಕ್ಷೇಮವನ್ನ ಭಗವಂತ ನೋಡ್ಕೊಳ್ತಾ ಇರ್ತಾನೆ. ಅಂದ್ರೆ ನಾವು ಅವನಿಗೆ ಶರಣಾಗಬೇಕು ಅಷ್ಟೇ. ನೀನು ಮಗುವಾಗಿ ಪ್ರೀತಿ ಮಾಡ್ತೀಯೋ, ಸಖನಾಗಿ ಪ್ರೀತಿ ಮಾಡ್ತೀಯೋ, ಸ್ನೇಹಿತನಾಗಿ ಮಾಡ್ತೀಯೋ, ಯಾವ ರೀತಿಯಲ್ಲೂ ಮಾಡಿದ್ರು ಭಗವಂತ ನಿನಗೆ ಕರುಣೆಯನ್ನ ಕರುಣಿಸ್ತಾನೆ ಅನ್ನುವಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಇನ್ನು ಜನರು ದೇವತೆಗಳನ್ನು ಏಕೆ ಪೂಜಿಸುತ್ತಾರೆ? ಕಾಂಕ್ಷತ್ಮಾತ್ಮಃ ಕರ್ಮಣ ಸಿದ್ಧಿಂ ಯಜಂತ ಇಹ ದೇವತಾ ಕ್ಷಿಪ್ರ ಹಿ ಮನುಷ್ಯ ಲೋಕೆ ಸಿದ್ಧಿರ್ಭವತಿ ಕರ್ಮಜ. ಈ ಜಗತ್ತಿನಲ್ಲಿ ಜನರು ಫಲಾಪೇಕ್ಷಿತ ಕರ್ಮಗಳಲ್ಲಿ ಸಿದ್ಧಿಯನ್ನು ಬಯಸುತ್ತಾರೆ, ಆದುದರಿಂದ ದೇವತೆಗಳನ್ನು ಪೂಜಿಸುತ್ತಾರೆ. ಈ ಜಗತ್ತಿನಲ್ಲಿ ಫಲಾಪೇಕ್ಷಿತ ಕರ್ಮದಿಂದ ಜನರು ಶೀಘ್ರವಾಗಿ ಸಿದ್ಧಿಯನ್ನು ಪಡೆಯುತ್ತಾರೆ. ಕಲಿಯುಗದಲ್ಲಿ ಕರ್ಮವನ್ನ ಮಾಡೋದ್ರಿಂದ ಬೇಗ ಫಲ ಸಿಗತ್ತೆ. ಹಾಗಾಗಿ ಆ ಯಜ್ಞಗಳನ್ನ ಮಾಡಬೇಕು, ಈ ಯಜ್ಞಗಳನ್ನ ಮಾಡಬೇಕು ಅಂತ ಹೇಳಿ ಹೆಚ್ಚಾಗಿ ಫಲದ ಅಪೇಕ್ಷೆಯಿಂದ ಏನ್ ಮಾಡ್ತಾರೆ, ಹೆಚ್ಚಾಗಿ ಪೂಜೆಗಳನ್ನ ಮಾಡ್ತಾರೆ. ಅದರಿಂದ ಏನ್ ಮಾಡ್ತಾರೆ, ಫಲವನ್ನ ಪಡೆದುಕೊಂಡು ಅನುಭವಿಸ್ತಾರೆ. ಖಂಡಿತವಾಗ್ಲೂ ಸಿಗತ್ತೆ, ಇಲ್ಲ ಅಂತಿಲ್ಲ. ಆದ್ರೆ ಶಾಶ್ವತವಾಗಿ ಖಂಡಿತವಾಗ್ಲೂ ಅದು ಸಿಗೋದಿಲ್ಲ. ಆ ಪುಣ್ಯ ಏನಾಗುತ್ತೆ, ಹೆಚ್ಚಾದಂಗೆ ಪುಣ್ಯ ಲೋಕಗಳಿಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಸ್ವಲ್ಪ ಏನಾದ್ರೂ ನಾವು ತಿಂದ್ರೆ ನಮ್ಗೆ ತುಂಬಾ ಮಾವಿನ ಹಣ್ಣು ಇಷ್ಟ ಅಂತಂದ್ರೆ, ಆದ್ರೆ ಒಂದು ಮಾವಿನ ಹಣ್ಣು ತಿಂದ್ರೆ 100 ಹಣ್ಣು ತಿಂದಷ್ಟು ತೃಪ್ತಿ. ಅಂದ್ರೆ ತುಂಬಾ ಸುಖವನ್ನ ನಾವು ಅಲ್ಲಿ ಸ್ವರ್ಗ ಲೋಕಗಳಲ್ಲಿ ಅನುಭವಿಸ್ಬೋದು. ಆದ್ರೆ ಪುಣ್ಯ ಎಲ್ಲ ಖಾಲಿ ಆಗೋಯ್ತು, ಜೇಬಲ್ಲಿ ಇದ್ದಿದ್ದು ದುಡ್ಡೆಲ್ಲ ಖರ್ಚಾಗೋಯ್ತು, ನಾವು ಟ್ರಿಪ್ ಹೋಗಿದ್ದು ಖರ್ಚಾಗೋಯ್ತು, ಏನಾಗತ್ತೆ? ಮತ್ತೆ ನಾವ್ ಏನ್ ಮಾಡ್ಬೇಕು, ರಿಟರ್ನ್ ನಮ್ಮ ಮನೆಗೆ ಬರ್ಬೇಕು, ಅಲ್ಲೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಆ ಪುಣ್ಯವೆಲ್ಲ ಸ್ವರ್ಗ ಲೋಕಗಳಲ್ಲಿ ಮುಗ್ದೋಯ್ತು, ನಾವು ರಿಟರ್ನ್ ವಾಪಸ್ ಬರ್ಬೇಕು. ಹಾಗೆ ಸ್ವರ್ಗ ಲೋಕಗಳಿಗೆ ಹೋದಂತಹ ಮನುಷ್ಯನ ಗತಿಯು ಕೂಡ ಹೀಗೆ ಆಗತ್ತೆ. ಆದ್ರೆ ನಾವು ಒಂದು ನೆನಪಿಟ್ಕೋಬೇಕು, ಎಲ್ಲಿಗೆ ಹೋದ್ರೆ ಮತ್ತೆ ನಾವು ಬರ್ಲಿಕ್ಕೆ ಸಾಧ್ಯವಿಲ್ಲೋ ಅಂತಹ ಸ್ಥಾನಕ್ಕೆ ಹೋಗುವಂತಹ ಪ್ರಯತ್ನವನ್ನ ನಾವು ಮಾಡ್ಬೇಕು. ಆ ಪ್ರಯತ್ನ ಮಾಡೋದು ಎಲ್ಲಿಂದ ಅಂದ್ರೆ, ಕೊನೆಯ ಪಕ್ಷ ದಿನಕ್ಕೆ 108 ಬಾರಿ ಆದ್ರೂ ಆ ಹರೇ ಕೃಷ್ಣ ಮಹಾಮಂತ್ರನ ಪ್ರೀತಿಯಿಂದ ಹೇಳ್ಬೇಕು. ನಾವು ಹೇಳುವ ಮಂತ್ರ ನಮ್ಮ ಕಿವಿಗೆ ಕೇಳಿಸ್ಬೇಕು. ಕಣ್ಣೆರಡು ಇದೆ, ಆದ್ರೆ ಆ ಕಣ್ಣೆರಡಲ್ಲಿ ಭಗವಂತನನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಕಿವಿಯಿಂದ ನೋಡಬಹುದು. ಯಾವಾಗ ನಾವು ಹೇಳುವ ಮಂತ್ರ ಕಿವಿಯಲ್ಲಿ ಕೇಳಿಸ್ಕೊಳ್ತೀವೋ, ಆ ಕಿವಿಯಲ್ಲಿ ಇಂದ ಆ ಕೇಳ್ತಾ ಇರುವಂತ ಮಂತ್ರದಲ್ಲಿ ಆ ಭಗವಂತನ ಸಾಕ್ಷಾತ್ಕಾರ ಖಂಡಿತವಾಗ್ಲೂ ನಮ್ಗೆ ಆಗುತ್ತೆ. ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಅದರ ಒಂದು ಸಕ್ಸಸ್ ಸಿಗುತ್ತೆ ನಮ್ಗೆ. ಚಾತುರ್ವರ್ಣ್ಯಂ ಮಯ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮ ಭೀಮಾಂ ಭಿತ್ತಿ ಕರ್ತಾರಮ ಅವ್ಯಯಂ
ಐಹಿಕ ನಿಸರ್ಗದ ಗುಣತ್ರಯಗಳಿಗೆ ಅನುಗುಣವಾಗಿ ಮತ್ತು ಅವುಗಳ ಕರ್ಮಗಳಿಗೆ ಅನುಸಾರವಾಗಿ ಮನುಷ್ಯ ಸಮಾಜದ ನಾಲ್ಕು ವರ್ಣಗಳನ್ನು ನಾನು ಸೃಷ್ಟಿಸಿದೆ. ಈ ವ್ಯವಸ್ಥೆಯನ್ನು ತಾನು ಸೃಷ್ಟಿಸಿದ್ದರೂ ತಾನು ಬದಲಾವಣೆ ಇಲ್ಲದವನು, ಅವ್ಯಯನು, ಆದುದರಿಂದ ನಾನು ಕರ್ತಾರನಲ್ಲ ಎಂದು ತಿಳಿ ಅರ್ಜುನನಿಗೆ ಹೇಳುವಂತದ್ದು. ಇಲ್ಲಿ ಪ್ರಾಣಿಗಳು ಇದ್ದಾವೆ, ಮನುಷ್ಯರು ಇದ್ದಾರೆ, ಆದ್ರೆ ಪ್ರಾಣಿಗಳಿಗೆ ಆ ಒಂದು ಅನುಕೂಲವಿಲ್ಲ. ಮನುಷ್ಯ ಇದರಿಂದ ಈ ಮನುಷ್ಯ ಜೀವನದಿಂದ ಇನ್ನು ಉನ್ನತ ಸ್ಥಿತಿಗೆ ಹೋಗ್ಬೇಕಾದ್ರೆ ಇಲ್ಲಿ ನಾಲ್ಕು ರೀತಿಯಾದಂತಹ ಒಂದು ವರ್ಣಾಶ್ರಮಗಳನ್ನ ನಾನು ಸೃಷ್ಟಿ ಮಾಡಿದ್ದೇನೆ. ಅದೇ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಕ್ಷೂದ್ರ, ಜನ್ಮ ಜಾಯತೇನೆ ಕ್ಷುದ್ರ, ಆಚರಣೆಯನ್ನ ದ್ವಿಜ. ಆಗಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು, 5 ವರ್ಷಗಳ ಹಾಗಿದ್ದ ತಕ್ಷಣ ಮಗುವನ್ನ ಕರೆದುಕೊಂಡು ಹೋಗಿ ಗುರುಕುಲದಲ್ಲಿ ಬಿಡ್ತಾ ಇದ್ರು. ಆ ಗುರು ಏನ್ ಮಾಡ್ತಾ ಇದ್ದ, ಆ ಮಗು ಗುಣಲಕ್ಷಣಗಳನ್ನ ನೋಡಿ ಇವರಿಗೆ ಯಾವ ಲಕ್ಷಣ ಇದೆ, ಇವನು ವಿದ್ಯೆಯನ್ನ ಇನ್ನೊಬ್ಬರಿಗೆ ಹೇಳ್ಕೊಡೋದೇ ಆದ್ರೆ ಇವನನ್ನ ಬ್ರಾಹ್ಮಣನಾಗಿ ಮಾಡೋಣ, ಇಷ್ಟು ಜನರನ್ನ ಅವನ ಸಂರಕ್ಷಣೆ ಮಾಡ್ತಾನೆ ಅನ್ನಂತ ಶಕ್ತಿ ವೀರ ಅವನೇ ಆಗಿದ್ರೆ ಅವನ ಕ್ಷತ್ರಿಯನನ್ನ ಹಾಗೆ ಮಾಡೋಣ, ಅವನು ಯಾವ ಕುಲದಲ್ಲಿ ಹುಟ್ಟಿದ್ದಾನೆ ಅಂತ ಯಾರು ಕನ್ಸಿಡರ್ ಮಾಡ್ತಿರ್ಲಿಲ್ಲ. ಅದು ಈಗ ಜಾತಿ ಎಲ್ಲ ಈಗ ಬಂದಿರುವಂತದ್ದು, ಆಗ ಒಂದು ಪದ್ಧತಿ ಆಗಿರ್ತಿತ್ತು. ನಂತರ ವ್ಯಾಪಾರ ವ್ಯವಹಾರಗಳನ್ನ ಮಾಡುವಂತದ್ದು, ಬಿಸ್ನೆಸ್ ಟೆಕ್ಸ್ಟಿಕ್ಸ್ ನೆಲ್ಲ ಗೊತ್ತಿರುವಂತದ್ದು ವೈಶ್ಯರನ್ನಾಗಿ ಮಾಡ್ತಾ ಇದ್ರು. ನಂತರ ನಾನು ಏನೋ ಒಂದು ಮಾಡೋದಿಲ್ಲ, ಇಷ್ಟು 3 ಜನಕ್ಕೆ ನಾನು ಸಹಾಯವನ್ನ ಮಾಡ್ತೀನಿ, ಆದ್ರೆ ಅವನಿಗೆ ಎಲ್ಲ ನಾಲೆಡ್ಜ್ ಗೊತ್ತಿರುತ್ತೆ. ಆದ್ರೆ ಅವನು ಒಂದು ಹಂತದಲ್ಲಿ ಅಂದ್ರೆ ಒಬ್ಬರಿಗೆ ಸಹಾಯವನ್ನ ಮಾಡುವಂತದ್ದು ಒಂದು ಸ್ಥಾನದಲ್ಲಿ ಇರುವಂತಹ ಕೆಲಸವನ್ನು ಅವ್ನು ಮಾಡೋದಿಲ್ಲ. ಅವನು ಯಾರು ಅಂತಂದ್ರೆ ಕ್ಷುದ್ರನಾಗಿರ್ತಾನೆ. ಬ್ರಾಹ್ಮಣನಿಗೆ ಸಹಾಯ ಮಾಡ್ಬೇಕಂದ್ರೆ ಬ್ರಾಹ್ಮಣನ ಕ್ವಾಲಿಟೀಸ್ ಅಲ್ಲಿ ಅವನು ಇರಬೇಕು. ಕ್ಷತ್ರಿಯರಿಗೆ ಅವನು ಸಹಾಯ ಮಾಡ್ತಾನೆ ಅಂದ್ರೆ ಕ್ಷತ್ರಿಯನ ಒಂದು ಜ್ಞಾನವೂ ಅವ್ರಿಗೆ ಗೊತ್ತಿರಬೇಕು. ವ್ಯಾಪಾರದಲ್ಲಿ ನಾನು ಸಹಾಯ ಮಾಡ್ತೀನಿ ಅಂದ್ರೆ ವ್ಯಾಪಾರದ ಬಗ್ಗೆಯೂ ಆ ಶೂದ್ರನಿಗೆ ಗೊತ್ತಿರಬೇಕು. ಆದ್ರೆ ನಾನು ಈ 3 ಸ್ಥಾನಗಳಲ್ಲೆಲ್ಲ ನಾನು ಅವ್ರಿಗೆಲ್ಲ ಸಹಾಯ ಮಾಡ್ತೀನಿ ಅಂದ್ರೆ ಅವನು ಶೂದ್ರನಾಗಿರ್ತಾನೆ, ಆದ್ರೆ ಇವ್ರಿಗೆಲ್ಲ ಸಹಾಯ ಮಾಡುವಂತದ್ದು. ಈಗ ನಾವು ಯಾವುದೇ ಒಂದು ಕುಲದಲ್ಲಿ ಹುಟ್ಟಿದ್ರು ಕೂಡ ನಾವು ಬ್ರಹ್ಮಜ್ಞಾನವನ್ನ ಪಡೆದುಕೊಂಡು ಅಂದ್ರೆ ಈ ಜ್ಞಾನವನ್ನ ಕೃಷ್ಣ ವಿಜ್ಞಾನವನ್ನ ತಿಳಿದುಕೊಂಡು ನಾವು ವೈಷ್ಣವರಾಗಬಹುದು. ಬ್ರಾಹ್ಮಣನಿಗಿಂತ ಒಂದು ಉನ್ನತವಾದಂತಹ ಸ್ಥಾನ, ನಾವು 4 ವರ್ಣಾಶ್ರಮಗಳನ್ನ ನೋಡಿದ್ದೀವಿ, ಇದಕ್ಕಿಂತ ಒಂದು ಉತ್ತಮವಾದ ಸ್ಥಾನ, ಇದಕ್ಕಿಂತ ಒಂದು ಮೇಲಿನ ಸ್ಥಾನ ಏನು ಅಂತಂದ್ರೆ ವೈಷ್ಣವರು. ಯಾವ ಕುಲದಲ್ಲಿ ಇದ್ರು ಕೂಡ ಅವನು ಹಂತ ಹಂತವಾಗಿ ಬ್ರಾಹ್ಮಣ ಕುಲಕ್ಕೆ ಹೇರುವಂತಹ ಒಂದು ಜ್ಞಾನವನ್ನ ಪಡೆದುಕೊಳ್ಳಬಹುದು. ಎಲ್ಲಿಂದ ಅಂತಂದ್ರೆ ಅದು ಕೃಷ್ಣ ಜ್ಞಾನದಿಂದ, ಕೃಷ್ಣ ಪ್ರಜ್ಞೆಯಿಂದ. ಇದನ್ನೆಲ್ಲ ಸೃಷ್ಟಿ ಮಾಡಿರುವಂತದ್ದು ಭಗವಂತ. ಒಂದು ಹಂತಕ್ಕೆ ಅಂದ್ರೆ ಮನುಷ್ಯನ ಒಂದು ಜೀವನವನ್ನ ಪರಿಪೂರ್ಣವನ್ನ ಮಾಡಿಕೊಂಡು ಆತ್ಮ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ಳೋದಕ್ಕೆ ಇದನ್ನೆಲ್ಲ ಸೃಷ್ಟಿ ಮಾಡಿದ್ರು ಭಗವಂತ. ಇದರಲ್ಲಿ ಯಾವ್ದು ಇರಲಿಲ್ಲ. ಇದಕ್ಕೆ ಒಂದು ಹಾಡು ಕೂಡ ಇದೆ, ಆವಕುಲ ಗೋರಂಗ ಅರಿಯಲಾಗದು, ಆವಕುಲವೆಂದರಿಯಲಾಗದು, ಗೋವ ಕಾಯ್ವಾಗೊಲ್ಲನಂತೆ ಅಂತ ಒಂದು ಹಾಡು ಕೂಡ ಇದೆ. ಅಂದ್ರೆ ಭಗವಂತ ಯಾವ ಕುಲಕ್ಕೂ ಅವನು ಅಟ್ಯಾಚ್ ಆಗಿಲ್ಲ. ಈ ಕುಲದವರು, ನನ್ನವರು, ಇವರೆಲ್ಲ ಸಕಲ ಜೀವರಾಶಿಗಳಲ್ಲೂ ಆತ್ಮದಲ್ಲಿ ಪರಮಾತ್ಮನಾಗಿ ಇರುವಂತಹ ಭಗವಂತ ಯಾವ ಕುಲ ಅವನಿಗಿದೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ನಮಾಂ ಕರ್ಮಾಣಿ ದಿಂಪಂತಿ ನಾಮೇ ಕರ್ಮ ಫಲೇ ಸ್ಪೃಹ ಇತಿ ಮಾಂ ಯೋಭಿ ಜಾನಾತಿ ಕರ್ಮ ಬಿರ್ನ ಸ ಬದ್ಧತೆ. ಯಾವ ಕರ್ಮವು ನನ್ನನ್ನು ಅಂಟುವುದಿಲ್ಲ, ನಾನು ಯಾವುದೇ ಕರ್ಮ ಫಲವನ್ನು ಬಯಸುವುದಿಲ್ಲ. ನನ್ನ ವಿಷಯದಲ್ಲಿ ಈ ಸತ್ಯವನ್ನು ಯಾರು ಅರ್ಥ ಮಾಡಿಕೊಳ್ಳಲು, ಅವರಿಗೂ ಫಲಾಪೇಕ್ಷೆಯ ಕರ್ಮ ಬಂಧನವಿಲ್ಲ. ಭಗವಂತನಲ್ಲಿ ಯಾರು ಸಂಬಂಧವನ್ನ ಸ್ಥಾಪನೆ ಮಾಡ್ಕೋಬೇಕು? ಹೌದು, ಭಗವಂತನಿಂದ ನಾವು ದೂರ ಆಗಿದ್ದೇವೆ. ಅಪ್ಪನನ್ನ ಬಿಟ್ಟು ಮಗ ಏನೇ ನಾನು ಬದುಕ್ತೀನಿ ಅಂತ ಹೊರಗಡೆ ಬಂದಿದ್ದೇನೆ, ಆದ್ರೆ ಅವ್ರಿಗೆ ಬಹಳ ಕಷ್ಟ ಆಗ್ತದೆ. ಮತ್ತೆ ಕ್ಷಮೆಯನ್ನ ಬೇಡಿ, ಅಪ್ಪ ನಾನು ನಿನ್ನ ಹತ್ರ ಬರ್ತೀನಿ ಅಂತ ಅವನ ಜೀವನ ಹೇಗೆ ಕರೆಕ್ಟ್ ಆಗಿರುತ್ತೆ? ಸೊಸೈಟಿಯಲ್ಲಿ ಅವನಿಗೆ ಹೇಗೆ ಮರ್ಯಾದೆಗಳು ದೊರಕುತ್ತೆ? ಹಾಗೆ ನಾವು ಕೂಡ ಭಗವಂತನನ್ನ ಬಿಟ್ಟು ಬಂದಿದ್ದೇವೆ. ಭಗವಂತನಲ್ಲಿ ಸಂಬಂಧವನ್ನ ಸ್ಥಾಪನೆಯನ್ನ ಮಾಡ್ಕೊಳ್ಳುವಂತಹ ಪ್ರಯತ್ನ ಸಾಧನೆಯಲ್ಲಿ ನಾವು ತೊಡಗಬೇಕು. ಅದೇ ಭಗವಂತ ಇಲ್ಲಿ ಹೇಳುವಂತದ್ದು. ಆದ್ರೆ ಭಗವಂತ ಎಲ್ಲರಿಗೂ ಯಾವ್ಯಾವ ರೀತಿಯಲ್ಲಿ ಬೇಕು ಆ ರೀತಿಯಲ್ಲೆಲ್ಲ ಭಗವಂತ ನಮ್ಗೆ ಭಗವಂತನನ್ನ ನೆನೆಸ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾನೆ. ಕರ್ಮಣೋ ಹೇಪಿ ಬೋಧ್ಯವ್ಯಂ ಚ ವಿಕರ್ಮಣ ಅಕರ್ಮಣಶ್ಚ ಬೋಧವ್ಯಂ ಗಹನ ಕರ್ಮಣೋ ಗತಿ. ಕರ್ಮದ ಜಟಿಲತೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟ. ಆದುದರಿಂದ ಮನುಷ್ಯನ ಕರ್ಮವು ಯಾವುದು, ವಿಕರ್ಮವು ಯಾವುದು, ನಿಷಿದ್ಧ ಕರ್ಮ ಯಾವುದು, ಅಕರ್ಮವು ಯಾವುದು ಎನ್ನುವುದು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಕರ್ಮ ವಿಕರ್ಮ ಅಕರ್ಮಗಳ ಒಂದು ವ್ಯತ್ಯಾಸಗಳನ್ನು ನಾವು ಅರ್ಥ ಮಾಡಿಕೊಂಡಾಗ ಭಗವಂತನಲ್ಲಿ ಸೇರುವುದಕ್ಕೆ ಯಾವುದು ಸರಿಯಾದ ಮಾರ್ಗ ಅನ್ನುವಂಥದ್ದು ನಮ್ಗೆ ಅರ್ಥವಾಗುತ್ತೆ. ಹಾಗಾದ್ರೆ ಅಕರ್ಮದಲ್ಲಿ ಯಾರು ಇದ ಸಾಧನೆಯನ್ನ ಮಾಡಿದ್ದಾರೆ? ನಾರದ ಮುನಿಗಳು. ನಾವು ಟಿವಿಗಳಲ್ಲಿ ನೋಡಿರಬಹುದು ಅಥವಾ ನಮ್ಮ ಜ್ಞಾನಕ್ಕೆ ಗೊತ್ತಿರುವಂತದ್ದು, ನಾರದ ಮುನಿಗಳು ಪಿತೂರಿಯನ್ನ ಮಾಡುವಂತದ್ದು. ಅವರು ಸರಿಯಾದ ಅಂದ್ರೆ ಅವರ ಬಗ್ಗೆ ಸರಿಯಾದ ಜ್ಞಾನವನ್ನ ನಮ್ಗೆ ಕೊಟ್ಟಿಲ್ಲ. ಯಾಕೆ ಅಂತಂದ್ರೆ ಆ ಒಂದು ಸೀರಿಯಲ್ ಅನ್ನ ಮಾಡುವಂತವನು, ಟಿವಿಯಲ್ಲಿ ಪಿಕ್ಚರ್ ಅನ್ನ ತೆಗೆಯುವಂತ ಅವನಿಗೆ ಅವನಿಗೆ ಶಾಸ್ತ್ರಗಳ ಬಗ್ಗೆ ಎಷ್ಟು ಅರಿವಿದೆ, ಎಷ್ಟು ಜ್ಞಾನ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ನಂತರ ಅವ್ರು ಹೇಳಿದ್ದು ಸರಿಯೋ ತಪ್ಪು ಅಂತ ನಮ್ಗೆ ಅರ್ಥ ಆಗುತ್ತೆ. ಆ ಫಿಲಂ ತೆಗಿತಾ ಇರೋನು ಅವ್ರು ಎಷ್ಟು ಮಟ್ಟಕ್ಕೆ ಅವನು ಜ್ಞಾನವನ್ನ ತೆಗೆದುಕೊಂಡು ನಾರದರನ್ನ ಹಾಗೆ ನಮ್ಗೆ ತೋರಿಸ್ತಿದ್ದಾರೆ. ಆದ್ರೆ ನಿಜವಾದ ಹೀರೋ ಪ್ರತಿ ನಿಮಿಷ ಪ್ರತಿ ಸೆಕೆಂಡ್ಗೂ ನಾರಾಯಣ ನಾರಾಯಣ ಅಂತ ನಾರದ್ರು ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಇರ್ತಾರೆ. ಅವರು ಭಗವಂತನನ್ನ ಕಂಡಿದ್ದಾರೆ. ಕರ್ಮ ಅಂತಂದ್ರೆ
ನಾವು ದಿನನಿತ್ಯ ಮಾಡುವಂತಹ ಕರ್ಮ. ವಿಕರ್ಮ ಅಂದ್ರೆ ಶಾಸ್ತ್ರಗಳ ವಿರುದ್ಧವಾಗಿ ಮಾಡುವಂತದ್ದು. ಶಾಸ್ತ್ರ ಹೇಳಿ ನಿನಗೆ ಸರಿ ಅಂತಂದಿದ್ದು ನೀನು ನಿನಗೆ ಬೇಕಾದಂತಹ ಶಾಸ್ತ್ರವನ್ನ ಮಾಡ್ಕೊಂಡು ನೀನ್ ಮಾಡ್ತಾ ಇರೋದಾದ್ರೆ ಅದು ತಪ್ಪು. ಆದ್ರೆ ಶಾಸ್ತ್ರ ಹೇಳುತ್ತಾ, ಗುರು ಹೇಳ್ತಾ ಇದೀಯ, ಸಾಧು ಹೇಳ್ತಾ ಇದ್ದಾನ, ಇದನ್ನ ಯಾರಾದ್ರೂ ಸತ್ಯವನ್ನ ತಿಳಿದುಕೊಂಡು ಭಗವತ್ ಸಾಕ್ಷಾತ್ಕಾರವನ್ನ ಮಾಡ್ಕೊಂಡು ಇಲ್ಲ ನಿನಗನ್ಸಿದ್ದನ್ನ ನೀನು ಮಾಡಿ ಇದು ನಾನ್ ಮಾಡ್ತಾ ಇರೋದು ಸರಿ ಅಂತಂದ್ರೆ ಅದು ತಪ್ಪಾಗತ್ತೆ. ಆದ್ರೆ ಅಕರ್ಮದಲ್ಲಿ ಯಾರು ನಡೆದಿದ್ದಾರೋ ಅವರ ದಾರಿಯಲ್ಲಿ ನಾವು ಹೋದ್ರೆ ಖಂಡಿತವಾಗ್ಲೂ ಭಗವಂತ ಸಾಕ್ಷಾತ್ಕಾರವನ್ನ ನಾವು ಪಡೆಯಬಹುದು. ಅದಕ್ಕೆ ಭಕ್ತಿಯಲ್ಲಿ ನಿಜವಾದ ನಮ್ಮ ಹೀರೋ ಯಾರು ಅಂತಂದ್ರೆ ನಾರದ ಮುನಿಗಳು. ನಾರದ ಮುನಿಗೆ ಜೈ. ತದ್ವಿದ್ಧಿ ಪ್ರಣಿಪ್ರಾತೇನ ಪರಿಪ್ರಶ್ನೇನ ಸೇವೆಯ ಉಪಾದೇಕ್ಷಂತಿ ತೇ ಜ್ಞಾನಂ ಜ್ಞಾನೇನ ಸತ್ವದರ್ಶಿನಃ. ಗುರುವಿನ ಬಳಿಗೆ ಹೋಗಿ ಸತ್ಯವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸು, ನಮ್ರನಾಗಿ ಅವರಿಗೆ ಪ್ರಶ್ನೆ ಮಾಡು ಮತ್ತು ಅವರಿಗೆ ಸೇವೆ ಮಾಡು. ಆತ್ಮ ಸಾಕ್ಷಾತ್ಕಾರ ಪಡೆದ ವ್ಯಕ್ತಿಗಳು ಸತ್ಯವನ್ನು ಕಂಡಿದ್ದಾರೆ, ಆದುದರಿಂದ ಅವರು ನಿನಗೆ ಜ್ಞಾನೋಪದೇಶವನ್ನ ಮಾಡಬಲ್ಲರು. ನಾವು ಯಾವುದೇ ಜ್ಞಾನವನ್ನ ತಿಳಿದುಕೋಬೇಕಾದ್ರೆ ಮೊದಲು ಗುರುವತ್ರ ಹೋಗ್ಬೇಕು. ಗುರುವತ್ರ ಹೋಗ್ಬಿಟ್ಟು ಆ ನಿಜವಾದ ಸತ್ಯ ಏನು, ನಾನು ಏನ್ ಮಾಡ್ಬೇಕು ಅಂತ ಹೇಳಿ ನಮ್ರನಾಗಿ ಅವರಿಗೆ ಪ್ರಶ್ನೆಯನ್ನ ಮಾಡ್ಬೇಕು. ಗುರು ಹತ್ರ ಹೋಗ್ಬಿಟ್ಟು, ಗುರು ನನಗೆ ಜ್ಞಾನೋಪದೇಶ ಮಾಡು ಅಂತಂದ್ರೆ ಯಾರು ಮಾಡೋದಿಲ್ಲ. ಅಂದ್ರೆ ನಮ್ಮಲ್ಲಿ ವಿನಯತೆ ಇರಬೇಕು, ಸತ್ಯ ತಿಳ್ಕೊಳ್ಬೇಕು ಅನ್ನೋ ಹಂಬಲ ಇರಬೇಕು ನಮ್ಗೆ. ಅವ್ರಿಗೆ ಸೇವೆಯನ್ನ ಮಾಡ್ಬೇಕು. ಯಾಕೆ ಅಂತಂದ್ರೆ ಅವ್ರು ಜ್ಞಾನವನ್ನ ತಿಳ್ಕೊಂಡಿದ್ದಾರೆ. ಆ ಸೇವೆ ಮಾಡ್ತಾ ಮಾಡ್ತಾ ಅನ್ಸುತ್ತೆ ಒಂದು ದಿವಸ ನಾನು ನಿನಗೆ ಜ್ಞಾನೋಪದೇಶವನ್ನ ಮಾಡ್ಬೇಕು ಅಂತ ಹೇಳಿ. ರಾತ್ರಿ ಸೂರ್ಯ ಮುಳುಗೋಗ್ಬಿಟ್ಟಿದ್ದಾನೆ, ನಾನು ಒಂದು ಬೇರೆ ಗ್ರಹಗಳೆಲ್ಲ ಹೋಗಿ ಹುಡ್ಕಾಡ್ತಿದ್ದೀನಿ, ಸೂರ್ಯ ಎಲ್ಲಿ ಸೂರ್ಯ ಎಲ್ಲಿ ಅಂತ. ಸೂರ್ಯ ಬರೋದಿಲ್ಲ, ಸೂರ್ಯ ಬರೋ ಕಾಲಕ್ಕೆ ಬರ್ತಾನೆ. ಹಾಗೆ ಗುರುವಿನಗೆ ನಾವು ಯಾವಾಗ ಸೇವೆಯನ್ನ ಮಾಡ್ತಾ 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 ಆ ಗುರುವಿಗೆ ಅನ್ನಿಸ್ಬೇಕು, ಇವನು ಈಗ ಸವದಿದ್ದಾನೆ, ಇವನಿಗೆ ಸತ್ಯದ ದರ್ಶನವನ್ನ ಮಾಡಿದ್ರೆ ಇವಾಗ ಆತ್ಮ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ತಾನೆ, ಇವನಿಗೆ ಜ್ಞಾನವನ್ನ ಕೊಡ್ಬೇಕಂತ ಗುರುವಿಗೆ ಅನ್ನಿಸ್ಬೇಕು. ಆ ಗುರುವಿನ ಕರುಣೆಯನ್ನ ಪಡ್ಕೋಬೇಕಾದ್ರೆ ನಾವೇನ್ ಮಾಡ್ಬೇಕು, ನಮಗೆ ತಿಳಿದಿರುವಂತಹ ಜ್ಞಾನವನ್ನ ಎಲ್ಲರಿಗೂ ನಾವು ಹಂಚ್ಬೇಕು. ಈಗೇನು ಕೃಷ್ಣ ಪ್ರಜ್ಞೆಯನ್ನ ನಾವು ಕಲಿತಾ ಇದೀವಿ, ನಮಗ್ ಗೊತ್ತಿರೋರಿಗೆ ಯಾರಿಗಾದ್ರೂ ಹೇಳ್ಬೇಕು. ಇವಾಗ ನೀವು ಗುರುವಿನ ಸ್ಥಾನವನ್ನ ಪಡ್ಕೊಳ್ತೀರಾ ಅಂದ್ರೆ ನಿಮಗೂ ಗೊತ್ತಿರೋದನ್ನ ಇನ್ನೊಬ್ರಿಗೆ ಹೇಳುವಂತದ್ದು ಇದೇ ಸತ್ಯ. ಹಾಗೆ ನಾವು ಇನ್ನೊಬ್ರಿಗೆ ಹೇಳ್ತಾ ಇದ್ದಾಗ ಅವರು ಕೂಡ ಈ ಆತ್ಮ ಸಾಕ್ಷಾತ್ಕಾರ ಈ ಜ್ಞಾನವನ್ನ ತಿಳ್ಕೊಳ್ತಾರೆ. ಹಾಗಾಗಿ ಮುಂದುವರೆದು ಎಲ್ಲರೂ ಕೃಷ್ಣ ಪ್ರಜ್ಞೆಯಲ್ಲಿ ತೊಡಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಗುರುವಿನ ಒಂದು ದಯೆ ಬಹಳ ನಮ್ಗೆ ಮುಖ್ಯ. ಹಾಗಾಗಿ ನಾನು ಬೆಳಗ್ಗೆ ಕೂಡ ಗುರುವಿನ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಭಗವಂತನ ಬಗ್ಗೆ ತಿಳ್ಕೊಬೇಕಾದ್ರೆ ಫಸ್ಟ್ ಗೆ ನಮಗೆ ಜ್ಞಾನೋದಯವನ್ನ ಮಾಡುವಂತಹ ಗುರುವಿಗೆ ನಾವು ಯಾವಾಗ್ಲೂ ನಮ್ರರಾಗಿರ್ಬೇಕು, ಗೌರವವನ್ನ ತೋರಿಸ್ಬೇಕು, ಸೇವೆಯನ್ನ ಮಾಡ್ಬೇಕು. ಪ್ರಭುಪಾದರಂತಹ ಜಗದ್ಗುರುಗಳಿಗೆ ನಾವು ಶರಣ ಆಗ್ಬೇಕು. ಆಗ ನಮ್ಮ ಆತ್ಮ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ಳಲಿಕ್ಕೆ ನಮ್ಗೆ ಬಹಳ ಅವಕಾಶಗಳು ಸಿಗತ್ತೆ, ಮತ್ತೆ ನಮ್ಗೆ ಅದು ಸುಲಭ ಮಾರ್ಗವೂ ಕೂಡ ಆಗತ್ತೆ. ಗುರುವಾದವರು ಜಟಿಲವಾದಂತಹ ಜ್ಞಾನವನ್ನ ಸುಲಭ ರೀತಿಯಲ್ಲಿ ನಮ್ಗೆ ಅದನ್ನ ಮಾಡಿಕೊಡ್ತಾರೆ. ಅದರ ಮೂಲಕ ನಾವು ಭಗವದ್ಧಾಮಕ್ಕೆ ಅಥವಾ ಆತ್ಮ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ಳಲಿಕ್ಕೆ ನಮ್ಗೆ ಅದು ಅನುಕೂಲವಾಗತ್ತೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ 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 ಕೃಷ್ಣ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ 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 ಹರೇ ಹರೇ.